गिरिजापतिः परिजना प्राणः शरीरं गृहं पूजाते विषयोपभोगरचना निद्रा समाधि स्थितिः संचारा पृथिव्या प्रदक्षिण विधिः स्तोत्राणि शरीरं गिरां यत् कर्म करोमि तत्तदखिलम् राधा साक्षा श्री महालक्ष्मी हा कान्ता होगी अत्ते लक्ष्मी अंतीरा अम्म नन सरस्वती अंताले निज्वागलू नन हेग कानिस्तीने अत्ते एरडू निज अम्मा ईग लक्ष्मी हा कानिस्ता इदिया ನೀನು ಸ್ಕೂಲ್ ಪುಸ್ತಕ ಹಿಡ್ಕೊಂಡು ಹೊರಟಾಗ ಸರಸ್ವತಿ ಹಾಗೆಯೇ ಕಾಣಿಸ್ತೀಯಮ್ಮ ನಿನ್ ಜೊತೆ ಗುಪ್ತುಂಟು ಕೃಷ್ಣನ್ ಹುಡುಕ್ ನಿಲ್ಲಿಸ್ಬಿಟ್ರೆ ಹೆಸರಿಗೆ ತಕ್ಕಂತೆ ರಾಧ ಹಾಗೆ ಇರ್ತೀಯಮ್ಮ ನೋಡಿದ್ರಾ ನಮ್ ರಾಧ ಪುಟ್ಟ ಹೆಂಗಸ ಕಾಣಲ್ಲ ಒಬ್ಬ ಲಕ್ಷಣವಾಗಿರ ಹುಡುಗನ್ ನೋಡ್ ಮದುವೆ ಮಾಡ್ಬಿಟ್ರೆ ಗಂಡ ಹೆಂಡತಿ ಸಂತೋಷವಾಗಿ ನಗ್ನಗ್ತ ಮನೇಲಿ ಓಡಾಡ್ಕೊಂಡಿರ್ತಾರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ ಯಾವಾಗ ಗಂಡ್ ನೋಡ್ತೀರಾ ಅಂದ್ರೆ ಏನ್ ಕೇಳ್ದ ಹೂ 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 ಎಷ್ಟೊತ್ತು ಕಾದಿರೋದು ಶಂಕ್ರು ಇಲ್ಲಿ ನೋಡು ಮೊದ್ಲು ಮಂಗಳಾರತಿ ತಗೋ ಆಮೇಲೆ ಸಂಜೆವರೆಗೆ ಕೂತು ಗೀಚ್ತಾ ಇರುವೆಂತೆ ಸರಿ ಹೋಯ್ತಪ್ಪ ದೇವ್ರ ಮನೆಗೆ ಅಂಕ ಬರೋದೇ ಇಲ್ಲ ನೀನು ಇರೋ ಜಾಗಕ್ಕೆ ಮಂಗಳಾರತಿ ಹೊತ್ಕೊಂಡು ಬಂದು ತಗೊಳ್ಳೋ ಕೃಷ್ಣಿದಾನೆ ನೋಡ್ ಶಂಕ್ರು ಯಾಕೋ ನೀನು ಬರ್ತಾ ಬರ್ತಾ ಬಹಳ ನಾಸ್ತಿಕ ಆಗ್ತಾ ಇದೆಯಪ್ಪ ಕೊಂಚ ಕೂಡ ಭಯ ಇಲ್ಲ ಭಕ್ತಿ ನಾ ನಿನ್ಗೆ ಆ ಪಟದಲ್ಲಿರೋನು ಮಾತ್ರ ದೇವರು ಅವನು ಕೈ ಮುಗಿಯೋರು ಮಾತ್ರ ಭಕ್ತರು ಅಂತ ತಿಳ್ಕೊಳ್ಳೋದು ತಪ್ಪು ರಾಧ ದೇವ್ರನ್ನ ಒಬ್ಬೊಬ್ರು ಒಂದೊಂದು ವಿಧದಲ್ಲಿ ಕಾಣ್ತಾರೆ ಬೇರೆ ಯಾವ ರೀತಿಯಲ್ಲೂ ಕಾಣ್ತಾರೆ ನಿನ್ನೊಂದು ಮಾತ್ರ ಆ ಬಣ್ಣದ ಬೊಂಬೆ ರೂಪದಲ್ಲಿ ಕಾಣ್ತಾನೆ ದೇವ್ರು ಅಷ್ಟೇ ತಮ್ಮಂತವರಿಗೆ ಯಾವ ರೂಪದಲ್ಲಿ ಕಾಣಿಸ್ತಾನ ಆ ದೇವ್ರು ಕೆಲಸದ ರೂಪದಲ್ಲಿ ನಾನ್ ಮಾಡೋ ಕರ್ತವ್ಯನೇ ನಂಗೆ ದೇವ್ರು ಹಾಗಾದ್ರೆ ಅಮ್ಮಂಗೆ ಅವಳು ಅಡಿಗೆ ಮಾಡೋ ಅನ್ನ ತಪ್ಪನೇ ದೇವ್ರು ಅಲ್ಲ ಅಮ್ಮನಿಗೆ ನಿಮ್ಮ ಅಪ್ಪನೇ ದೇವರು ಅಪ್ಪನಿಗೆ ತಾಯಿ ಹಾಕ್ ಸಾಕದ್ರಲ್ಲ ಅವರಕ್ಕ ನಮ್ಮಮ್ಮ ಅವರೇ ದೇವರು ಹಾಗೆ ರಾತ್ರಿಗೆ ಯಾರ ದೇವರು ನಡಿ ಹೇಳ್ತೀನಿ ನೋಡ್ದ್ಯಾ ಈ ಸರ್ಕಾರ ಇದೇ ನಮ್ಮಮ್ಮನ ಜೀವನ ನೆಮ್ಮದಿಯಿಂದ ನಡೆಯಕ್ಕೆ ಸಹಾಯ ಮಾಡಿದ್ರು ಅದೆಲ್ಲ ನಮ್ ಮಾವ ಅತ್ತೆನ ಮದ್ವೆ ಆಗೋದಕ್ ಮೊದ್ಲು ಮದ್ವೆ ಆದ್ಮೇಲೆ ಮಾವ ತಾನೆ ಅತ್ತೆನ ಸಾಕಿದ್ದು ಇಲ್ಲ ರಾಧ ನಮ್ಮಪ್ಪ ದೊಡ್ಡ ದೇಶಭಕ್ತರು ನನಗ್ ಬುದ್ಧಿ ಬಂದಾಗ್ರಿಂದ ಈ ಮನೇಲಿ ಒಟ್ಟಿಗೆ ನಾಲ್ಕು ದಿವಸ ಇದ್ದೀನಿ ನಾನು ನೋಡ್ಲಿಲ್ಲ ಯಾವಾಗ ನೋಡಿದ್ರು ಸತ್ಯಾಗ್ರಹ ಲಾಠಿ ಚಾರ್ಜು ಜೈನವಾದ ಶಂಕರ ಊಟ ಕೂಡ ಅವ್ರ ಜೈನಲ್ಲಿ ಇದ್ರಮ್ಮ ನಾನೇ ಹೋಗಿ ಅವ್ರಿಗೆ ಗಂಡು ಮುಗ ಸುದ್ದಿ ತಿಳಿಸ್ಬಿಟ್ಟು ಬಂದೆ ಶಂಕರ ಇನ್ನು 7 ವರ್ಷದ ಹುಡುಗ ಜೈಲಿಂದ ಬಿಡುಗಡೆಯಾಗಿ ಬಂದ್ರು ಸರಿ ಅವ್ರ ಸ್ನೇಹಿತರಲ್ಲ ಅಪ್ಪ ಇಂಡಿಯಾಗ ಸ್ವಾತಂತ್ರ್ಯ ಬರೋ ಹಾಗಿಲ್ಲ ನೀ ಸುಮ್ಮನೆ ಇರೋ ಹಾಗಿಲ್ಲ ನಿನ್ನಿಂದ ಸಂಸಾರಕ್ಕೆ ಮೂರ್ಖಾಸಿನ ಸಹಾಯವಿಲ್ಲ ಯಾವ್ದಾದ್ರು ದೂರ ದೇಶಕ್ಕೆ ಹೋಗಿ ವ್ಯಾಪಾರ ಗೀಪಾರ ಮಾಡ್ಕೊಂಡಿರು ಅಂತ ಹೇಳಿ ಬಲವಂತ ಮಾಡಿ ಬರ್ಮಾ ಕಳಿಸ್ತರು ಈಗ ಅವ್ರು ಎಲ್ಲಿದ್ದಾರಪ್ಪ ಬರ್ಮಾದಲ್ಲಿ ಎಲ್ಲೋ ಇರ್ಬೇಕಮ್ಮ ಪಾ ಏನೇ ಆದ್ರೂ ಕಡ್ಕೊಂಡಿರೋ ಕುಟುಂಬನ ಕೈ ಬಿಟ್ಬಿಟ್ಟು ಹೀಗೆ ಹೋಗಕ್ ಮನ್ಸು ಬರೋದು ಹೆಚ್ಚೆ ಅಲ್ವೇನಪ್ಪ ಅವ್ರನ್ನ ನಮ್ಮಂತ ಅವ್ರ ಸಾಲನ ನಿಲ್ಲಿಸಿ ನೋಡ್ಬೇಡಮ್ಮ ನಮ್ಮದು ಸಂಕುಚಿತ ಹೃದಯ ನಾವೆಷ್ಟೇ ಯೋಚನೆ ಮಾಡಿದ್ರು ನಮ್ ಸಂಸಾರದ ವಿಷಯ ಎಷ್ಟು ಅಷ್ಟನ್ನೇ ನಾವು ಯೋಚನೆ ಮಾಡ್ತಾ ಇರ್ತೀವಿ ಅವ್ರ ಮನಸ್ಸಿನಲ್ಲಿ ಸದಾ ರಾಷ್ಟ್ರ ಭಾವನೆ
ರಕ್ತದ ಕಣಕಣಗಳಲ್ಲೂ ದೇಶಭಕ್ತಿನೇ ಮಿಡಿತಾ ಇರುತ್ತೆ. ನಾವು ಮಾಡೋದು ಕರ್ತವ್ಯ ಅನ್ನಿಸ್ಕೊಳ್ಳುತ್ತೆ, ಅಂಥವ್ರು ಮಾಡೋದು ತ್ಯಾಗ ಸೇವೆ ಅನ್ನಿಸ್ಕೊಳ್ಳುತ್ತೆ. ಅತ್ತೆ, ಬದುಕಿದ್ರೆ ನಮ್ಮ ಮಾವನ ಹಾಗೆ ಬದುಕಬೇಕು. ನನ್ನಂಥವಳಿಗೂ ಅಂತ ಬಾಳು ಬಾಳಕ್ಕಾಗುತ್ತೆ. ಅರ್ಜೆಂಟ್ ಹೋಗಿ ನಾನು ಬೇಡ ಅಂತ ಹೇಳಿಲ್ಲ, ರೆಡ್ ಸಿಗ್ನಲ್ ನೋಡಿದ್ರಲ್ಲೋ, ಯಾಕೆ ಕಾರ್ ಓಡಿಸ್ಕೊಂಡು ಬಂದಿ?
ನಾನು ಮೊದಲೇ ಹೇಳಿದ್ನಲ್ಲ ನಾನು ಅರ್ಜೆಂಟ್ ಆಗಿ ಹೋಗ್ತಾ ಇದ್ದೀನಿ ಸರ್ ಬೇಕಾದ್ರೆ ಕಾರ್ ನಂಬರ್ ನೋಟ್ ಮಾಡ್ಕೊಳ್ಳಿ ಕೇಸ್ ಮಾಡ್ತೀನಿ ನಾನು ಬರಲ್ಲ ಐ ಆಮ್ ಸಾರಿ ಆ ಕೆಲಸಕ್ಕೋಸ್ಕರ ನಾನು ಇಲ್ಲಿ ನಿಂತಿಲ್ಲ ಸರ್ ನಿಮ್ಮಂತ ವಿಜಯವಂತ ಟ್ರಾಫಿಕ್ ವ್ಯವಸ್ಥೆಗೆ ಮರ್ಯಾದೆ ಕೊಡದೆ ಹೋದ್ರೆ ರೋಡ್ ನಲ್ಲಿ ನಡೆಯುವ ಆಕ್ಸಿಡೆಂಟ್ ಗಳನ್ನ ತಪ್ಪುದಾರಿ ಹಾಕಿ ಹೇಳಿ ನಿಮ್ಮಂತ ಅರ್ಜೆಂಟ್ ಕೆಲಸ ಇದೆ 2 ನಿಮಿಷ ಮೊದಲೇ ಹೊರಡಬೇಕಾಗಿತ್ತು ದಟ್ಸ್ ಆಲ್ ಐ ವಾಂಟ್ ಟು ಸೇ ಓ ಐ ಆಮ್ ಸೋ ಸಾರಿ ಥ್ಯಾಂಕ್ ಯು ದಟ್ಸ್ ಆಲ್ I am not covered. ಇದು ಬರೀ ಮುಖವಾಡ ಮೇರೆ ಏನ್ ಮಾಡೋದು ಆ ಹಾಳಾದ ಮಹಾತ್ಮ ಗಾಂಧಿ ರೋಡ್ ಅಲ್ಲಿ ಹೆವಿ ಟ್ರಾಫಿಕ್ ಅದು ಹೋಗ್ಲಿ ಅಂತ ಹೇಳಿದ್ರೆ ನಮ್ಮ ಬಾಸ್ ಮಗಳೇ ಅಲ್ಲಿ ಹೋಮ್ ಗಾರ್ಡ್ ನಿಂತ್ಕೊಂಡು ಸೈಡ್ ಬೇರೆ ತೋರಿಸ್ತಾ ಇದ್ಲು ಇನ್ ನಿನ್ ಕೂಡ್ಸ್ಕೊಂಡು ಅವ್ಳು ನೋಡಿದ್ ಬಿಡ್ತಾಳ ಹೋಗಿದ್ದೇನೆ ಅವ್ರ ಅಪ್ಪನೇ ಕಂಪ್ಲೇಂಟ್ ಮಾಡ್ಬಿಡ್ತಾರೆ ಅಂತ ಇದನ್ನ ಕವರ್ ಮಾಡ್ಕೊಂಡೆ ಹೌಡು ಐ ಲುಕ್ ವಿತ್ ದಿಸ್ ಇನ್ನೆಲ್ಲಿ ಮೀಟ್ ಇನ್ನೇನು ಮೀಟ್ ಮಾಡಕ್ ಸಾಧ್ಯವಿಲ್ಲ ಮೇರಿ ಡೋಂಟ್ ವರಿ ಐ ವಿಲ್ ಮ್ಯಾರಿ ಇನ್ನೊಂದು ವಾರ ನನಗೂ ನಿನಗೂ ಹಾಲಿಡೇ ಐ ಆಮ್ ಟೂ ಬಿಸಿ ಓಕೆ ಓಕೆ ಟಾಟಾ ಟಾಟಾ ತಿಮ್ಮಣ್ಣ ಔಟ್ಡೋರ್ ಶೂಟಿಂಗ್ ತಿಪಟೂರ್ ತಿರುಪೆ ತಿಮ್ಮಣ್ಣ ಹೊರಾಂಗಣ ದೃಶ್ಯಕ್ಕಾಗಿ ತಿಪಟೂರಿನಲ್ಲಿ ಪರವಾಗಿಲ್ಲ ಎಷ್ಟು ಚೆನ್ನಾಗಿದೆ ಪೋಸು ಪ್ರಕೃತಿಯ ಸೌಂದರ್ಯದ ವಾತಾವರಣದಿಂದ ತೂಗಾಡುತ್ತಿರುವ ತಿಪಟೂರಿನ ತೆಂಗಿನ ಗಿಡಗಳು ಇಲ್ಲ ಮರಗಳು ಅಲ್ಲೇ ಕಾದು ನಿಂತಿರುವ ಹೀರೋ ಹೀರೋಯಿನ್ ಎಲ್ಲಿ ಅಲ್ಲೇ ಬರ್ತಾ ಇದ್ದಾರೆ ಹಿಂದ್ಗಡೆಯಿಂದ ಕಣ್ಣು ಮುಚ್ಚಕ್ಕೆ ಎಷ್ಟು ಚೆನ್ನಾಗಿದಪ್ಪ ಪೋದು ಇನ್ ನಾನೇ ಅಲ್ಲಿದ್ರೆ ಅದ್ರ ವಿಷಯವೇ ಬೇರೆ ಈ ಹೀರೋಯಿನ್ಗಳೆಲ್ಲ ಎಷ್ಟು ಚೆನ್ನಾಗಿ ವೆರೈಟಿ ಲವ್ ಮಾಡ್ತಾರೆ ನಮಗೂ ಇದ್ದಾರೆ ಲೀಲು ಮೇರಿ ಲಲ್ಲಿ ಪ್ರೇಮ ಅಂತ ಒಬ್ಬರಿಗಾದ್ರೂ ಲವ್ ಮಾಡಕ್ ಬರುತ್ತಾ ಎಲ್ಲ ಓಲ್ಡ್ ಸ್ಟೈಲ್ ನ್ಯೂ ಫೇಸ್ ಕಮಲ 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 ನಮ್ಮ ಕಮಲ ಮತ್ತೆ ಬಿಟ್ಟಲ್ಲ ಕಮಲು ಕಮಲು ಹಲೋ ಆಪರೇಟರಾ ನಾಲ್ಕು ಒಂದು ಐದು ಎರಡು ಆರು ಕನೆಕ್ಷನ್ ಕೊಡು ಪರ್ಸನಲ್ ಕಾಲ್ ಅಲೋ ಮಾಡ್ಕೊಡುದು ಅಂತ ಹೇಳಿದ್ದಾರೆ ಸರ್ ಯಾರೇ ಹೇಳಿದ್ರು ಪರ್ಸನಲ್ ಕಾಲ್ ಅಂತ ಇದು ಆಫೀಸ್ ಕಾಲು ಕನೆಕ್ಷನ್ ಕೊಡು ಸರ್ ಸರಿ ಸರ್ ಎಸ್ ಶಂಕರ್ ಸ್ಪೀಕಿಂಗ್ ಸರ್ ಗುಂಡೂರಾಯರ ದಿವಸ ಕೇಳಿದ್ಸಲ ತಮ್ಮ ಸ್ವಂತಕ್ಕೆ ಅಂತ ಟೆಲಿಫೋನ್ ಯೂಸ್ ಮಾಡ್ತಿರ್ತಾರೆ ಸರ್ ಕೇಳಿದ್ರೆ ಆಫೀಸ್ ಕೆಲಸಕ್ಕೆ ಅಂತ ಹೇಳ್ತಿರ್ತಾರೆ ಕನೆಕ್ಷನ್ ಕೊಡು ಯಾವ ಆಫೀಸ್ ಕೆಲಸ ಅಂತ ನಾನು ಕೇಳ್ತೀನಿ ಮಾತಾಡ್ರಿ ಗುಂಡೂರ ಹಲೋ ನಾಲ್ಕು ಒಂದು ಐದು ಎರಡು ಆರ ಅಲ್ಲಿ ಸ್ವಲ್ಪ ಕಮಲ ಅವರಿಂದ ಕರೀತೀರಾ ನಾನು ಅವ್ರ ಅಣ್ಣ ಮಾತಾಡ್ತಾ ಇದ್ದೇನೆ ಓ ಕಮಲ ಹೇಗಿದ್ಯಾ ಡಾರ್ಲಿಂಗ್ ನೀನ್ ಹೇಗಿದ್ಯಾ ಹೇಗಿದ್ದೀನಲ್ಲ ನೀನ್ ಹಾಕೊಂಡಿರುವ ಸೆಂಟಿನ ವಾಸನೆ ಘಮ ಘಮ ಅಂತ ನನ್ನ ಮೂಗಿನ ಹೇಗೆ ಅರಳಿಸ್ತಾ ಇದ್ಯಾ ಅಲ್ಲ ನಿಮ್ಮ ಟೆಲಿಫೋನ್ ಚೇಂಜ್ತು ಟೆಲಿಫೋನ್ ಹುಡುಗಿ ಹಚ್ಚಿರೋದು ಕರೆಕ್ಟ್ ಯು ಆರ್ ಪರ್ಫೆಕ್ಟ್ಲಿ ರೈಟ್ ನಿಮ್ ಸ್ವಾಭಾವಿಕವಾದ ಆ ಮೈ ಮಿಸ್ಮೆಲ್ಲು ಈ ಹಾಲ ಟೆಲಿಫೋನ್ ಎಲ್ಲಿಂದ ಬರಬೇಕು ನೀವೇನ್ ಮಾಡ್ತಾ ಇದ್ರಲ್ಲಿ ಬಲಗೈ ಟೆಲಿಫೋನ್ ಹಿಡ್ಕೊಂಡು ನಿನ್ ಜೊತೆ ಮಾತಾಡ್ತಾ ಇದ್ದೀನಿ ಅದಕ್ ಮುಂಚೆ ನಿನ್ನ ಜ್ಞಾಪಿಸ್ಕೊಂಡು ಕಲ್ಪನಾ ಲೋಕದಲ್ಲಿ ಹಾಗೆ ನೀನ್ ತಗೋತಾ ಇದ್ದೆ ಡಿಯರ್ ನೀನೇನ್ ಮಾಡ್ತಾ ಇದ್ಯಾ ನಾನು ಆಫೀಸ್ ಕಾಲದಲ್ಲಿ ಒಂದು ಟೈಪ್ ಮಾಡ್ತಿದ್ದೆ ಕಮಲ ನಿನ್ನ ಕೋಮಲವಾದ ಆ ಕೈ ಬೆರಳುಗಳು ನನ್ನ ಕೆನ್ನೆ ಮೇಲಿರ್ಬೇಕು ಅದು ಬಿಟ್ಬಿಟ್ಟು ಹಾಳ ಟೇಪ್ಗಳ ಕುಟ್ಟಿ ನೋಯಿಸ್ಕೋಬೇಡ ನೋಡು ಪ್ಯಾರೇಟ್ ನಾವು ಆಫೀಸ್ ಬರೋದು ಸಂಬಳಕ್ಕೋಸ್ಕರ ಕೆಲಸಕ್ಕೋಸ್ಕರ ಅಲ್ಲ ಡೇ ಸಾಯಂಕಾಲ ಎಷ್ಟಿದ್ಯಾ ಸಂಜೆವರೆಗೂ ಕಾಯಕಾಗಲ್ಲ ನಾನು ರಜೆ ಹಾಕಿ ಆಫೀಸ್ ಹೊರಗಡೆ ಕಾದಿರ್ತೀನಿ ನೀವು ಹೀಗೆ ಬನ್ನಿ ಕಮಲ ಕಮಲ ಕಮೋ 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 ನಾನೇನ್ ಬದುಕಲ್ಲ ಸರ್ ತಲೆನೋವು ಸರ್ ಸಿಡಿದು ಹೋಗ್ತಾ ಇದೆ ಸರ್
ಬೇಡಿ ಸರ್, ನಾನು ಇಲ್ಲೇ ರೆಸ್ಟ್ ತಗೋತೀನಿ ಸರ್, ಮನೆಗೆ ಹೋಗಿ. ಹಾಗೆ ಮಾಡಿ. ಥ್ಯಾಂಕ್ ಯು ಸರ್. ಕಲ್ಯಾಣನಲ್ಲಿ ಮೋಟರ್ ಬೈಕ್ ಮುಂದೆ ಹೋಗೋದು ಅಪಾಯ. ನಮ್ಮ ಫ್ಯಾಕ್ಟ್ರಿ ಕಾರಲ್ಲ ಹೋಗಿ. ನನ್ನ ವಿಷಯವಾಗಿ ನೀವೇನು ವರಿ ಮಾಡ್ಕೋಬೇಡಿ ಸರ್. ಇಂಥ ಸಮಯದಲ್ಲಿ ಫ್ಯಾಕ್ಟ್ರಿ ಕಾರಲ್ಲಿ ಕಳ್ಸ್ಕೊಡೋದು ನಮ್ಮ ಡ್ಯೂಟಿ. ಅದಕ್ಕೆಲ್ಲ ಸರ್, ದಾರಿ ಹೋಗ್ತಾ ನಮ್ಮ ಫ್ರೆಂಡ್ ನಾನು ನೋಡ್ಬೇಕಾಗಿದೆ. ಯಾರು? ಸೋಮವಾರ ಮಂಗಳವಾರ ಇದೆಲ್ಲ ಸರ್ ನಮಗೆ ಬೇಕಾದಷ್ಟು ರಿಲೇಷನ್ಸ್. ಕಮಲ್ ಅಂತಾನೆ ಆಫೀಸಿಗೆ ಬರೋದು ಸಂಬಳಕ್ಕೆ, ತಾರೆ ಕೆಲ್ಸಕ್ಕಲ್ಲ. ಮುಂಡೂರಾವ್, ನೀನೇನ್ ಟೈಪಿಸ್ಟ್ ಅನ್ಕೊಂಡಿದ್ಯೋ ಇಲ್ಲ ರೋಮಿಯೋ ಅನ್ಕೊಂಡಿದ್ಯೋ? ಆಫೀಸ್ ಅಲ್ಲಿ ಮಾತಾಡೋದಕ್ಕೆ ಕಮಲ, ಮೋಟಾರ್ ಸೈಕಲ್ ಅಲ್ಲಿ ಸವಾರಿ ಮಾಡೋದಕ್ಕೆ ಮೇರಿ. ಮೇರಿ? ಸಾವಿರ ಜನ ಶ್ರದ್ಧೆಯಿಂದ ಕೆಲಸ ಮಾಡೋ ಇಂಥ ಸಂಸ್ಥೆಗೆ ಕಾರ್ಯಕ್ಕೂ ಯೋಗ್ಯತೆ ಇಲ್ಲ. ನಿಮ್ಮೊಂದ್ಸರಿಗೆ ಕಾರ್ಮಿಕ ವರ್ಗಕ್ಕೆ ಅವಮಾನ ನಿಮ್ಮೊಂದ್ಸರಿ. ಗುಂಡೂರಾವ್, ಇನ್ನೊಂದ್ಸಲ ನೀನ್ ಇರ್ರೆಸ್ಪಾನ್ಸಿಬಲ್ ಆಗಿದ್ದು ನೀವು ಕಂಡ್ರೆ ಯು ಆರ್ ಗೋಯಿಂಗ್ ಟು ಬಿ ಡಿಸ್ಮಿಸ್ಡ್. ಬೇರ್ ಇನ್ ಮೈಂಡ್ ಯು ಕ್ಯಾನ್ ಗೋ ನೌ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಬನ್ನಿ ಕೂತು. ಥ್ಯಾಂಕ್ ಯು. ನಮ್ ಕಾಲೇಜ್ ಬಡ ವಿದ್ಯಾರ್ಥಿನ ಸಹಾಯವಾಗಿ ಒಂದು ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ನಾವು. ಗೊತ್ತು ಗೊತ್ತು. ಅದಕ್ಕೆ ನಾಳೆ ಟೌನ್ ಹಾಲ್ ನಲ್ಲಿ ಒಂದು ಮನರಂಜನೆ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ನೀವು ಒಂದು ಟಿಕೆಟ್ ತಗೋಬೇಕು ಸರ್. ನನ್ನ ಮಗಳಾಗಲೇ ಒಂದು ಟಿಕೆಟ್ ಕಟ್ಬಿಟ್ಟಿದ್ದಾಳಲ್ಲ. ನೋ ಸರ್, ದಟ್ಸ್ ಡಿಫರೆಂಟ್. ಅದು ನೀವು ಮನೇಲಿ ಆ ಕಾಲೇಜ್ ಸ್ಟೂಡೆಂಟ್ ತಂದೆಯಾಗಿ ತಗೊಂಡಿದ್ದು. ಇವಾಗ ನಮ್ಮ ಹತ್ರ ಈ ದೊಡ್ಡ ಸಂಸ್ಥೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಡೋನರ್ ಟಿಕೆಟ್ ತಗೋಬೇಕು. ಒಂದು ಟಿಕೆಟ್ ಕೊಡಿ. ಎರಡಕ್ಕೆ ಒಂದು ನಿಮಗೆ, ಇನ್ನೊಂದು ನಿಮ್ಮ ಮಿಸ್ಸಸ್ಗೆ. ನೀವಿಬ್ರು ಬರಲೇಬೇಕು. ನಿಮ್ ಮಗಳು ಡ್ಯಾನ್ಸ್ ಮಾಡ್ತಾಳೆ ಸರ್. ಹೌದು ಸರ್, ನಿಮ್ ಡಾಟರ್ ಡ್ಯಾನ್ಸ್ ಮಾಡ್ತಾಳೆ. ಥ್ಯಾಂಕ್ ಯು ಪಾ. ನೋ ಪಾ, ಸರ್ ಸರ್. ಓಹ್ ಎಸ್ ಸರ್. ರಾಧ ಅಪ್ಪನ ಟಿಕೆಟ್ ಕೊಟ್ಬಿಟ್ಟು ಬರ್ತೀನಿ ಅಂತ ಅಲ್ಲಿ ಹೋದ್ಲು. ಇವಳು ನಿಮಗ್ ಟಿಕೆಟ್ ಕೊಡೋಣ ಇಲ್ಲಿ ಬಂದು ಸುಮ್ನೆ ಹೋಗೆ. ಏಯ್ ಸುಮ್ನೆ ಹೋಗೋದಕ್ಕೆ ಈ ಫ್ಯಾಕ್ಟ್ರಿ ಕಣೆ, ನಿಮ್ಮಿಬ್ಬರನ್ನ ಬಿಟ್ಬಿಟ್ಟು ಹೋಗೋದಕ್ಕಾಗಲ್ಲ. ಬೇಗ ಬಾ. ಹಲೋ, ಒಂದ್ ಗಂಟೆನಲ್ಲಿ ಬರ್ತೀನಿ ಅಂತ ಹೇಳೋದು ಎಷ್ಟೊತ್ತಿಗೆ ಬರೋದು? ಇನ್ನೂ ರಾತ್ರಿ ಒಂದ್ ಗಂಟೆ ಆಗಿಲ್ಲ. ಬರೋಲ್ಲ ಕಣ. ಅಲ್ಲಪ್ಪ, ಕಾರ್ ತಗೊಂಡು ಹೋದಾಗ ನಿನ್ ಜ್ಞಾಪಕ ಇರುತ್ತೆ. ಕಾರ್ ತಗೊಂಡ್ ಹೋದ್ರೆ ಮರ್ತೇ ಬಿಡ್ತೀನಿ ಕಡ. ನಂದೇ ಅಂತ ತಿಳ್ಕೊಂಡ್ಬಿಡ್ತೀನಿ. ಅದೇ ನೋಡು, ಕಾಲೇಜ್ ನಲ್ಲಿ ಹೋದಾಗ ಅಲ್ಲಿ ಬಿಟ್ಟು ಬಿಟ್ಟು ಕ್ಲಾಸ್ ಹೋದೆ. ಸರಿನೆ, ಬರೋವಾಗ ಮರ್ತು ಬಿಟ್ಟು ನಡ್ಕೊಂಡು ಬರ್ತಾ ಇದ್ದೆ, ಆಮೇಲೆ ಜ್ಞಾಪಿಸ್ಕೊಂಡು ಕಾರ್ ತಗೊಂಡು ಬಂದೆ. ರಾಜು, ಅಂದಾಗೆ ನಾಳೆ ಸಾಯಂಕಾಲ ಟೌನಲ್ಲಿ ಭರತನಾಟ್ಯ ಇದೆ, ದಯವಿಟ್ಟು ಮಿಸ್ ಮಾಡ್ಬೇಡ. ನಾನೇನು ಡಾನ್ಸ್ ಮಾಡ್ಬೇಕಾ? ಆರ್ಗನೈಸ್ ಮಾಡೋ ನೀನು, ನೀನು ಹೋಗ, ನಾನು ಓದ್ಕೋಬೇಕು. ಸರಿ, ನಾಳೆ ಭಾನುವಾರ ಕಣ, 6 ಗಂಟೆ ಬರ್ಲಿಕ್ಕೇನಂತ? ನೋಡ್ಯಾ, ನಂಗೆ ಡಾನ್ಸ್ ಎಲ್ಲ ಇಡ್ಸಲ್ಲ. ನೋಡೋ, ಟಿಕೆಟ್ ತಗೊಂಡಿದ್ದೀನಿ ಅವೆಲ್ಲ, ನೀನ್ ತಮಾಷೆ ಮಾಡ್ಬೇಡ. ನೀನು ಲಕ್ಷಣವಾಗಿ 6 ಗಂಟೆ ಬರೋದೊಂದು ನೋಡ್ಕೋ. ಸರಿ, ಯಾವ ನಾಟ್ಯಪ್ಪ? ಭರತನಾಟ್ಯ ತೇಳಿಲ್ವೇನ? ಭರತನಾಟ್ಯ ಬೋರಿಂಗು, ಟಿಕೆಟ್ ತಗೊಂಡಿದ್ಯಾ? ಸರಿ, ಅಲ್ಲೇ ಬಂದು ನಿದ್ದೆ ಮಾಡ್ತೀನಿ. ಅಷ್ಟು ಲಕ್ಷಣವಾಗಿ ಬರೋದು ಕಲ್ಸ. ಬರ್ ಸರಿ, ಮರ್ತೇ ಬಿಟ್ಟಿದ್ದೆ ನೋಡಿದ್ರೆ. ಥ್ಯಾಂಕ್ ಯು. ಅಡಿಗಿಂದ ಋಷಿಯ ತೊಡೆಗಿಂದನು ಸುಳಿಬಾ, ದೇವ ದೇವರನ್ನು ತಣಿಸಿಬಾ, ದಿಗ್ದಿಗಂತದಲ್ಲಿ ಹಣಿಸಿಬಾ, ಚರಾಚರಗಳಿಗೆ ಉಣಿಸಿಬಾ. ನಿನಗೆ ಕೊಡಮಡುವೆ, ನಿನ್ನ ನುಡು ತೊಡುವೆ, ಏಕೆ ಎಡೆ ತಡೆವೆ? ಸುರಿದು ಬಾ, ಸ್ವರ್ಗ ತೊರೆದು ಬಾ, ಬಯಲ ಜರೆದು ಬಾ, ನೆಲದಿ ಹರಿದು ಬಾ.
ಬಾರೆ ಬಾ ತಾಗಿ ಇಳಿದು ಬಾ ದೀನ ಹರೆಯಳಿದ ಹೀನ ನೀರಿರದ ಮೀನ ಕರೆ ಕರೆವಬಾ ಕರು ಕಂಡ ಕರುಳೆ ಮನ ಉಂಡ ಮರುಳೆ ಉತ್ತಂಡ ಅರುಳೆ ಸುಳಿ ಸುಳಿದು ಬಾ ಶಿವ ಶುಭ್ರ ಕರುಣೆ ಅತಿ ಕಿಂಚದರುಣೆ ವಾತ್ಸಲ್ಯ ವರಣೆ ಇಳಿ ಇಳಿದು ಬಾ ಸುರಸ್ವಪ್ನ ವಿದ್ದ ಪ್ರತಿಬಿಂಬ ಬಿದ್ದ ಉದ್ಬುದ್ಧ ಶುದ್ಧ ನೀರೇ ಎಚ್ಚೆತ್ತು ಎತ್ತ ಆಕಾಶದುದ್ದ ಧರೆಗಿಳಿಯಲಿದ್ದ ಧೀರೇ ಸಿರಿವಾರಿ ಜಾತ ವರ ಪಾರಿ ಜಾತ ತಾರಾ ಕುಸುಮದಿಂದೇ ಬೃಂದಾರ ವಂದ್ಯೆ ಮಂದಾರ ಗಂಧೆ ನೀನೇ ತಾಗಿ ತಂದೆ ರಸಪೂರ ಜನ್ಯ ನೀನಲ್ಲ ಅನ್ಯ ಸಚ್ಚಿದಾನಂದ ಕನ್ಯೆ ಇಳಿದು ಬಾ ತಾಗಿ ಇಳಿದು ಬಾ ಸಾರೆ ಕಂಧಾರೆ ತಡೆವರೇನೆ ಅವತಾರವೆಂದೆ ಎಂದಾರೆ ತಾಗಿ ಈ ಅಧ ಪಾತವನ್ನೇ ಹರಕೆ ಸಂದಂತೆ ಮಮತೆ ಮಿಂದಂತೆ ತುಂಬಿ ಬಂದಂತೆ ಬಂದಾರೆ ಬಾರೆ ಒಂದಾರೆ ಸಾರೆ ಕಂಧಾರೆ ತಡೆವರೇನೆ ಅವತಾರವೆಂದೆ ಎಂದಾರೆ ತಾಯಿ ಈಯಧ ಪಾತವನ್ನೇ ಹರಕೆ ಸಂದಂತೆ ಮಮತೆ ಮಿಂದಂತೆ ತುಂಬಿ ಬಂದಂತೆ ಎಂದಂತೆ ದುಡುಕಿ ಬಾ ನಿನ್ನ ಕಂದನ್ನ ಹುಡುಕಿ ಬಾ ಹುಡುಕಿ ಬಾ ತಾಯಿ ದುಡುಕಿ ಬಾ ಹರಣ ಹೊಸತಾಗೆ ಹೊಳೆದು ಬಾ ಬಾಳು ಬೆಳಕಾಗೆ ಬೆಳೆದು ಬಾ ಶಂಭು ಶಿವ ಹರನ ಚಿತ್ತೆ ಬಾ ದತ್ತ ನರಹರಿಗೆ ಮುದ್ದೆ ಬಾ ಅಂಬಿಕಾತನಯನತ್ತೆ ಬಾ ಇಳಿದು ಬಾ ತಾಯಿ ಇಳಿದು ಬಾ ಇಳಿದು ಬಾ ತಾಯಿ ಇಳಿದು ಬಾ ಯಾವುದೋ ಒಂದು ಸಂಘದ ಅಧ್ಯಕ್ಷ ಅಂತ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೇನೆ, ನಂತರ ನಿನ್ನ ಆಕೆ ಬಗ್ಗೆ ಮಾತಾಡೋದು. ಹೀಗೆ ಬರ್ತೀಯ? ಬರೀ ಕೈನಲ್ಲಿ ಸರಿ ನೀವು ಮಾತಾಡ್ತಾ ಇರೋ ಸರಿ ಸರಿ ತೋಗ್ತೀಯ ದುಡ್ಡು ಕೊಡು. ಇದು ಬೇರೆನೋ ನಾನೆಲ್ಲ ಸರ್ಕರೆ ಈ ದಿನದ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮೆಲ್ಲರನ್ನು ಸಂತೋಷ ಸಾಗರದಲ್ಲಿ ಮುಳುಗಿಸಿದ ಶ್ರೀ ಶ್ರೀನಿವಾಸ್ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಈ ಪುಷ್ಪಮಾಲಿಕೆಯನ್ನು ಅರ್ಪಿಸುತ್ತೇವೆ. ಮಿಸ್ಟರ್ ರಾಜು
ಬಂಧುಗಳೇ, ಇಷ್ಟು ಹೊತ್ತು ನಾನು ಯಾವುದೋ ಲೋಕದಲ್ಲಿದ್ದ ಹಾಗೆ ಭಾವನೆ. ಆ ಇಂಪಾದ ಗಾನ, ಅದಕ್ಕೆ ತಕ್ಕ ಭಾವಪೂರ್ಣ ಅಭಿನಯ, ನೋಟಗರ ಕಣ್ಮನಗಳ ನೆರಡನ್ನು ಬೇರೆ ಯಾವುದೋ ಲೋಕಕ್ಕೆ ಕರೆದುಕೊಂಡು ಹೋಗಿತ್ತು. ಇವತ್ತು ನಿಮ್ಮೆಲ್ಲರ ಅನುಮತಿ ಪಡೆದು ಕುಮಾರಿ ರಾಧಾ ಅವರನ್ನ ಭರತ ಪುತ್ರಿ ಅಂತ ಕರೀತೀವಿ. ನಮ್ಮ ಯುವಕರ ಸಂಘದ ಪರವಾಗಿಯೂ ಸಾರ್ವಜನಿಕರ ಸಂಘದ ಪರವಾಗಿಯೂ ನಿಮಗೆ ಈ ಅಲ್ಪ ಪಾರಿತೋಷಕವನ್ನ ನಾನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ. ಬಹಳ ಚೆನ್ನಾಗಿತ್ತು ನಾಟ್ಯ. ಥ್ಯಾಂಕ್ ಯು. ನಾನು ಏನು ಮಾತಾಡ್ತಾನು ಅನ್ಕೊಂಡಿದ್ದೆ, ಚಿಕ್ಕವರಾದ್ರೂ ತುಂಬಾ ಮೇಧಾವಿ, ಬಹಳ ಚೆನ್ನಾಗಿ ಮಾತಾಡ. ನಮ್ ರಾಧನಿಗೆ ಎಷ್ಟು ಚೆನ್ನಾಗಿ ಉಪ್ಪು ಅಂತ ಬಿರಿದ್ಕೊಟ್ಟೆ. ಮನೆ ಬರ್ತು ಏನು ರಾಯರು ಭರತ್ ಪುತ್ರಿ ಧ್ಯಾನದಲ್ಲೇ ಮೈಮರ್ತಿರೋ ಹಾಗೆ ಕಾಣಿಸುತ್ತೆ. ಬಾಮ್ಮ ಗೋಪ ಗೋಪ, ಅವಳು ಎಷ್ಟು ಚೆನ್ನಾಗಿದ್ದಾಳಲ್ಲ. ನಂದು ಸಾರಿ ಲವ್. ಅವಳು ಯಾರು ಗೊತ್ತೇನು? ಯಾರಮ್ಮ? ಥಾಮ್ಸನ್ ಅಂಡ್ ನಂಜುಂಡಯ್ಯ ಕಂಪನಿ ಲಿಮಿಟೆಡ್ ಮ್ಯಾನೇಜಿಂಗ್ ಡೈರೆಕ್ಟರ್ ನಂಜುಂಡಯ್ಯನವ್ರ ಮಗಳು ಕಣೋ. ಲವ್ ಅಮ್ಮ, ಇನ್ನು 100 ಜನ್ಮ ಎತ್ತಿದ್ರು ಆಕೆಯ ಮದುವೆ ಆಗಕ್ಕಾಗಲ್ಲ ಕಣೋ. ಎಂತ ದುರದೃಷ್ಟ ಗೋಪಾಲ್, ನಾನ್ ಯಾಕೆ ಶ್ರೀಮಂತನ ಕೊಡ್ಲಿಲ್ವ? ಅದು ನಿನ್ ಕರ್ಮ. ಆಸೆ, ಆಕಾಂಕ್ಷೆ, ಸುಖ, ಸಂತೋಷ ಎಲ್ಲ ಶ್ರೀಮಂತರಿಗೆ, ಬಡವರಿಗಲ್ಲ. ಇದು ಪ್ರಪಂಚ ಅಲ್ಲ ಗೋಪಾಲ್. ನಾನ್ ಚೆನ್ನಾಗಿ ಓದಿ ದೊಡ್ಡ ಶ್ರೀಮಂತನಾಗಿ ಈ ಪ್ರಪಂಚ. ಈಗ ನಮ್ಮ ಬದುಕೇ ನಿನ್ ಕೈಯಲ್ಲಿದೆ, ನೀವೇ ನಮ್ಮನ್ನು ಕಾಪಾಡಬೇಕು. ನೀವೇನು ಯೋಚನೆ ಮಾಡಬೇಡಿ ಅಮ್ಮ, ಎಲ್ಲ ತರ್ಬೋಗುತ್ತೆ. ರಾಧ, ಇವ್ರನ್ನ ಒಳಗಡೆ ಕೂರಿಸಿ ಮಾತಾಡ್ತಾ ಇರು, ಬರ್ಕೊಳ್ಳು. ಕಾಪಾಡ್ಬೇಕು ಸಾರ್, ಕಾಪಾಡ್ಬೇಕು, ಕಾಪಾಡ್ಬೇಕು ಸಾರ್, ಕಾಪಾಡ್ಬೇಕು. ನೀವು ಕಾಪಾಡಲ್ಲ ಅಂತ ಒಂದು ಮಾತು ಹೇಳೋದಕ್ಕ ನಿಮ್ ಕಾಲನ್ನು ನಾನು ಬಿಡಲ್ಲ ಸಾರ್, ಬಿಡಲ್ಲ. ಹೇಳ್ಕೊಂಡ್ರವ್ ಏನ್ ವಿಷಯ? ಇನ್ನೇನ್ ಸರ್ ಇದೆ, ಬಹಳ ತಪ್ಪು ಮಾಡ್ಬಿಟ್ಟೆ ಸಾರ್. ಎಷ್ಟು ಹೊಸಲ ಅವಬೇಕಾಗಿ ನೋಡ್ಕೊಂಡು ನಿಮ್ ಮನ್ಸನ್ನು ನೋಯಿಸ್ಬಿಟ್ಟೆ ಸಾರ್. ನಿಮ್ ಕೋಪ ಬರಹ ಮಾಡ್ಬಿಟ್ಟೆ ಸಾರ್. ಚಂಡಾಲ ನಾನು ಚಂಡಾಲ ಸಾರ್. ದಯವಿಟ್ಟು ನಾ ಮಾಡಿರೋ ತಪ್ಪನ್ನೆಲ್ಲ ಮರ್ತು ಬಿಡ್ಬೇಕು ಸಾರ್. ಇವ ನಾನು ಬಹಳ ಚೇಂಜ್ ಆಗ್ಬಿಟ್ಟಿದ್ದೀನಿ ಸಾರ್. ನ್ಯೂ ಮ್ಯಾನ್, ನ್ಯೂ ಮ್ಯಾನ್. ತುಂಬಾ ಸಂತೋಷ. ಏನಿಲ್ಲ ಸಾರ್, ನಿಮ್ಮಿಂದ ಒಂದ್ ದೊಡ್ಡ ಉಪಕಾರ ಆಗ್ಬೇಕಾಗಿತ್ತು. ನೀವೇನಾದ್ರೂ ಆಗಲ್ಲ ಅಂದ್ಬಿಟ್ರೆ ಬಾಗಿಲಿಗೆ ಬಂದಿರೋ ಅದೃಷ್ಟ ಮಾಯವಾಗಿ ಹೋಗುತ್ತೆ ಸಾರ್. ನನ್ನ ಬಾಳೆ ಹಾಳಾಗಿ ಹೋಗುತ್ತೆ ಸಾರ್. ಏನ್ ವಿಷಯ? ಏನಿಲ್ಲ, ಈ ಊರಿನ ದೊಡ್ಡ ಮನುಷ್ಯ ಒಬ್ರು ಅವ್ರ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಏನು, ನಿನಗ್ ಮದುವೆನೆ? ಹೌದು ಸಾರ್, ನನಗೆ ಮದುವೆ. ಅವ್ರು ನಿಮ್ಮಿಂದ ನನ್ನ ವಿಷಯನೆಲ್ಲ ತಿಳ್ಕೋಬೇಕು ಅಂತಿದ್ದಾರೆ. ನೀವು ಮಾತ್ರ ದೊಡ್ಡ ಮನಸ್ಸು ಮಾಡಿ ದಯವಿಟ್ಟು ನನ್ನ ವಿಷಯನ ಅವ್ರ ಹತ್ರ ಚೆನ್ನಾಗಿ ಹೇಳ್ಬಿಟ್ರೆ ನನ್ನ ಸಂಸಾರಸ್ಥನ ಮಾಡಿದ ಪುಣ್ಯ ನಿಮ್ಮದಾಗುತ್ತೆ. ಪ್ಲೀಸ್, ನೀವು ಮಾತ್ರ ನನ್ನ ಕೈ ಬಿಡಬೇಡಿ. ಈ ಶ್ರೀಮಂತ ಸಂಬಂಧ ತಪ್ಪಿಸ್ಬೇಡಿ ಸರ್. ನೀವೇನಾದ್ರೂ ಮಾಡಲೇಬೇಕು. ಶ್ರೀಮಂತರು ಅಂದ್ರೆ ಯಾರು? ಅವ್ರು ನಿಮ್ಗೆ ಗೊತ್ತಿರೋರೆ. ಹಲೋ ಮಿಸ್ಟರ್ ಶಂಕರ್. ಓ ಹಲೋ ರೊಟೇರಿಯನ್, ಹೇಗಿದ್ದೀರಿ? ನೋಡಿ ಇಷ್ಟು ಮಾತ್ರ ಶಂಕರ್, ಓನ್ಲಿ ಡಾಕ್ಟರ್ ಸರೋಜ. ಕೂತ್ಕೊಳ್ಳ ನೋಡಿ, ಜಾಸ್ತಿ ಹೊತ್ತು ಕೂತ್ಕೊಂಡು ನಿಮ್ ಸುಸಮಯನ ಹಾಳು ಮಾಡಲ್ಲ. ಎರಡೇ ಮಾತ್ನಲ್ಲಿ ಹೇಳ್ಬಿಡ್ತೀನಿ. ಬಂದಿರೋ ವಿಷಯ ಏನು ಅಂದ್ರೆ, ನನ್ನ ಮಗಳು ಇವನನ್ನ ಲವ್ ಮಾಡ್ಬಿಟ್ಟಿದ್ದಾಳೆ. ಮದುವೆ ಸೆಟ್ಲ್ ಆಗೋಕ್ ಮೊದ್ಲೇ ನಿಮ್ಮನ್ನ ಕಂಡು ಇವನ್ ವಿಷಯ ಏನು ಅಂತ ತಿಳ್ಕೊಂಡು ನಿಮ್ ಅಭಿಪ್ರಾಯ ಕೇಳಬೇಕು ಅಂತ ಇಲ್ಲಿ ಬಂದಿದ್ದೀನಿ. ಓಹೋ, ನೀವು ಮೊದ್ಲೇ ದುಡ್ಕಿ ಯಾವ ನಿಶ್ಚಯನೂ ಮಾಡದೆ ಇಲ್ಲಿಗೆ ಬಂದಿದ್ದು ತುಂಬಾ ಸಂತೋಷ. ದಯವಿಟ್ಟು ವಿಷಯ ಇಲ್ಲಿಗೆ ಮರ್ತು ಬಿಡಿ.
ಸರ್, ನಿಮ್ಗೆ ನನ್ನ ಮೇಲೆ ದ್ವೇಷ ಇದ್ರೆ ಅದನ್ನ ಹೀಗ ತಿಳ್ಕೊಳ್ಳೋದು. ನಿಮಗಿಷ್ಟು ಮನೆ ಹಾಳು ಬುದ್ಧಿ ಇದೆ ಅಂತ ನಾನು ತಿಳ್ಕೊಂಡಿರ್ಲ ಸರ್. ಅನ್ಯಾಯವಾಗಿ ನನ್ನ ಬಾಲ್ಯ ಹಾಳು ಮಾಡಿಬಿಟ್ಟಲ್ಲ ಸರ್. ಗುಂಡು, ನಾವು ಈ ಹುಡುಗಿನ ಮದುವೆ ಮಾಡ್ಕೊಳಕ್ ಏನು ಹೋಗ್ತಾ ಇದೆ ಸರ್? ನಾನು ಅವಳನ್ನ ಮನ್ಸಾರ ಲವ್ ಮಾಡ್ತಾ ಇದ್ದೀನಿ ಸರ್. ನೀನ್ ಯಾರಂತಾನೆ ಲವ್ ಮಾಡಲ್ಲ ಸರ್, ಇದು ಒರಿಜಿನಲ್ ಲವ್ ಸರ್, ಪರ್ಮನೆಂಟ್ ಲವ್ ಸರ್. ಅವಳು ಕೂಡ ನನ್ನ ಲವ್ ಮಾಡ್ತಾ ಇದ್ದಾಳೆ ಸರ್. ಕಾರಣ, ನೀನ್ ಮದುವೆ ಆಗಿರೋ ವಿಷಯ ಅವಳಿಗೆ ಇನ್ನೂ ಗೊತ್ತಿಲ್ಲ. ಏನು ಈ ಕುಳ್ಳನ್ನು ಮದುವೆ ಆಗಿದೆಯಾ? ಒಂದ್ ಮಗು ಕೂಡ ಇದೆ. ಸುಳ್ಳು, ಇದು ನನ್ನ ಮನೆಯ ಹೊಟ್ಟೆಯಲ್ಲಿ ಆಗ್ತಾರೆ ಮಾತು ಸರ್. ನಿಮ್ ಮಾಯವ್ ನನಗಿನ್ನು ಮದುವೆ ಆಗಿಲ್ಲ. ಡೋಂಟ್ ಶೌಟ್. ಅಯ್ಯ ಬನ್ನಿ ಮಾ. ಬರ್ದೆ ದುಡುಕಿದ್ದೆ ನನ್ನ ಮಗನ ಬಾಳೆ ಹಾಳಾಗ್ತಿತ್ತಲ್ಲ. ನೀನ್ ಮಾಡಿರೋ ದ್ರೋಹಕ್ಕೆ ನಿನ್ನ ಸುಮ್ಮನೆ ಬಿಡಬಾರ್ದು, ಪೊಲೀಸ್ಗೆ ಬಿಡ್ಬೇಕು. ಶಂಕರ್ ಮಗ ನೋಡಿ, ನೀನ್ ಸುಮ್ಮನೆ ಬಿಡ್ತಾ ಇದೀನಿ. ಮಿಸ್ಟರ್ ಶಂಕರ್, ಥ್ಯಾಂಕ್ ಯು ವೆರಿ ಮಚ್. ಅಡಿಯ ಮಸಲು. ಅಯ್ಯೋ, ಐದು ಅಂಗಡಿ ಅಂಗಡಿ ಆದದ್ದೆಲ್ಲ ಮರ್ತು ಇನ್ಮೇಲಾದ್ರೂ ಮನುಷ್ಯನಾಗಿ ಬಾಳದನ್ ಕರಿ. ನಮ್ ಫ್ಯಾಕ್ಟ್ರಿ ವರ್ಕರ್ಸ್ ಕ್ವಾರ್ಟರ್ಸ್ ಅಲ್ಲಿ ನಿನ್ನೊಂದು ಮನೆ ಗೊತ್ತು ಮಾಡ್ತೀನಿ. ನಿನ್ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗಿ, ನಿಮ್ ತಾಯಿನ ಕರ್ಕೊಂಡು ಹೋಗಿ, ಮರ್ಯಾದೆ ಸಂಸಾರ ಮಾಡಿ. ಆಲ್ ರೈಟ್, ಥ್ಯಾಂಕ್ ಯು. ನೀವು ಹೊರಡಿ ಅಮ್ಮ. ನಾವೆಂದಿಗೂ ಮರೆಯಲ್ಲ, ಬರ್ತೀವಿ. ಒಳ್ಳೇದಮ್ಮ. ನಾವು ರಾಜ ನಾವು ಕೇಳಲಿ. ಇದೇ ಸಂಸ್ಥಾನಕ್ಕೆ ಅತ್ಯಧಿಕ ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ರ್ಯಾಂಕ್ ತೆಗೆದುಕೊಂಡ ಡಿಎಂಎಸ್ ಕಾಲೇಜ್ ವಿದ್ಯಾರ್ಥಿ ಶ್ರೀ ರಾಜ ಎನ್ ಕೆ. ನಾವು ಕಂಗ್ರಾಚುಲೇಷನ್ಸ್ ಕಣಮ್ಮ. ಬ್ಯೂಟಿಫುಲ್. ಯಾವಾಗ ತೆಗ್ಸಿದ್ದೆ ಈ ಫೋಟೋ? ಲಾಸ್ಟ್ ಇಯರ್. ರಾಜು ಇಲ್ಲಿ ನೋಡು. ನಮ್ ರಾಧ. ಹೌದು, ಬಿ ಎಸ್ ರ್ಯಾಂಕ್ ಸ್ಟೂಡೆಂಟ್ ಕಣೋ. ಸರಸ್ವತಿ ಕಣೋ. ಹೌದು ಕಣೋ, ಒಪ್ಪದೆ ಕಣೋ. ಅವಳೊಬ್ಬ ಸರಸ್ವತಿ, ನೀನೊಬ್ಬ ಬ್ರಹ್ಮ. ಕಂಗ್ರಾಚುಲೇಷನ್. ಥ್ಯಾಂಕ್ ಯು. ನೋಡು, ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ಯಾ, ಅದರಿಂದ ಫಸ್ಟ್ ಕ್ಲಾಸ್ ಸೀಟ್ ಬಂದಿದ್ದೀನಿ. ಬಾಯಿಗೆ ಕಣ್ಕೋ. ಚೇಷ್ಟೆನ ಮಾವ. ಇಂಜಿನಿಯರಿಂಗ್ ಕಾಲೇಜ್ ರಿಸಲ್ಟ್ ಕೊಡ್ದ್ಯಾ? ಇಲ್ಲ, ಏನ್ ವಿಶೇಷ? ನಮ್ ರಾಧನ ಅವತ್ತು ಕಾಲೇಜ್ ನಲ್ಲಿ ಹಾಡಿ ಹೋಗ್ಲಿಲ್ಲ. ಹೌದೌದು, ಅವ್ನ್ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಅವ್ರ ಕಾಲೇಜ್ ಲೆಕ್ಚರ್ ನಮ್ ಫ್ರೆಂಡ್, ಅವ್ರೇ ಇವತ್ತು ಸಿಕ್ಕಿ ಹೇಳಿದ್ರು ಈ ಹತ್ತು ವರ್ಷದಲ್ಲಿ ಅಂಥ ಬ್ರಿಲಿಯಂಟ್ ಸ್ಟೂಡೆಂಟ್ ನಾನು ನೋಡಿರಲ್ಲ ಅಂತ. ಶಂಕರ, ನಮ್ ಫ್ಯಾಕ್ಟ್ರಿಗೆ ಹೇಗೆ ಒಬ್ಬ ಇಂಜಿನಿಯರ್ ಬೇಕು ಅಂತ ಹೇಳ್ತಿದ್ದಲ್ಲ, ಇನ್ನ ಯಾಕೆ ತಗೋಬಾರ್ದು? ನೀವ್ ಯಾವಾಗ್ಲೂ ಫ್ಯಾಕ್ಟ್ರಿ ವಿಷಯನೇ ಯೋಚನೆ ಮಾಡ್ತಿರೋ ಹೊರತು ಮನೆ ಕಡೆ ಚಿಂತಿಸೋದೇ ಇಲ್ವಲ್ಲ. ನಂಜುಂಡ, ಅಷ್ಟು ಅಪರೂಪವಾದ ಬುದ್ಧಿವಂತನ ನಮ್ ಫ್ಯಾಕ್ಟ್ರಿ ಕರ್ಕೊಳ್ಬೇಕು ಅಂತ ನೀನ್ ಯೋಚನೆ ಮಾಡ್ತಿದೀಯ ಹೊರತು ಅವನ್ ನಮ್ಮನೆ ಕರ್ಕೊಂಡು ನಮ್ ಪೈಕಿ ಒಬ್ಬನಾಗ್ ಮಾಡ್ಕೊಳ್ಳೋ ಯೋಚನೆ ಮಾಡ್ಲಿಲ್ವಲ್ಲ ಅಂತಿದ್ದಾಳೆ ಕಮಲ. ನಿಜ ನಿಜ, ಅವರಿಬ್ರು ಫೋಟೋನು ಒಂದೇ ಪೇಪರ್ ನಲ್ಲಿ ಒಂದೇ ದಿನ ಬಂದ ತಕ್ಷಣ ತಿಳ್ಕೊಂಡೆ ಅವರಿಬ್ರು ಒಂದೇ ಮನೆಯವ್ರು ಆಗ್ಬೇಕಾದರು ಅಂತ. ನೀನಿರಾಧ. ದೇವ್ರೇ, ಯಾಕೆ ಹೀಗಾಯ್ತು ನನಗೆ ಗೊತ್ತಿಲ್ಲ. ಮೊದಲನೇ ಸಲ ಅವಳ ನೋಡ್ತಿದ್ದಾಗೆ ನನ್ನ ಮನಸ್ಸು ಸೋತೋಯ್ತು. ಎರಡನೇ ಸಲ ನೋಡ್ತಿದ್ದಾಗೆ ಸಂಪೂರ್ಣ ವಶವಾಗಿ ಹೋಯ್ತು. ಈಗ ಅವರೇ ನನ್ನ ಕೈ ಹಿಡಿದು ನನ್ನ ಪಾಳ ನಡೆಸ್ಬೇಕು ಅಂತ ಮನೆ ದೊಡ್ಡವರು ಬಯಸ್ತಾ ಇರೋದು ನೋಡಿದ್ರೆ ನಿನ್ನ ಬೈಕೇನು ಅದೇ ಇರೋ ಹಾಗೆ ಕಾಣಿಸುತ್ತೆ. ನಾನು ತುಂಬಾ ಅದೃಷ್ಟಶಾಲಿ, ತುಂಬಾ ಅದೃಷ್ಟಶಾಲಿ. ನಾವೆಲ್ಲರೂ ಒಬ್ಬದೇವ್ರ ಮುಂದೆ ಬಂದು ನಿಂತ್ಕೋಬೇಕಾದ ಪ್ರಸಂಗ ಈಗ ತಾನೇ ಬಂದಿದೆ ಅಮ್ಮ. ನೀನು ಮದುವೆ ವಿಷಯ ಮುಂದುವರ್ಸಕ್ ಮುಂಚೆ ನಿನ್ನ ಅಭಿಪ್ರಾಯ ಏನು ಅಂತ ಕೇಳಕ್ ಬಂದಿದೀವಿ ಅಮ್ಮ. ರಾಧಾ, ಆ ಇಂಜಿನಿಯರಿಂಗ್ ಸುಂದರಾಂಗ ನಿನ್ ಮನ್ಸ್ ಒಪ್ಪಿದಾನೆ ತಾನೆ? ಈಗ ನಿನ್ ಸುಮ್ಮನೆ ಕೆಲಸ ಕೆಟ್ಟೋಗ್ಬಿಡುತ್ತೆ.
ಬೇಡ ಬಿಡು ಮಾವ ಅವ್ರಿಗೆ ಇಷ್ಟ ಇಲ್ಲ ಅಂತ ಕಾಣ ಇಲ್ಲ ಕಣ ಅದನ್ನ ನಾನು ಹೇಳ್ತಿರೋದು ಇಷ್ಟ ಇಲ್ಲ ಅಂತ ಇದೆ ಕಣ ನಿಂಜುಂಡ ನೀನು ಧೈರ್ಯವಾಗಿ ನಿನ್ನ ಪ್ರಯತ್ನ ಮುಂದುವರಿಸಬಹುದು ಆಗಲಿ ಕಣಕ್ಕ ಅತ್ತೆ ನಿನಗೆ ಯಾವಾಗ ನೋಡಿದ್ರು ನಿನ್ನ ತಮ್ಮನ ಸಂಸಾರ ಸುಖ ದುಃಖ ಯೋಚನೆಯನ್ನು ಹೊರತು ನಿನಗೊಬ್ಬ ಬೆಳೆದ ಮಗ ಇದ್ದಾನೆ ಅವನಿನ್ನೂ ಬ್ರಹ್ಮಚಾರ್ಯನ ಜ್ಞಾಪಕ ಇದೆಯಾ ನೋಡಿದ್ಯಾ ಇದಕ್ಕೆ ಅನ್ನೋದು ಮೊದಲು ಅವನಿಗೆ ಮದುವೆ ಮಾಡು ಆಮೇಲೆ ನಂದು ಯೋಚನೆ ಮಾಡ್ವಿ ಅಂತ ನಿಜ ಕಣಕ್ಕ ರಾಧ ಮಾತು ಒಪ್ಪಿಕದ್ದೆ ನಿಜ ಆದ್ರೆ ಅವಸರಕ್ಕೆ ಒಳ್ಳೆ ಹೆಣ್ಣು ಸಿಕ್ಕಬೇಕಲ್ಲ ಯಾಕೆ ಸಿಕ್ಕಲ್ಲ ಪಾಪ ಅವಳು ದಿವಸಕ್ಕೆ ಹತ್ತಲ ಈ ಮನೆಗೆ ಬಂದು ಹೋಗ್ತಾ ಇರ್ತಾಳೆ ನಿಮ್ ಗಮನಕ್ಕೆ ಬಂದಿಲ್ಲ ಅಷ್ಟೇ ಅದೇನು ಶುಕ್ರ ಕಂಗ್ರಾಚುಲೇಷನ್ಸ್ ರಾಧಾ ಬಾಬಾ ಕಂಗ್ರಾಚುಲೇಷನ್ಸ್ ನಿನಗೇನೆ ಈಗ ಹೇಳಿ ಮುಗಿಸಿಲ್ಲ ಹತ್ತಲ ಬಂದ್ಬಿಡ್ತಾಳೆ ಅಂತ ಬಂದ್ಬಿಡ್ತಾ ನೋಡಿ ಇದೇನು ಶಂಕರ ನನಗಿದೊಂದು ಅರ್ಥವೇ ಆಗ್ತಿಲ್ಲ ಅರ್ಥವಾಗಲ್ವಾ ಅತ್ತೆ ಈ ಶಾಂತ ದಿನ ನಮ್ಮನೆಗೆ ಬರೋದು ನನಗೋಸ್ಕರ ಅನ್ಕೊಂಡ್ಯಾ ಅದೆಲ್ಲ ಆ ಗೀತಾ ಈಕೆ ಬರೋದು ದಿನ ಈ ರಾಯರ ದರ್ಶನಕ್ಕೆ ಅದು ಅಲ್ಲದೆ ನಮ್ ಶಂಕರ್ ಮೋಟರ್ ಸೈಕಲ್ ಸದ್ದಾಗೋದೇ ತಡ ಹೇಳ್ತೀನಿ ಕಣೆ ತಡಿಯೇ ಈ ಅಮ್ಮ ಅವ್ರ ಗೇಟ್ ಮುಂದೆ ಹಾಜರು ಅತ್ತೆ ನಮ್ ಶಂಕರ್ ಮೋಟರ್ ಸೈಕಲ್ ದಿನ ಕೆಡ್ತಾ ಇದ್ದಿದ್ದು ದೇವರಾಣಿಗೂ ಇವ್ರ ಮನೆ ಮುಂದೆನೆ ಅಲ್ವೇನ ಶಂಕರ್ ಅಯ್ಯೋ ಕರ್ಮ ನಿಮ್ ಕೇಸೆ ಕಣ ರೆಕಮೆಂಡ್ ಮಾಡ್ತಾ ಇರೋದು ಸುಮ್ಮನಿರು ಅಪ್ಪ ಇವ್ರ ಕತೆ ಇಂದು ಇಲ್ಲೇ ಮುಗ್ದಿಲ್ಲ ಇವ್ರ ಇಬ್ರಿದ್ದಾರೆ ನೋಡಿ ಬರೀ ಕಳ್ಳ ರೋಮಿಯೋ ಜೂಲಿಯೆಟ್ಗಳು ಇರ್ತೀನೋ ಆಯ್ತಲ್ಲ ನನಗ್ಯಾಕೋ ಕತೆ ಹೇಳಲಿಲ್ಲ ಅವಳ ವಿದ್ಯಾಭ್ಯಾಸ ಮುಗಿದಿ ಅಂತ ಇತ್ತು ಸ್ವಲ್ಪ ಧೈರ್ಯ ಮಾತಾಡು ಈಗ ಅವಳು ಪಾಸ್ ಆಗಿದಾಳಲ್ಲ ಇನ್ನೇನು ನಿಂದ ಆಕ್ಷೇಪಣೆ ಇಲ್ಲ ತಾನೆ ಶಾಂತ ನಮ್ಮನೆ ಸೊಸೆಯಾಗಿ ಬರೋದು ನನಗೇನು ತುಂಬಾ ಸಂತೋಷ ಆದ್ರೆ ಅವ್ರ ತಂದೆ ತಾಯಿಗಳ ಅಭಿಪ್ರಾಯನೂ ತಿಳಿಬೇಕಲ್ಲ ಅಯ್ಯೋ ನಾನದನ್ನ ಆಗ್ಲೇ ಮಾಡಿ ಮುಗಿಸಾಯ್ತತ್ತೆ ನೋಡು ನೀನು ಹೂ ಅನ್ನೋ ಅಪ್ಪ ಶುಭ ಶಶೀಕರ ಶಂಕರ್ ಮೇಲೆ ಮಾತಾಡ್ಬೇಕು ಹಾಗಂದ್ರೆ ಕಂಗ್ರಾಚುಲೇಷನ್ಸ್ ಅಚ್ಚರಿ ಕೀರ್ತನಿಗೆ ವಿಷಯ ನಾನು ಹೋಗಿ ಕಂಗ್ರಾಚುಲೇಟ್ ಮಾಡ್ತೀನಿ ಹೋಗು ಯಾವನೇ ಅವನು ಗುಂಡುರಾಮನವನು ಓ ನೀನಾ ಬರೆಯ ಬಾ ಏನದು ನೋಟೀಸು ನೋಟಿಸ್ ಅಲ್ಲ ಕಣೆಯ ನಮ್ ದಣಿಗಳ ಮಗಳು ರಾಧಾದೇವಿಗೆ ಇಂಜಿನಿಯರ್ ರಾಜಾ ಅವ್ರನ್ನ ಕೊಟ್ಟು ಮದ್ವೆ ಅವತ್ತೆ ನಮ್ ಲೇಬರ್ ಯೂನಿಯನ್ ಪ್ರೆಸಿಡೆಂಟ್ ಶಂಕರ್ ಅವ್ರಿಗೂ ಮದ್ವೆ ನಮ್ ಶಂಕರ್ಗೆ ಓ ನೀನ್ ಸಂಸ್ಥಾ ಸಮೇತ ಬಂದು ದಿನ ಪೂರ್ತಿ ಅಲ್ಲೇ ಇರ್ಬೇಕು ತೋಳೆ ಇದನ್ನ ನಾನ್ ತಗೊಳದ ಬಡಿ ಕೆಳಗೆ ಬರ್ತೀನಿ ಕಣೆ ಬರಬೇಡ ಹೋಗು ಏ ಶಂಕರ ನನ್ನ ಮದುವೆನ ಹಾಳು ಮಾಡಿ ನೀನು ಹೂನಾರ ಹಾಕೊಂಡು ಹಸೆ ಮಣೆ ಹಾಕ್ತಾ ಇದೀಯಾ ಏಯ್ ಆ ಹೂನಾರ ನಾನು ಹಾವನಾರ ಮಾಡಲಿಲ್ಲ ನನ್ನ ಹೆಸರು ಗುಂಡುಲಾಯಲ್ಲ ಈ ಮದುವೆ ಶುಭ ದಿನದಲ್ಲಿ ನಿನಗೆ ಯಾವ್ದಾದ್ರೂ ಒಂದು ಅಪೂರ್ವವಾದ ವಸ್ತುವನ್ನು ಬಹುಮಾನ ಕೊಡ್ಬೇಕು ಅಂತ ತುಂಬಾ ಯೋಚನೆ ಮಾಡಿದಂತಂತೆ ಅರಿಶಿನ ಕುಂಕುಮ ವಿವಾಹಿತ ಜೀವನಕ್ಕೆ ಕಾಲಿಡೋ ಪ್ರತಿಯೊಂದು ಹೆಣ್ಣಿಗೂ ಅಮೂಲ್ಯವಾದಿದ್ದು ಅವಳ ಮಂಗಳ ಸೌಭಾಗ್ಯಗಳ ಕುರುಹು ಬಡವಳಾಗಲಿ ಶ್ರೀಮಂತಳಾಗಲಿ ಅವಳ ಸುಖಕ್ಕೆ ನೆಮ್ಮದಿಗೆ ಆನಂದಕ್ಕೆ ಇವುಗಳಿದ್ದೇ ಇರ್ಬೇಕಮ್ಮ ಯಾವ ಹೆಣ್ಣು ತನ್ನ ಕೊನೆ ಉಸಿರಿರೋ ತನಕ ಇದನ್ನು ಉಳಿಸ್ಕೊಂಡು ಬರ್ತಾಳೋ ಅವಳೇ ಸೌಭಾಗ್ಯವತಿ ಅನ್ನಿಸ್ಕೊಂತಾಳ ಆಗಲಿ ಅಂತೆ ನೀನ್ ಹೇಳ್ದಾಗೆ ನಡ್ಕೊಳ್ತೀನಿ ದೇವ್ರು ನಿನ್ ಒಳ್ಳೇದ್ ಮಾಡ್ಲಮ್ಮ ಜೊತೆಗಿರಲು
ಕಾಲದ ನೆನಪೆ ಬೇಕಿಲ್ಲ ಕಾಲದ ಮಾತುಗಳು ಅವುಗಳ ಭೇದವೇ ನಮಗಿಲ್ಲ ಸೇರಿದಳು ಮಧುಮಾಸವೇ ಪ್ರತಿ ಕ್ಷಣವೆಲ್ಲ ಸರಸದಿ ವೇಳೆಯು ಕಳೆದಿರಲು ಸರಸದಿ ವೇಳೆಯು ಕಳೆದಿರಲು ಬರೀ ಬೆಳದಿಂಗಳೇ ಬಿಸಿಲಲ್ಲ ಪ್ರಣಯದ ಪಯಣವು ಸಾಗಿರಲು ಪ್ರಣಯದ ಪಯಣವು ಸಾಗಿರಲು ಹರುಷವು ನಮಗೆ ಬದುಕಲ್ಲ ಸರಸದಿ ವೇಳೆಯು ಕಳೆದಿರಲು ಸರಸದಿ ವೇಳೆಯು ಕಳೆದಿರಲು ಬರಿ ಬೆಳದಿಂಗಳಿಲ್ಲ ಪ್ರಣಯದ ಪಯಣವು ಸಾಗಿರಲು ಪ್ರಣಯದ ಪಯಣವು ಸಾಗಿರಲು ಹರುಷವು ನಮಗೆ ಬದುಕಿಲ್ಲ ಕಾಮನ ಬಿಲ್ಲಿನ ಬಣ್ಣಗಳು ಪ್ರೇಮದ ಸುಧೆಯನ್ನು ಸವಿಯುತ್ತಿರೆ ಬಾಳಿನ ಜೋಡಿಯ ಕಣ್ಣುಗಳು ನಾನು ನೀನು ಜೊತೆಯಿರಲು ಕಾಲದ ಋತುಗಳು ಕಾಲದ ಮಾತುಗಳು
ಅಮೆರಿಕಾ ಯೂನಿವರ್ಸಿಟಿ ನಡೆಸೋ ಒಂದು ಸೀಟ್ ರಿಸರ್ವ್ ಮಾಡ್ತೀನಿ. ನಾನು ಫಾರಿನ್ಗೆ ಹೋಗ್ಬೇಕು, ಹೈಯರ್ ಸ್ಟಡೀಸ್ ಪಾಸ್ ಮಾಡಬೇಕು, ದೊಡ್ಡ ವಿದ್ಯಾವಂತನಾಗಬೇಕು ಅಂತ ಇತ್ತು ನನ್ನ ಆಸೆ. ಈ ಕಾರ್ಡ್ ನೋಡಿದ ತಕ್ಷಣ ನನಗೆ ಎಷ್ಟು ಸಂತೋಷ ಆಯ್ತು ಗೊತ್ತಾ. ನಾನಿಷ್ಟು ಬೇಗ ನಿನ್ನ ಬಿಟ್ಬಿಟ್ಟು ಅಷ್ಟು ದೂರ ಹೋಗ್ತೀನಿ ಅಂತಂದ್ರೆ ಏನ್ ಮಾಡುದು? ನನಗೂ ನಿನ್ನೊಬ್ಬಳೆ ಬಿಟ್ಟು ಹೋಗೋದಕ್ಕೆ ಇಷ್ಟನೇ ಇಲ್ಲ. ಆದ್ರೆ ಈ ಪ್ರಪಂಚದಲ್ಲಿ ಮನುಷ್ಯನ ಹುಟ್ಟಿದ ಮೇಲೆ ಏನೋ ಸಾಧಿಸಲೇಬೇಕು. ಹಾಗೇನು ಸಾಧಿಸ್ತಾ ಇದ್ರೆ ಹುಟ್ಟಿ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಅಷ್ಟೇ. ಹೇಳು, ನಿನಗೆ ಇಷ್ಟ ಇಲ್ಲ ಅಂದ್ರೆ ನಾನು ಖಂಡಿತ ಹೋಗೋದು. ನಿಮ್ಮನ್ನ ಕಾಂಗ್ರೆಸ್ ಮಾಡೋ ಬದಲು ಒಂದ್ ಕ್ಷಣ ನಾನು ತುಂಬಾ ಸೆಲ್ಫಿಶ್ ಆಗೋಗ್ಬಿಟ್ಟೆ. ನೀವೇ ನಾನು ನಾನೇ ನೀವು ಅನ್ನೋದನ್ನ ಮರೆತುಬಿಟ್ಟೆ. ಸೆಲೆಬ್ರಿಟಿ 100 ವರ್ಷ ಆಯ್ತು ನಿಮ್ಗೆ, 100 ವರ್ಷ ಆಯ್ತು. ಹೇಗಿತ್ತು ಟ್ರಿಪ್? ಎಲ್ಲ ಚೆನ್ನಾಗಿತ್ತು ಮಾವ. ಆದ್ರೆ ಶಂಕರ್ ಶಾಂತ ಬರದೇ ಇದ್ದೆ ದೊಡ್ಡ ಕೊರತೆ ಆಗಿತ್ತು. ಏನ್ ಮಾಡಿದ್ ಹೇಳಿ, ಅವನ್ ಹೆಂಡತಿಗಿಂತ ಮೊದ್ಲು ಡ್ಯೂಟಿಗೆಲ್ಲ ತಾಳಿ ಕಟ್ಟಿದ. ಹೇಗೋ ಸಮಯಕ್ಕೆ ಸರಿಯಾಗಿ ಬಂದ್ರಲ್ಲ. ನಿಮ್ಮನ್ನ ಒಂದ್ ವಾರಕ್ಕೆ ಮುಂಚೆನೆ ಕರೆಸ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿದ್ದೆ. ಆಮೇಲೆ ನಿಮ್ ಸಂತೋಷಕ್ಕೆ ಯಾಕೆ ಬಡ್ಗ ಮಾಡೋದು ಅಂತ ಸುಮ್ಮನಾಗುತ್ತೆ. ಏನ್ ಸಮಾಚಾರ? ಏನಿಲ್ಲ ರಾಜು, ನಮ್ ಫ್ಯಾಕ್ಟ್ರಿಗೆ ಈಗ ಇಬ್ರು ಅಸಿಸ್ಟೆಂಟ್ ಇಂಜಿನಿಯರ್ಸ್ ಬೇಕು ಅಂತ 6 ತಿಂಗಳಲ್ಲಿ ಮಾತಾಡ್ಕೋತಿದ್ದು. ಹೊಸಬ್ರನ್ನ ತಗೊಳಕ್ಕೆ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ, ಯಾಕೆಂದ್ರೆ ಎಲ್ಲಾ ಕಡೆಯೂ ಲೇಬರ್ ಪ್ರಾಬ್ಲಮ್ಸ್ ಹೆಚ್ಚಾಗ್ಬಿಟ್ಟಿದೆ. ಸರಿಯಾದ ಬರ್ದೇ ಹೋದ್ರೆ ತುಂಬಾ ತೊಂದರೆ ಆಗುತ್ತೆ. ಅದಕ್ಕೋಸ್ಕರವಾಗಿ ಇದುವರೆಗೂ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಈಗ ಹಾಗೆ ಮಾಡೋ ಹಾಗಿಲ್ಲ. 10 ಲಕ್ಷ ರೂಪಾಯಿ ಲಾಭ ಬರುವಂತ ಒಂದು ಕಾಂಟ್ರಾಕ್ಟ್ ಸೈನ್ ಹಾಕ್ಬಿಟ್ಟಿದ್ವಿ. ಒಬ್ಬ ಅಸಿಸ್ಟೆಂಟ್ ಇಂಜಿನಿಯರ್ ನಾವು ನೇಮಕ ಮಾಡ್ಕೊಳ್ಳೇಬೇಕು. ಅದಕ್ಕೋಸ್ಕರವಾಗಿ ನೀನ್ ಅದಕ್ಕೆ ಒಪ್ಕೊಂಡ್ರೆ ತುಂಬಾ ಸಂತೋಷವಾಗುತ್ತಪ್ಪ. ನೀ ಸಂಕೋಚವಾಗಿ ನಿನ್ನ ಅಭಿಪ್ರಾಯ ತಿಳಿಸ್ಬೋದು. ಹಾಗೇನಿಲ್ಲ, ನನಗೇನು ಈ ಕೆಲಸ ಒಪ್ಕೊಳ್ಳೋಕೆ ಇಷ್ಟನೇ. ಆದ್ರೆ ನಾನು ಫಾರಿನ್ ಹೋಗ್ಬೇಕು, ಹೈಯರ್ ಸ್ಟಡೀಸ್ ಮಾಡಬೇಕು ಅಂತ ಆಸೆ. ಅದಕ್ಕೆ ಸರಿಯಾಗಿ ನಮ್ಮ ಪ್ರೊಫೆಸರ್ ಒಬ್ರು ಅಮೆರಿಕಾಗೆ ಹೋಗೋದಕ್ಕೆ ಎಲ್ಲ ಅನುಕೂಲನೂ ಮಾಡಿಕೊಟ್ಟಿದ್ದಾರೆ. ಅವ್ರ ಕಾಗದ ಬಂದೆ ನಾವಿಬ್ರು ನಿಮ್ಮ ಹತ್ರ ವಿಷಯ ತಿಳಿಸೋಣ ಅಂತ ಬಂದಿತ್ತು. ರಾಜು, ನಿಜವಾಗ್ಲೂ ಇದೊಂದು ದೊಡ್ಡ ಅವಕಾಶನೇ. ಆದ್ರೆ ನನ್ನ ಅನುಭವದಿಂದ ಇಷ್ಟು ಮಾತ್ರ ಹೇಳಬಲ್ಲೆ, ವಿದ್ಯೆ ಅನ್ನೋದು ಒಂದು ಸಮುದ್ರ ಎತ್ತ ಇದೆ ರಾಜು. ಒಬ್ಬ ಒಳ್ಳೆ ಇಂಜಿನಿಯರ್ ಇರಬೇಕಾದಂತಹ ಜಾಣತನ ತಿಳುವಳಿಕೆ ನಿಲ್ಲಿದ್ದೇ ಇದೆ. ಫಾರ್ ಎಕ್ಸಾಂಪಲ್, ನಮ್ಮ ಭಾರತ ರತ್ನ ವಿಶ್ವೇಶ್ವರಯ್ಯನವರು, ಸರ್ ಸಿ ವಿ ರಾಮನ್ರವರು ಫಾರಿನಲ್ಲಿ ಓದ್ದೇನೆ ಬೇಕಾದ ಸಾಧನೆಗಳು ಮಾಡಿದ್ದೇನು. ನಾನು ಹೀಗೆ ಮಾತಾಡ್ತೀನಿ ಅಂತ ತಪ್ಪಿಸ್ಕೋಬೇಡ. ಈಚೀಚೆಗೆ ಫಾರಿನ್ ಹೋಗೋದು ನಮ್ಮ ಜನಗಳಲ್ಲಿ ಒಂದು ದೊಡ್ಡ ಹುಚ್ಚಾಗ್ಬಿಟ್ಟಿದೆ. ನಿನ್ನಂತಹ ಬ್ರಿಲಿಯಂಟ್ ಸ್ಟೂಡೆಂಟ್ಸ್ ಮೇಧಾವಿಗಳು ತಮ್ಮ ಸ್ವದೇಶ ಮತ್ತು ಪರದೇಶ ನೆಲೆಸ್ತಾ ಇದ್ದಾರೆ. ಇದರಿಂದ ನಮ್ಮ ದೇಶಕ್ಕೆ ತುಂಬಾ ನಷ್ಟ ಆಗ್ತಾ ಇದೆ. ನಮ್ಮ ನಾಡಿನ ಕೈಗಾರಿಕೋದ್ಯಮ ಇನ್ನೂ ಬಾಲ್ಯಾವಸ್ಥೆಯಲ್ಲಿ ಇರೋವಾಗಲೇ ಹೀಗಾಗೋದು ಅಂದ್ರೆ ತುಂಬಾ ಅನಾನುಕೂಲವಾಗುತ್ತೆ. ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್, ಆಸ್ ಎನ್ ಇಂಡಿಯನ್ ಇಟ್ ಈಸ್ ಯುವರ್ ಬೌಂಡ್ ಅಂಡ್ ಡ್ಯೂಟಿ ಟು ರಿಮೈನ್ ಹಿಯರ್ ಅಂಡ್ ಸರ್ವ್ ಅವರ್ ನೇಷನ್. ಬಹಳ ಕರೆಕ್ಟ್, ಬಹಳ ಕರೆಕ್ಟ್ ಶಂಕರ್. ಏನ್ ರಾಜು, ನೀನ್ ತಕ್ಷಣ ಡ್ಯೂಟಿಗೆ ಸೇರಿ ಎಲ್ಲ ವಿಷಯ ತಿಳ್ಕೊಂಡ್ರೆ ಮುಂದೆ ಒಳ್ಳೇದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ವೆರಿ ಗುಡ್, ನಿಮಗೆ ಇಷ್ಟ ಆಗುವ ಹಾಗೆ ಮಾಡಿ, ಬಹಳ ಒಳ್ಳೆ ಕೆಲಸ ಮಾಡಿ. ವೆರಿ ಗುಡ್, ವೆರಿ ಗುಡ್. ಸ್ನೇಹಿತರೆ, ಇವರು ಹೊಸ ಇಂಜಿನಿಯರ್ ಮಿಸ್ಟರ್ ರಾಜು ಅಂತ. ಇವತ್ತಿಂದ ನಮ್ ಜೊತೆಲೇ ಕೆಲಸ ಮಾಡ್ತಾರೆ. ಇವರೆಷ್ಟು ಒಳ್ಳೆಯವರು, ಸ್ನೇಹಾಭಿಲಾಷಿಗಳು ಅನ್ನೋದು ನಿಮ್ಗೆ ಸ್ವಲ್ಪ ದಿವಸದಲ್ಲೇ ಗೊತ್ತಾಗುತ್ತೆ. ಹೊಸ ಇಂಜಿನಿಯರ್ಗೆ ಸುಸ್ವಾಗತ. ಥ್ಯಾಂಕ್ ಯು. ಏನ್ ತರ ಕೇಳ್ತಾ ಇದ್ದೀರಾ? ನಮ್ಮ ಯಜಮಾನ್ ಹಳೆ ಇದ್ರು, ಮುಂದೆ ಫ್ಯಾಕ್ಟರಿ ಇದೆ. ರಾಜು ಇಲ್ಲಿಗೆ ಯಜಮಾನ್ ಹಳೆಯನಾಗಲಿ ಭಾವಿ ಯಜಮಾನ್ ಆಗಲಿ ಬಂದಿಲ್ಲ. ಯಾರಿಗಾದ್ರೂ ಹಾಳೆ ಹಾಕ್ಬೇಕಾದ್ರೆ ಮೊದಲು ಅಪ್ಪಣೆ ಪಡೆದು ಬರಬೇಕಾಗಿತ್ತು, ಅದನ್ನಂತ ಏನ್ ಮಾಡಿಲ್ಲ. ಇಷ್ಟೆಲ್ಲ ಫ್ಯಾಕ್ಟರಿ ಕೆಲಸಗಾರ ಇರುವಾಗ ನೀನೊಬ್ಬೆ ಹಾಳೆ ಹಾಕೋದಂದ್ರೆ ಏನರ್ಥ? ಫ್ಯಾಕ್ಟರಿ ದಂಡಗಳ ವಿಷಯದಲ್ಲಿ ನೊಬ್ಬರು ಏನೋ ಆದ್ರೆ ಗೌರವ ಇರೋದು, ಬಾಕಿ ಅವ್ರು ಯಾರು ಬಿಲ್ಬೋದು? ಇಂಥ ಕುಹುತ್ತಲ್ಲಿ ಉಪಯೋಗಿಸೋ ಬುದ್ಧಿನ ಕೆಲಸದಲ್ಲಿ ಉಪಯೋಗಿಸು. ಗಮನಿಸ್ತೇವೆ. Ha ha ha!
ಕ್ಷಮಿಸಿ ಸರ್, ದಯವಿಟ್ಟು ನಮ್ಮನ್ನ, ನಮ್ಮಿಂದ ನಿಮಗೆ ತುಂಬಾ ಅವಮಾನ ಆಯ್ತು ಸರ್. ಕ್ಷಮಿಸಿ ಸರ್, ಕ್ಷಮಿಸಿ. ಕೈಬಿಡ್ರಿ, ಕೈಬಿಡ್ರಿ. ನನಗೇನ್ರಿ ಅವಮಾನ ಆಗಿದ್ದು? ನೀವು ತಪ್ಪು ಮಾಡಿದ್ರೆ ಶಂಕರ್ ಕರೆಕ್ಟ್ ಮಾಡ್ದ. ಇದ್ರ ನನಗೆಂತ ಅವಮಾನ ಆಗಿದ್ದು? ನಾನು ಅನ್ಕೊಂಡಿದ್ದೆ ಸರಿ ಹೋಯ್ತು. ನೀವು ಕೂಡ ಅವನ ಮುಖ ನೋಡಿ ಮೋಸ ಆಗಿದ್ರ ಸರ್. ನಿಮಗೆ ಅವಮಾನ ಇಲ್ದೇ ಇದ್ರೆ ನೀವು ಆ ಕಡೆ ಹೋದ ತಕ್ಷಣ ಈ ಕಡೆ ಅಷ್ಟೊಂದು ದಿನ ಸೇರ್ಕೊಂಡು ಮಾತಾಡ್ಕೊಂಡು ನಡ್ತಾ ಇದ್ರಲ್ಲ, ಅದಕ್ಕೆ ಹೇಳ್ತೀರಾ? ಯಾಕೆ ಸರ್, ಶಂಕರ್ ವಿಚಾರ ನಿಮ್ಗಿನ್ನೂ ಗೊತ್ತಿಲ್ಲ ಸರ್. ಸರ್, ಅವನ ಎರಡು ಮುಖನು ಸರ್, ಅವನ ಎರಡು ಗಂಡ ಇದೆ ಸರ್, ಕಪ್ಪು ಬಿಳುಪು. ಅವನು ಬರೀ ಅದೃಷ್ಟ ಸರ್, ಅರ್ಹತೆಯೂ ಇಲ್ಲ, ವಿದ್ಯೆನೂ ಇಲ್ಲ ಸರ್. ಏನು ಶಂಕರ್ ಓದೋನಲ್ವಾ? ಹಾಗಾದ್ರೆ ಅವನಿಗೆ ಹಾಗೆ ಈ ಪದವಿ ಸಿಕ್ತು? ಅಲ್ಲಿರೋದು ಸರ್ ವಿಷಯ, ಬರೀ ಅನುಭವ. ಇದಲ್ಲದೆ ಬೇರೆ ಫ್ಯಾಕ್ಟ್ರಿಗೆ ಏನಾದ್ರೂ ಹೋಗಿದ್ರೆ ನನ್ನ ಪೊಸಿಷನ್ ಕೂಡ ಅವನು ಸಿಗ್ತಾ ಇರಲಿಲ್ಲ ಸರ್. ಫೈಲ್ ತಂದು ಕೊಡ್ಬೇಕಾಗಿತ್ತು, ಇಲ್ಲ ಬಾ ಹತ್ರ ಬಂದ ತಕ್ಷಣ ಸರಿ ಹೊಡಿಬೇಕಾಗಿತ್ತು, ಇಲ್ಲ ಒಳಗೆ ಬಂದು ಕೂತ್ಕೊಂಡ ತಕ್ಷಣ ಕಾಫಿ ಕೊಡ್ಬೇಕಾಗಿತ್ತು. ಏನು, ನಮ್ಮ ಯಜಮಾನರು ಒಳ್ಳೆಯವರು, ಅವ್ರದೇ ಫ್ಯಾಕ್ಟ್ರಿ, ಶಂಕರನ್ ತಾಯಿಯಿಂದಾನೇ ತಾವು ಮುಂದೆ ಬಂದಿರೋದು ಅಂತ ತಿಳ್ಕೊಂಡು ಅವನ ಯೋಗ್ಯತೆ ಇದೆಯೋ ಅಲ್ಲೋ ಆ ಜಾಗದಲ್ಲಿ ಕೂಡ್ಸ್ಯಾರೆ ಸರ್. ಈ ಜಾಗದ ಬೇರೆ ಯಾರು ಬಂದ್ರು ಅವ್ರ ಯೋಗ್ಯತೆ ಅರಿಯಲ್ಲ ಅಂತ ಎರಡನ್ನು ಕಳಿಸ್ಬಿಟ್ಟಿದ್ದಾರೆ ಸರ್. ಇವರು ಕಿತಾಪತಿಗೆ ತಿಳ್ಕೊಂಡು ಎಷ್ಟು ಜನ ಕಿತ್ಕೊಂಡು ಹೋಗಿದ್ದಾರೆ ಸರ್. ಸರ್, ಒಂದು ಪಕ್ಷ ನಮ್ಮ ಯಜಮಾನರು ಇಂಥ ಅವರೇ ಈ ಜಾಗದಲ್ಲಿ ಇರಬೇಕು ಅಂತ ಹೇಳಿದ್ರೆ ಲೇಬರ್ ಟ್ರಬಲ್, ಆ ಟ್ರಬಲ್, ಈ ಟ್ರಬಲ್ ಅಂತ ಸುಳ್ಳು ಹೇಳಿ ತಿರುಗಿಸ್ಬಿಡ್ತಾರೆ ಸರ್ ತಲೆನ. ಸರ್, ಈ ತರ ಪ್ಲೇಟ್ ಬದಲಾಯಿಸೋದ್ರಲ್ಲಿ ಅವನು ಬಹಳ ನಿಸ್ಸೀಮ ಸರ್. ನಿಜವಾದ ಕೆಲಸಗಾರ ಸುಳ್ಳು ಹೇಳ್ಬೇಕಾಗಿಲ್ಲ ಸರ್. ಕಾಲ ಕೆಟ್ಟೋಯ್ತು ಸರ್, ರಕ್ತ ದಾನ ಮಾಡಿದ್ರು ಬ್ಲಡ್ ಪ್ರೆಷರ್ ಜಾಸ್ತಿ ಆಯ್ತು, ಅದಕ್ಕೆ ರಕ್ತ ಕೊಟ್ಟ ಅಂತ ಹೇಳೋ ಕಾಲ ಸರ್ ಇದು. ಸರ್, ಇದೊಂದು ದೊಡ್ಡ ಗುಂಪು ಸರ್. ನೀವು ಈ ಜಾಗದಲ್ಲಿದ್ರೆ ನೀವು ವಿದ್ಯಾವಂತರು, ನಿಮಗೆ ಮರ್ಯಾದೆ ಜಾಸ್ತಿ ಆಗೇ ಆಗುತ್ತೆ, ಅವನ ಕಳಪೆ ಆಗೇ ಆಗ್ತಾನೆ. ಅದಕ್ಕೋಸ್ಕರ ಎಲ್ಲಾ ಕೆಲಸಗಾರರು ಒಂದೇ, ಎಲ್ಲರೂ ಸಮನಾಗಿರ್ಬೇಕು, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತಾನೆ. ಬಾಯಿ ಹೇಳಬೇಡ ಅಂದ್ರು ಮನಸ್ಸು ಹೇಳು ಹೇಳು ಅಂತ ಇದೆ ಸರ್. ಸರ್, ಶಂಕರ್ ವಿಷಯ ನಿಮ್ಗಿನ್ನ ಹೇಳಬೇಕು ಅಂತಂದ್ರೆ ಸರ್, ರಾಧಮ್ಮನ ಅವರೇ ಮದುವೆ ಮಾಡ್ಕೊಳ್ಬೇಕು. ಹೌದು ಸರ್, ದೇವರು ದೊಡ್ಡವನು, ಈ ವಿಷಯ ಮಾವನವ್ರು ಹೇಳ್ತಿಲ್ಲ, ರಾಧಮ್ಮನವ್ರು ಒಪ್ಪಲಿಲ್ಲ. ಅಧಿಕಾರ ಕೊಡೋದ್ರಲ್ಲಿ ತಪ್ಪಿದ್ರು ಅಲೀನ್ ಹುಡ್ಕೋದ್ರಲ್ಲಿ ತಪ್ಪಲಿಲ್ಲ ಸರ್. ಇದೇ ಅವನಿಗೊಂದು ದೊಡ್ಡ ನಿರಾಸೆ. ಅದಕ್ಕೆ ಅವನೇನ್ ಮಾಡ್ದ, ನಾನ್ ಹಾಕೋ ಹೂ ನಾನು ತಪ್ಪಿಸ್ದ ಅಷ್ಟೇ ತಾನೆ. ಪರವಾಗಿಲ್ಲ ಬಿಡಿ ಸರ್, ನಾನೇ ಅವಳಿಗಿನ ಮದುವೆ ಮಾಡ್ಕೋಬೇಕಾಗಿಲ್ಲ, ಅಥವಾ ನಾನೇನು ದೊಡ್ಡ ಇಂಜಿನಿಯರ್ ಇಲ್ಲ. ಸರ್, ನಡೆದ ವಿಷಯವಾಗಿ ಯೋಚನೆ ಮಾಡಬೇಕಾಗಿದೆ ಸರ್. ಯಾವ ಗಳಿಗೆ ಅವ್ನು ಏನ್ ಮಾಡ್ತಾನೋ ಗೊತ್ತಿಲ್ಲ ಸರ್. ನೀವು ಮಾತ್ರ ಹುಷಾರಾಗಿರ್ಬೇಕು ಸರ್, ಚೆನ್ನಾಗಿ ಯೋಚನೆ ಮಾಡಿ ಹುಷಾರಾಗಿರಿ, ಹುಷಾರಾಗಿರಿ ಸರ್, ಹುಷಾರಾಗಿರಿ. ಗಾರ್ಡನ್ ತುಂಬಾ ಚೆನ್ನಾಗಿಟ್ಟಿದ್ಯಾ ಕಣೆ? ಇನ್ನೇನ್ ಬೇರೆ ಕೆಲಸ ಇದೆ ಹೇಳು. ಗೀತಾ, ನಂಗೊಂದ್ ವಿಷಯ ಮತ್ತೆ ತುಂಬಾ ಬೇಜಾರ್ ನೋಡ್ದ್ಯಾ? ಏನದು? ನಮ್ಮಿಬ್ರು ಮದುವೆ ಒಂದೇ ದಿವಸ ಆಗಿರೋದ್ರಿಂದ ನೀನ್ ನನ್ ಮದುವೆಗೆ ಬರೋಕಾಗ್ಲಿಲ್ಲ. ನೀನು ನನ್ ಮದುವೆಗೆ ಬರೋಕಾಗ್ಲಿಲ್ಲ. ನೀನ್ ಬಿಡಮ್ಮ, ಎತ್ತೇಟಿಗೆ ಫಾರಿನ್ಗೆ ಹೋಗೋ ಚಾನ್ಸ್ ಹೊಡ್ಕೊಂಡ್ಬಿಟ್ಟಿದ್ಯಾ? ಸರಿ, ಇಬ್ರು ಜೊತೆಲೆ ಹೋಗ್ತಿರಲ್ಲ ಅವ್ರ ಮೊದ್ಲೇ? ಇಲ್ಲ, ಅವ್ರ ಮೊದ್ಲು ಹೊರಟೋದ್ರು, ನಾನ್ ಮುಂದಿನ ತಿಂಗ್ಳು ಹೋಗ್ತೀನಿ. ನಿಮ್ ಯಜಮಾನ್ ಕರ್ಕೊಂಡು ನಾಳೆ ಖಂಡಿತ ನಮ್ಮ ಮನೆಗೆ ಬರ್ಬೇಕು, ಎರಡು ದಿವಸ ಇದ್ಬಿಟ್ಟು ಹೋಗ್ಬೇಕು. ತಪ್ಪು ತಪ್ಪು, ಅವರವ್ರ ಅಭಿಪ್ರಾಯ ಹೇಳೋ ಸ್ವಾತಂತ್ರ್ಯ ಎಲ್ರೂ ಇದೆ. ಹೇಳಿ ಮಿಸ್ಟರ್ ಗುಂಡೂರಾವ್, ನೀವ್ ಯಾರ ಹೆಸರು ಸೂಚಿಸ್ತೀರಿ ಹೇಳಿ? ಕುಮಾರಸ್ವಾಮಿ. ಈಗಾಗಲೇ ಅವರು ನಾಲ್ಕು ಸಂಘಗಳಲ್ಲಿ ಮುಖಂಡರ ಕೆಲಸ ಮಾಡ್ತಾ ಇದ್ದಾರೆ, ಅಂತ ಅವ್ರನ್ನ ಆಯ್ಕೆ ಮಾಡಿದ್ರೆ ನಮ್ಮ ಸಮಸ್ಯೆಗಳನ್ನೆಲ್ಲ ಬೇಗ ಬಗೆಹರಿಸ್ತಾರೆ. ಪಕ್ಕದ ಮನೆಯವನೊಬ್ರು ಬಂದು, ಅಯ್ಯೋ ನಿನ್ ಹೆಂಡತಿ ಸೀರೆ ಹರಿದೋಗಿದೆ, ಹೊಸೀರೆ ತಕ್ಕೊಡಿ ಅಂದಾಗ ನಮ್ ಪರಿಸ್ಥಿತಿ ಆಗಿರುತ್ತೆ ಹೇಳಿ? ನಮ್ಮ ಕುಂದು ಕೊರತೆಗಳನ್ನ ನಾವು ನೋಡ್ಕೊಂಡು ಸರ್ ಮಾಡ್ಕೋದಕ್ಕೆ ವಿನಃ ಹೊರಗಡೆ ಅವ್ರು ಬಂದು ಕೈ ತೋರಿಸೋದು ಅಷ್ಟು ಚೆನ್ನಾಗಿ ಕಾಣಲ್ಲ. ಹೊರಗಡೆ ಯಾರು ಬೇಡ ಅಂದ್ಮೇಲೆ ನಮ್ಮವರಾಗಿ ಮಿಸ್ ರಾಜ ಇದಾರಲ್ಲ, ಅವ್ರಿಗಿಂತ ಮೇಧಾವಿಗಳು ನಮ್ಮ ಫ್ಯಾಕ್ಟ್ರಿ ಬೇರೆ ಯಾರು ಇಲ್ಲ, ಅವ್ರನ್ನ ಯಾಕೆ ಆಯ್ಕೆಬಾರ್ದು ಅಂತ. ಅವ್ರ ಹೆಸರು ಸೂಚಿಸೋದಕ್ಕೆ ಮುಂಚೆ ಅವ್ರ ಪರ್ಮಿಷನ್ ತಗೊಂಡಿದ್ದೀರಾ ನೀವು? ನೀವು ಮೊದಲೇ ಈ ರೀತಿ ಎಲೆಕ್ಷನ್ ಸೇರಿಸ್ತೀವಿ ಅಂತ ಹೇಳಿದ್ರೆ ನಾವು ಪರ್ಮಿಷನ್ ತಗೋತಾ ಇದ್ವಿ. ಸರಿ, ಅವ್ರ ಹೆಸರು ಸೆಕೆಂಡ್ ಮಾಡೋಣ. ಯಾರು ಗುಂಡೂರಾವ್, ನೀವ್ ಯಾವಾಗ್ಲೂ ಈ ರೀತಿ ಇಲ್ಲದ ಬಿಕ್ಕಟ್ ಪರಿಸ್ಥಿತಿ ತರ್ತಿರಲ್ಲ, ಅವ್ರ ಹೆಸರು ಸೂಚನೆ ಮಾಡಿದ್ರೆ ಹೊರತು ಅದನ್ನ ಅನುಮೋದಿಸೋದಕ್ಕೊಬ್ಬ ನೀವ್ ಏರ್ಪಾಟ್ ಮಾಡಿಲ್ಲ. ಹೀಗಾಗಿ ಅವ್ರಿಗೂ ನನಗೂ ಯಾವ ರೀತಿ ಅವಮಾನ ಮಾಡ್ತಿದ್ರು ನೋಡಿ. ನಾನು ಮೊದಲೇ ಹೇಳಿದ ಹಾಗೆ ನನ್ನ ರಾಜೀನಾಮೆ ಅಂಗೀಕಾರವಾಗಿದೆ, ಕೆಲಸಗಾರ ಮುಖಂಡರಾಗಿ ನಮ್ಮ ಬಾಲ್ಯ ಆಯ್ಕೆ ಆಗಿದ್ದಾರೆ. ಏನು ಮನೆಗೆ ಬರೋದು? ಬಡಪಾಯಿ ಒಬ್ಳು ನಿಮ್ಗೋಸ್ಕರ ಕಾದಿತ್ತ ಮನೇಲಿ ತಂದಿರೋ ಜ್ಞಾಪಕ ಮಾಡಿದ್ರಿ.
ಬ್ರೋಕರ್ ಮನೆಗೆ ಹೋಗಿದ್ರೇನು? ಸರಿ, ಮತ್ತೆ ಅವ್ರ ಜೊತೆ ಪಾಲಿಟಿಕ್ಸ್ ಮಾತಾಡ್ತಾ ಮೈ ಮರ್ತ್ಬಿಟ್ಟಿದ್ರ. ನೋಡಿ, ನೀವಿಲ್ಲಿ ಮುಖ ತೊಳ್ಕೊಳ್ಳಿ, ನನ್ಗೆ ಊಟ ತಗೊಂಡ್ಬಿಡ್ತೀನಿ. ನನಗೆ ಊಟ ತರಬೇಕಾಗಿಲ್ಲ. ಯಾಕೆ? ಅವ್ರ ಮನೇಲಿ ಊಟ ಮಾಡ್ಕೊಂಡು ಬಂದ್ರ? ನಾನು ಯಾವ ಸ್ನೇಹಿತರ ಮನೆಗೆ ಹೋಗಿರ್ಲಿಲ್ಲ, ನಮ್ದು ಊಟನೂ ಆಗಿಲ್ಲ. ನಿಮ್ಗೆ ಯಾಕೋ ತುಂಬಾ ಸಿಟ್ಟು ಬಂದಿರೋ ಹಾಗಿದೆ. ಯಾರು ಏನಂದ್ರು? ಇಷ್ಟು ದಿವಸ ಶಂಕರ್ ಮಾತ್ರ ನನ್ನ ವಿಷಯ ಒಂಥರ ನಡ್ಕೋತಾನೆ, ಈಗ ನಿಮ್ ತಂದೆಯವರು ಹಾಗೆ ಅಂತ ಅರ್ಥವಾಯ್ತು. ಅಪ್ಪನೇ ಚೇಚೆ ಇಲ್ಲರಿ. ಯಾಕಿಲ್ಲ? ಅವರ ಫಾರಿನ್ಗೆ ಹೋಗ್ಬೇಕು ಅಂತ ಗೊತ್ತಾದ್ಮೇಲೆ ಅವರ ಸೀಟ್ನಲ್ಲಿ ಶಂಕರ್ನ ಕೂರಿಸಿದ್ದಾರೆ. ನಾನು ಅವರ ಅರಿಯಾರ್ವೇನು? ಶಂಕರ್ಗಿಂತ ನಾನು ವಿದ್ಯಾ ಅಂತ ಅಲ್ವೇನು? ಶಂಕರ್ಗಿಂತ ಯಾವ ವಿಷಯದ ನಾನು ಕಮ್ಮಿ ಆಗಿದ್ದೀನಿ? ನಿಮ್ಮ ತಂದೆಯವರ ಅಡಿತಿ ಅಂತ ಹೇಳಿದ್ರೆ ಅಲ್ಲಿ ಆಫೀಸ್ನಲ್ಲಿ ಲೇಬರ್ ಯೂನಿಯನ್ ಲೀಡರ್ ಆಗಿ ನನ್ನ ಸೂಚಿಸಿದ್ರೆ ಸೆಕೆಂಡ್ ಮಾಡೋಕೆ ಒಬ್ರು ಇಲ್ದಾಗ ಮಾಡ್ಬಿಟ್ನಲ್ಲ ಶಂಕರ್. ಅಷ್ಟು ಮಾತಾನೆ, ಅಷ್ಟೊಂದು ಜನ ವರ್ಕರ್ಸ್ ಎದುರಿಗೆ ಇನ್ಸಲ್ಟ್ ಮಾಡುವಾಗ ಅದೇ ಪೋಸ್ಟ್ಗೆ ಬೇರೆ ಒಬ್ಬ ನಿಲ್ಸಿದ್ದಾನೆ. ಯಾಕೆ? ಅಷ್ಟು ಚಿಕ್ಕ ಕೆಲಸಕ್ಕೂ ನಾನು ನಾಳೆಯಾಗೋದಿಲ್ಲ ಅವ್ನ ದೃಷ್ಟಿಲಿ. ನೋಡಿ, ಶಂಕರ್ ಆಗ್ಲಿ ನಮ್ ತಂದೆನೇ ಆಗ್ಲಿ ಏನಾದ್ರೂ ಮಾಡಿದ್ರು ಅಂದ್ರೆ ಅದು ನಮ್ಮಿಬ್ರು ಒಳ್ಳೇದಕ್ಕೇನೆ. ಸಾಕು ನಿಲ್ಸು ನಿನ್ನ ಉಪದೇಶ. ಮನೆಯವರೆಲ್ಲ ಒಟ್ಟಾಗ್ತೇನೆ ನನ್ನ ಅವಮಾನ ಮಾಡ್ತಾರೆ, ಅದನ್ನ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ರು ಇಲ್ಲ ಅಂತ ಸಾಧಿಸ್ತೀಯ? ಬಿಡ್ತು ಅಲ್ಲಿ. ಈ ಮನೆಯಲ್ಲಿ ಯಾರಾದ್ರೂ ನಿಮ್ಮನ್ನ ಅವಮಾನ ಮಾಡ್ಬೇಕು ಅಂದ್ರೆ ಅದು ಈ ರಾಧಾ ಸತ್ ಮೇಲೇನೆ. ನನ್ನ ಉಸಿರಿದವರೆಗೂ ನಿಮ್ಮನ್ನ ಯಾರು ಅವಮಾನ ಮಾಡಲಾರು. ನಾನು ಊಟ ತಗೊಂಡ್ಬಿಡ್ತೀನಿ, ಊಟ ಮಾಡ್ಬಿಡಿ. ನನ್ನ ಆಣೆ ನೀನ್ ನನ್ನ ಎಷ್ಟೊಂದು ಪ್ರೀತಿಸ್ತಾ ಇದ್ರು, ಈ ಮನೇಲಿರೋ ಪ್ರತಿಯೊಬ್ಬರು ನನ್ ಸಮಸ್ಯೆ ಆಗಿ ಹೊಡೆದ್ರು. ಇಲ್ಲ, ನಾನು ಹೇಗೆ ಬಾಳ ಸಂತೋಷ. ಬಂದು ಲಗೇಜ್ ಲೆಕ್ಕ ಹಾಕ್ತಾ ಇರೋದು. ಬಾಮ್ಮ, ಹೊತ್ತಾಯ್ತು, ಬೇಗ ಬಂದೆ. ರಾಧಾ, ಕಾಫಿ ತಗೋ. ಅಯ್ಯೋ ಬೇಡ ಶಾಂತ, ನನ್ಗೆ ಬೆಳಗಿಂದ ಒಂದ್ ಲೋಟ ಆಗ್ಲಿಲ್ವಲ್ಲ ಕಾಫಿ ತಗೊಂಡ್. ನಂಗೆ ಒಂಥರ ಆಗುತ್ತೆ. ಬೇಡ ಶಾಂತ, ಸ್ವಲ್ಪನೇ ತಗೊಂಬಂದಿನಿ ತಗೋ. ಬೇಡ ಅಂದ್ರೆ ಕೇಳೋಣ ನೋಡಿ. ಇಷ್ಟರಲ್ಲಿ ನೀವು ಮೊಮ್ಮಗನ ಇಟ್ಕೋತೀರ? ನಮ್ ರಾಧಾ ತಾಯಿ ಆಗ್ತಾಳೆ. ರಾಧಾ ಗಂಡ ಹೆಂಡತಿ ಇಬ್ರು ಹೋದ ಕೆಲಸ ಬಿಟ್ಬಿಟ್ಟು ಓಡ್ ಬಂದ್ಬಿಡ್ತಾರೆ. ದೊಡ್ಡವರಾಗಿ ನೀವ್ ಮನೇಲಿರುವಾಗ ಏನ್ ಭಯ? ಹೌದು. ಇಲ್ಲಿ ನೋಡು ಶಂಕರ, ರಾಧನ ಯೋಗಕ್ಷೇಮ ನೋಡ್ಕೊಳ್ಳೋ ಹೊಣೆ ನಂದು, ನೀವೇನು ಯೋಚನೆ ಮಾಡಬೇಡಿ. ರಾಧಾ, ಕಂಗ್ರಾಚುಲೇಷನ್ಸ್. ಕಂಗ್ರಾಚುಲೇಷನ್ಸ್ ರಾಜಾ. ಕುಂಕುಮ
ಸುಖ ತರಲಿ ಅರಿಶಿನ ಕುಂಕುಮ ಸೌಭಾಗ್ಯ ತಂದ ತಾಯಾಗುವ ಆನಂದ ನಿನಗಾಯಿತು ನಿನಗಾದ ಉಲ್ಲಾಸ ನಮಗಾಯಿತು ನಿನ್ನಿಂದ ಮನವೆಲ್ಲ ಮನೆಯೆಲ್ಲ ಬೆಳಕಾಯಿತು ಅರಿಶಿನ ಕುಂಕುಮ ಸೌಭಾಗ್ಯ ತಂದ ಎಲ್ರು ಗಾಬರಿ ಮಾಡ್ಕೊಳ್ತೀರ ಬೆಳಗಿನಿಂದ ಆಯಾಸವಾಗಿದೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಮಲ್ಕೊಮ್ಮ ನಮಸ್ಕಾರ ನಾನು ಬಂದಿದ್ರಿಂದ ಏನ್ ಡಿಸ್ಟರ್ಬ್ ಆಗ್ಲಿಲ್ಲ ಚಾಚ ಅಂತದ್ದೇನು ಕೂತ್ಕೊಳ್ಳಯ್ಯ ಏನ್ ಬಹಳ ಅಪರೂಪವಾಗಿ ಬಂದಿದ್ದಲ್ಲ ಈ ಸರ್ತಿ ಎಲೆಕ್ಷನ್ ನಿಂತಿದ್ದೇನೆ ಎಂ ಎಲ್ ಎ ಸೀಟ್ಗೆ ವೆರಿ ಗುಡ್ ವೆರಿ ಗುಡ್ ಹಾಗಾದ್ರೆ ಮಿನಿಸ್ಟರ್ ಆಗೋ ಚಾನ್ಸ್ ಇದೆ ಜನತಾ ಸೇವೆ ಮಾಡೋ ಉದ್ದೇಶದಿಂದ ಚುನಾವಣೆಗೆ ನಿಲ್ತಿದ್ದೇನೆ ಹೊರತು ಮಿನಿಸ್ಟರ್ ಆಗೋ ಸ್ವಾರ್ಥತೆಯಿಂದ ಅಲ್ಲ ಪದವಿ ತಾನಾಗಿ ಬಂದ್ರೆ ಯಾರಾದ್ರೂ ಬೇಡ ಅಧಿಕಾರ ಮನೆ ಬಾಗ್ಲಿಗೆ ಬಂದ್ರೆ ಯಾರಾದ್ರೂ ಬೇಡ ಅಂತಾರೆ ಅಲ್ಲದೆ ಪದವಿಲಿದ್ರೆ ಜನತಾ ಸೇವೆ ಇನ್ನೂ ಪರಿಣಾಮಕಾರಿಯಾಗಿ ಮಾಡಬಹುದು ಬೇಷ್ ಬೇಷ್ ಪರವಾಗಿಲ್ಲ ಕಣಯ್ಯ ನೀನು ಚೆನ್ನಾಗಿ ಭಾಷಣ ಬಗ್ಗೆ ಕಲ್ತು ಬಿಟ್ಟಿದ್ಯಾ ಅದಿರ್ಲಿ ರಾಜು ಎಲೆಕ್ಷನ್ ಅಂದ್ರೆ ತುಂಬಾ ಖರ್ಚು ಬರುತ್ತೆ ನಿನಗೂ ಗೊತ್ತೇ ಇದೆಯಾ ಸಲುವಾಗಿ ನಿನ್ನಂತ ಹಿತೈಷಿಗಳ ಹತ್ರ ಡೊನೇಷನ್ ಕಲೆಕ್ಟ್ ಮಾಡೋಣ ಅಂತ ಬಂದಿದ್ಯಾ ಎಕ್ಸಾಕ್ಟ್ಲಿ ವೆರಿ ಗುಡ್ ವೆರಿ ಗುಡ್ ತಗೋ ಕಾಫಿ ತಗೋ ನಿಂಗೆ ಅಲ್ಲಯ್ಯ ಬರೋದು ಬಂದಿನಿ ಶಂಕರ ಇದ್ದಾಗ ಬಂದಿದ್ರೆ ಕ್ಯಾಶ್ ಆಗಿ ಕೊಟ್ಟು ಕಳಿಸ್ತಿದ್ದೆ ಆದ್ರೆ ಅಂತ ಇಟ್ಕೋಣ ಹತ್ತು ಹತ್ತು ಸಾವಿರ ರೂಪಾಯಿ ನನ್ನ ಹೆಸರು ಬರ್ಕೊಳ್ಳಯ್ಯ ನಾಳೆ ಚೆಕ್ ಕಳಿಸ್ತೀನಿ ತುಂಬಾ ಥ್ಯಾಂಕ್ಸ್ ಬರ್ತೀನಿ ಕೊಟ್ಟಂಗೆ ಆಯ್ತು ಸ್ವಲ್ಪ ತಡೀರಿ ಇದೇನ್ರಿ ಹೊಸ್ತರ ಅಯ್ಯೋ ಕೂತ್ಕೊಳ್ರಿ ಹತ್ರ ಬನ್ನಿಪ್ಪ ಒಳಗಡೆ ಬಂದ್ಬಿಟ್ಟು ಬರಬಹುದಾ ಅಂತ ಕೇಳ್ತೀಯಲ್ಲ ಏನಿವತ್ತು ನಿಮ್ ರೊಮ್ಯಾನ್ಸ್ ರೂಮ್ ಇಂದ ಹಾಳವರೆಗೆ ಬಂದ್ಬಿಡ್ತಲ್ಲ ಏನಿಲ್ಲ ನಿಮ್ಗೆ ಸ್ವಲ್ಪ ಟ್ರೈನಿಂಗ್ ಕೊಡೋಣ ಅಂತ ನನ್ನೊಬ್ಬನ್ ಕೊಟ್ರೆ ಏನ್ ಪ್ರಯೋಜನ ಸರಿ ನೀನು ಒಂದು ಹತ್ತು ನಿಮಿಷ ಮುಂಚೆ ಬಂದಿದ್ರೆ ಚೆನ್ನಾಗಿತ್ತು ಯಾಕೆ ಏನಿಲ್ಲ ಅರ್ಜೆಂಟ್ ಆಗಿ ಒಂದ್ ಹತ್ತು ಸಾವಿರ ರೂಪಾಯಿ ಬೇಕಾಗಿತ್ತು ಚೆಕ್ಕೋ ಕ್ಯಾಶೋ ಚೆಕ್ಕೆ ಕೊಟ್ಟು ಚೆಕ್ ನನ್ನ ಹೆಸರು ಬರಬೇಡ ಮತ್ತೆ ಗೋಪಾಲ್ ಅಂತ ಗೋಪಾಲ್ ಅವ್ರ್ಯಾರು ನನ್ನ ಸ್ನೇಹಿತ ಈ ಸರಿ ಎಲೆಕ್ಷನ್ ನಿಂತ್ಕೋತಾ ಇದ್ದಾನೆ ಹಣ ಸಹಾಯ ಬೇಕು ಅಂತ ಕೇಳ್ದ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ ನೀನು ಈಗಲೇ ಹೇಳಿ ತುಂಬಾ ಒಳ್ಳೇದಾಯ್ತು ರಾಜಕೀಯ ಸಂಬಂಧಪಟ್ಟಿರೋ ವ್ಯಕ್ತಿಗಳಿಗೆ ಇಂಥ ಪರ್ಪಸ್ಗಳಿಗೆಲ್ಲ ಹಣ ಕೊಡಬಾರ್ದು ಅಂತ ಮಾವನ ದೃಢ ನಿರ್ಧಾರ ನಾನೀಗ ಆ ಪ್ರಿನ್ಸಿಪಲ್ ಮುರಿಯೋ ಚೆನ್ನಾಗಿರೋಲ್ಲ ಆಫ್ಟರ್ ಆಲ್ ಈ ಸ್ಮಾಲ್ ಡೊನೇಷನ್ ಇಂದ ನಾಳೆ ನಮಗೆ ಎಷ್ಟು ಲಾಭ ಇದೆ ಅಂತ ನಿಂಗೆ ಗೊತ್ತಾಗ್ತಾ ಇಲ್ಲ ನೋಡು ಇವತ್ತಲ್ಲ ನಾಳೆ ಅವನ ಮಂತ್ರಿ ಆಗ್ತಾನೆ ಈ ಕಾರಣದಿಂದನೇ ಮಾವ ಇಂಥದಕ್ಕೆಲ್ಲ ಫೈನಾನ್ಸ್ ಮಾಡದೇ ಇರೋದು ರಾಜ ಪದವಿಲಿರೋರು ಯಾರು ಸ್ವಭಾವತಃ ಕೆಟ್ಟವರಾಗಿರಲ್ಲ ನಿಜವಾಗ್ಲೂ ಜನಸೇವೆ ಮಾಡಬೇಕು ಹತ್ತು ಜನಕ್ಕೆ ಬೇಕಾದರಾಗಿ ಬಾಳ್ಬೇಕು ಅಂತ ಹೇಳ್ತಾರೆ ಅವ್ರನ್ನ ಕೆಡಿಸಿ ತಪ್ಪುದಾರಿ ಎಳೆಯೋರೇ ನಾವು ಇಂಥ ಸಮಯದಲ್ಲಿ ಚಿಲ್ಲರೆ ಸಹಾಯ ಮಾಡಿ ಪ್ರತ್ಯುಪಕಾರ ಬಯಸಿ ಅವ್ರ ಬುದ್ಧಿನೇ ಹಾಳು ಮಾಡಿಬಿಡ್ತೀವಿ ಎಲ್ಲರೂ ಹಾಗಾಗ್ತಾರೆ ಅಂತ ಅಲ್ಲ ಹೆಚ್ಚು ಜನಕ್ಕೆ ಕೆಟ್ಟ ಸ್ನೇಹಿತರ ಒತ್ತಡದಿಂದಾನೇ ಅನ್ಯಾಯ ಆಗೋದು ಇಂಥ ಒಂದು ಅಪರಾಧ ನಮ್ಮಿಂದ ಯಾಕೆ ಆಗ್ಬೇಕು ಹೇಳು ನಿಜ ಈ ಫ್ಯಾಕ್ಟರಿ ವ್ಯಾಪಾರ ಎರಡು ನಿನ್ ಸ್ವಂತದ್ದಲ್ಲ ಅದಕ್ಕೆ ಬಾಯಿ ತುಂಬಾ ನೀತಿ ಮಾತಾಡ್ತಾ ಇದೀಯ ನನ್ನ ಸಿನ್ಸಿಯಾರಿಟಿ ಬಗ್ಗೆ ನೀನು ಈ ಥರ ಸಂದೇಹ ಪಡ್ತಿ ಅಂತ ನಾನು ಖಂಡಿತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರಿ ಬೆಟರ್ ದಿ ಸ್ಟಾಪ್ ದಿಸ್ ಆರ್ಗ್ಯುಮೆಂಟ್ ಹಿಯರ್ ಚೆಕ್ ಕೊಡು ಐ ಆಮ್ ಸಾರಿ ರಾಜ ನೀನ್ ಹೇಳ್ತಿರೋ ಕಾರಣ ಮಾವನ್ ಪ್ರಿನ್ಸಿಪಲ್ಗೆ ಅಗೇನಿಸ್ಟ್ ಆಗಿರೋದ್ರಿಂದ ಐ ಕಾಂಟ್ ಗಿವ್ ಯು ದಿ ಚೆಕ್ ಹ
ಹಾಗಾದ್ರೆ ಚೆಕ್ ಕೊಡೋದಿಲ್ಲ ಅಲ್ಲ ಯು ಮಸ್ಟ್ ನೋ ಐ ಆಮ್ ನಾಟ್ ಆಸ್ಕಿಂಗ್ ಯುವರ್ ಮನಿ ಹಣ ನಿಮ್ಮ ಮಾವಂದೇ ಇರಬಹುದು ಆದರೆ ಪವರ್ ಆಫ್ ಅಟಾರ್ನಿ ಬರ್ಕೊಟ್ರದ್ದು ನನಗೆ ಐ ಕ್ಯಾನಾಟ್ ಮಿಸ್ಯೂಸ್ ಮೈ ಪವರ್ ಶಂಕರ್ ನಾನು ನನ್ನ ಫ್ರೆಂಡ್ ಮಾತು ಕೊಟ್ಟಿದ್ದೀನಿ ಅದನ್ನ ಉಳಿಸ್ಕೋಬೇಕಾದ್ರೆ ನನ್ನ ಕರ್ತವ್ಯ ನಾನೇ ನನ್ನ ಕರ್ತವ್ಯ ಕಡ್ಡಿಯಾಗಿ ನಿಂತಿಲ್ವಲ್ಲ ಮೇಲೆ ಆಸ್ತಿ ಎಷ್ಟಿದ್ದೇನು ಯಾಗಿದೆ ರಾಜ ನಮ್ಮ ಆಸ್ತಿಲಿರೋ ಒಂದೊಂದು ಪೈಸನು ಪ್ರಿನ್ಸಿಪಲ್ ಇಟ್ಕೊಂಡು ಸಂಪಾದಿಸಿರೋದು ಅದನ್ನು ಖರ್ಚು ಮಾಡಬೇಕಾದ್ರೂ ಕೂಡ ಅದೇ ರೀತಿ ಪ್ರಿನ್ಸಿಪಲ್ ಇಟ್ಕೊಂಡೆ ಶಂಕರ್ ಹೆಚ್ಚು ಮಾತಬೇಕಾಗಿಲ್ಲ ನನಗೆ ಬೇಕಾಗಿರೋ ಹಣ ಅದು ಕೊಡೋಕ್ಕಾಗದೇ ಇದ್ಮೇಲೆ ಯಾಕೆ ಭಾಷೆ ಬಗ್ಗೆ ನೀನು ಏನ್ ಬೇಕಾದ್ರೆ ತಿಳ್ಕೊ ಮಾವ ಇಲ್ಲಿ ಇದ್ದಿದ್ರೆ ನಾನೇ ನಿನ್ಗೆ ಉತ್ತರ ಕೊಟ್ಟನು ಅದೇ ಉತ್ತರ ಸಿಕ್ತಾ ಇದ್ದೀನಿ ಯಾಕೆಂದ್ರೆ ವ್ಯವಹಾರಕ್ಕೊಂದು ರೀತಿ ನೀತಿ ಅನ್ನೋದು ರೀತಿ ನೀತಿ ಮಾಡಿರೋದು ನಮ್ಮ ಸುಖ ಸಂತೋಷಕ್ಕೋಸ್ಕರ ನಮ್ ನೆಮ್ಮದಿನೇ ಅದಕ್ಕೆ ಬಲಿ ಕೊಟ್ಟು ಸಂಖ್ಯೆ ಪಡೋಕಲ್ಲ ರಾಧಾ ನಿಮ್ ರೂಲ್ಸ್ಗೂ ರೆಗ್ಯುಲೇಷನ್ಗೂ ತಪ್ಪ ಕಾಣ್ಬಹುದು ಆದ್ರೆ ಶಂಕರ್ ಅವ್ರು ಕೊಟ್ಟಿರೋ ಮಾತನ್ನ ಉಳಿಸಿ ಮರ್ಯಾದೆ ಕಾಪಾಡೋದು ನಮ್ ಕರ್ತವ್ಯ ಮಾಡಿರೋ ತಪ್ಪು ಅಂತ ಗೊತ್ತಾದ್ಮೇಲೆ ಅದನ್ನ ತಿದ್ಕೊಂಡು ಸುಮ್ಮನಾಗ ಜಾಣತನ ಕೊರತು ಅದಕ್ಕೆ ಅಂಟ್ಕೊಂಡು ಮುಂದುವರಿಬಾರ್ದು ಯಾವುದು ಜಾಣತನ ಯಾವುದು ದಡ್ತನ ಅಂತ ನಮಗೂ ಗೊತ್ತಿದೆ ಅದನ್ನ ನಿನ್ನಿಂದ ಕಲಿಬೇಕಾಗಿಲ್ಲ ಜೀವನದಲ್ಲಿ ನೀನು ಒಬ್ಬನೇ ಅಲ್ಲ ಶಂಕರ್ ಆಡಿದ ಮಾತನ್ನ ಸಾಸೋನು ನಮಗೂ ಸಾಸಕ್ ಬರುತ್ತೆ ನಿನ್ನ ಹತ್ರ ಏನ್ ಮಾತು ಹೇಳು ನೀವ್ ಆಡಿದ ಮಾತನ್ನ ಉಳಿಸ್ಕೊಳ್ಳುತ್ತಾರೆ ನಿನ್ನೊಪ್ಪಿಗೆ ಯಾರಿಗ್ ಬೇಕು ಇದು ನನ್ನೊಡವೆ ಕೊಡ್ತಾ ಇರೋದು ನನ್ ಗಂಡನಿಗೆ ನಮ್ ಸಂಸಾರದ ಮಧ್ಯೆ ತಲೆ ಹಾಕಿ ಆಕ್ಷೇಪಣೆ ಮಾಡೋದಕ್ಕೆ ನೀನ್ ಯಾರು ರಾಧಾ ನೀನ್ ಈ ಪ್ರಶ್ನೆ ಕೇಳ್ತಾ ಇದ್ದೀಯ ರಾಧಾ ಒಡವೆ ನಿಂದೇ ಇರಬಹುದು ಅದನ್ನು ಕೊಡ್ತಿರೋದು ನಿನ್ನ ಗಂಡನಿಗೆ ಇರಬಹುದು ಆದರೆ ವ್ಯವಹಾರ ನಡೀತಿರೋದು ಈ ಮನೆಯಲ್ಲಿ ಈ ಮನೆ ಮರ್ಯಾದೆ ಕಾಪಾಡಬೇಕಾದ ಹೊಣೆ ನನಗೆ ಸೇರಿದೆ ಈ ಸಂಸಾರಕ್ಕೆ ಸೇರಿದ ವ್ಯಕ್ತಿ ಮೈ ಮೇಲೆ ಒಡವೆ ಮಾರಿ ಹಣ ತಗೊಂಡ ಅಂತ ಗೊತ್ತಾದ್ರೆ ನಾಳೆ ಕೇಳ್ಬೋದು ಏನಂತಾರೆ ನಾಲ್ಕು ಜನಗಳ ಮಧ್ಯೆ ನಮ್ಮ ಮಾವನ ಗೌರವ ಏನಾಗುತ್ತೆ ರಾಧಾ ನನ್ನ ಉಸಿರಾಡ್ತಿರೋವರೆಗೂ ಈ ಮನೆ ಮಾನ ಮರ್ಯಾದೆಯನ್ನು ಕಾಪಾಡ್ಕೊಳ್ಳೋ ಅಂತ ಯೋಗ್ಯತೆ ನನಗಿದೆ ಇದನ್ನು ಹಾಳು ಮಾಡೋದಕ್ಕೆ ನಾನು ಎಂದೂ ಅವಕಾಶ ಕೊಡೋದಿಲ್ಲ ಸತ್ಯ ನೋಡ್ದೆ ರಾಧಾ ಹೇಗೆ ಮಾತಾಡ್ತಾ ಇದ್ದಾನೆ ಇವನ ಕೈ ಸಿಕ್ತು ಅವನ ಬದುಕಕ್ಕೂ ಬಿಡಲ್ಲ ಸಾಯಕ್ಕೂ ಬಿಡಲ್ಲ ಹೀಗೆ ಚಿತ್ರ ಹಿಂಸೆ ಮಾಡಿ ಒದ್ದಾಡೋದನ್ನ ನೋಡದೆ ಇವನಿಗೊಂದು ಇನ್ನೊಂದು ಆಗಿದೆ ಮದುವೆ ಮುಂಚೆ ಎಷ್ಟೊಂದು ಚೆನ್ನಾಗಿದೆ ಸ್ವತಂತ್ರವಾಗಿ ಹಕ್ಕಿಯಾಗಿ ಹಾರಾಡ್ಕೊಂಡು ಹಾಯಾಗಿದೆ ಯಾವ ಕೆಟ್ಟಗಳಿಗೆ ನೀ ಮನೆಯೊಳಗೆ ಕಾಲಿಕ್ ಹೋಗುತ್ತಾರೆ ಬಟ್ಟೆ ಕತ್ತರಿಸಿಕೊಂಡು ಬೇರೆ ಕೇಳಿಸಿಕೊಂಡು ಹಕ್ಕಿಯಾಗಿದೆ ಹೆಸರಿಗೆ ಕೋಟ್ಯಾಧೀಶದ ಮನೆ ಅಳಿಯ ಚಿಲ್ಲರೆ ಕಾಸು ಖರ್ಚು ಮಾಡಬೇಕಾದಂತ ಅವ್ಯಕ್ತ ಕೆಲವು ಕಾರಣ ಬೇಡ ಬೇಡ ಈ ಅನಾದರಣೆ ಬದುಕು ನನಗೆ ಬೇಕಾಗಿಲ್ಲ ಈ ಹಂಗನ ಅರಮನೆ ಇರೋದಕ್ಕಿಂತ ಯಾವುದಾದ್ರೂ ಮರದ ಕೆಳಗೆ ಅಂಬಿನೋ ಗಂಜಿನ ಕುಡ್ಕೊಂಡಿದ್ರೆ ಎಷ್ಟೋ ನೆಮ್ಮದಿ ಆಗಿರುತ್ತೆ ರಾಧಾ ನಿಮ್ಗೆ ಜೈಲು ವಾಸ ಅನುಭವಿಸಕ್ಕೆ ನನ್ನಿಂದ ಸಾಧ್ಯವಿಲ್ಲ ನಾ ಹೊರಡ್ತೀನಿ ನೀವೇ ಇದ್ದೆ ಹೋದ್ಮೇಲೆ ನನಗೆ ತಾನೇ ಆಗಿದ್ದಾರೆ ಈ ಮನೆಯಲ್ಲಿ ನನ್ನ ಗಂಡನ ಮನಸ್ಸು ಸಂತೋಷ ಪಡಿಸಕ್ಕೆ ಅವಕಾಶ ಇದ್ದೀರೋ ಈ ನನ್ನ ಮಾತು ಯಾರು ತಾನೇ ಬೇಕಾಗಿದೆ ನಡೀ ಹೋಗೋಣ ಶಂಕರ ರಾಜ ಕೇಳಿದ ಹಣ ಕೊಟ್ಬಿಡು ಅಮ್ಮ ಅದು ನಿನಗೆ ನನಗೆ ಸೇರಿದ ಹಣ ಅಲ್ಲ ನಾವು ನಮಗೆ ಬೇಕಾದ ಖರ್ಚು ಮಾಡಕ್ಕೆ ಹಣ ಇರೋದು ನಮ್ಮ ಸುಖ ಸಂತೋಷಕ್ಕೆ ಹೊರತು ಅದ್ರ ಶಕ್ತಿಯಿಂದ ಇನ್ನೊಬ್ಬರ ಮೇಲೆ ಅಧಿಕಾರ ಚಲಾಯಿಸೋದಕ್ಕಲ್ಲಪ್ಪ ಮಾವ ಫಾರಿನ್ಗೆ ಹೋಗೋವಾಗ ಅವನ್ನೆಲ್ಲ ಆಸ್ತಿನ ನೋಡ್ಕೊಳ್ಳೋ ಹೊಣೆ ನನಗೆ ಒಪ್ಪಿಸೋಗಿದ್ದಾನೆ ಈ ಐಶ್ವರ್ಯಕ್ಕೆಲ್ಲ ನಾನೊಬ್ಬ ಕಾವಲುಗಾರನಷ್ಟೇ ನನ್ನ ಕೆಲಸ ನಾನು ನಿಷ್ಠೆಯಿಂದ ನಿರ್ವಹಿಸೋದಕ್ಕೆ ಅಡ್ಡ ಬರಬೇಡ ದಯವಿಟ್ಟು ಪ್ಲೀಸ್ ವೆರಿ ಗುಡ್ ತಾಯಿ ಮಗ ಇಬ್ರು ಮಾತಾಡ್ಕೊಂಡು ಚೆನ್ನಾಗಿ ನಾಟಕ ಆಡ್ತಾ ಇದ್ದೀರ ಮಗುನ್ ಜಿಗಿಟಿ ಅಳಸೋರೊಬ್ರಾದ್ರೆ ತೊಟ್ಲು ತೂಗೋರು ಇನ್ನೊಬ್ರು ನಮ್ಮನ್ನೇನು ಈ ಮನೇಲಿ ಕೂಲಿ ಹಿಡಿದ ಬಿದ್ದಿರೋ ಕಂಗಾಲಿಗಳನ್ನು ತಿಳ್ಕೊಂಡಿದ್ದೀರೋ ಇವ್ರ ಜೊತೆಲಿ ಮಾತಾಡ್ತಾ ಇದ್ರೆ ನಮ್ಮಲ್ಲೇ ರಾಗಿ ರಾಧಾ ದಯವಿಟ್ಟು ದುಡ್ಕಬೇಡಿ ಈಗ ನಿಮ್ಮ ಅಪ್ಪ ಅಮ್ಮ ಇಬ್ರು ಹತ್ರ ಇಲ್ಲ ಮೊದಲೇ ನೀನು ಬಸ್ರಿ ಈ ಸಮಯದಲ್ಲಿ ಯಾರೊಬ್ರು ಆರೈಕೆ ಇಲ್ಲದೆ ನೀನೊಬ್ಳೆ ಮನೆ ಬಿಟ್ಟು ಹೋಗೋದು ಯಾರು ಒಳ್ಳೇದಲ್ಲಮ್ಮ ಅಯ್ಯೋ ನಾನೇನ್ ಮಾಡ್ಲಿ ಯಾರಿಗೆ ಹೇಳ್ಕೊಳ್ಳಿ ನನ್ನ ಸಂತಾನ ಇಷ್ಟು ದಿನ ನಾವುಗಳೆಲ್ಲ ಎಷ್ಟು ಅನ್ಯೋನ್ಯವಾಗಿ ಹೊಂದ್ಕೊಂಡಿದ್ದು ಹಾಲಿನಂತ ಸಂಸಾರ ಇಷ್ಟು ಬೇಗ ಹೀಗೆ ಒಡೆಯುತ್ತೆ ಅಂತ ನಾನು ಕನಸಿನಲ್ಲೂ ಅನ್ಕೊಂಡಿರ್ಲಿಲ್ಲ ಕ್ಷಮಿಸ್ಬಿಡತ್ತೆ ನಿನ್ ಮನಸ್ಸಿನ ಸಂಕಟ ನನಗೆ ಅರ್ಥವಾಗುತ್ತೆ ನಾನೇನ್ ಮಾಡ್ಲಿ ಹೇಳು ಅವ್ರ ನೆರಳು ನಾನು ಆ ನನ್ನ ದೇವ್ರು ಎಲ್ಲಿರ್ತಾರೋ ಅಲ್ಲಿ ಇರ್ಬೇಕಾದ್ದು ನನ್ನ ಧರ್ಮ ನನ್ ಬರ್ತೀನಿ ರಾಧಾ ನೀನ್ ನಮ್ಮಿಂದ ದೂರವಾಗಿರ್ಲೇಬೇಕು ಅಂತ ತೀರ್ಮಾನ ಮಾಡೋ ಹಾಗಿದ್ರೆ
ಈ ಮನೆಯಿಂದ ಹೋಗಬೇಕಾದವಳು ನೀನಲ್ಲ ನಾನು. ಅತ್ತೆ ಇಲ್ಲ ಇಲ್ಲ ಅತ್ತೆ, ನೀನು ನಿಲ್ಲಿಸಿದ ಮನೆ ಇದು. ಇಲ್ಲಿರೋ ಒಂದೊಂದು ಇಟ್ಟಿಗೆನು ಒಂದೊಂದು ವಸ್ತುನು ನಿನ್ನ ಹೆಸರನ್ನೇ ಹೇಳ್ತಾ ಇವೆ. ನೀನು ಈ ಮನೆ ಹೊಸದಾಗಿದ್ರೆ ಖಂಡಿತ ಯಾರಿಗೂ ಒಳ್ಳೇದಾಗಲ್ಲ. ಇಲ್ಲ ರಾಧ, ಈ ಮನೆ ಕಟ್ಟಿದ್ದೆ ನಿನ್ನ ಹೆಸರಿನಲ್ಲಿ, ನಾವೆಲ್ಲ ಇದ್ದಿದ್ದೆ ನಿನ್ನ ಸಂತೋಷಕ್ಕಾಗಿ. ಅದಕ್ಕೆ ಅಡ್ಡಿಯಾಗಿರುವಾಗ ನಾನು ಯಾವ ಸಾಮ್ರಾಜ್ಯ ಆಡೋದಕ್ಕೋಸ್ಕರ ನಾನು ಇಲ್ಲಿರ್ಬೇಕಮ್ಮ? ನಿನ್ನ ಮನೆ, ನಿನ್ನ ಗಂಡ, ನಿನ್ನ ಸಂಸಾರ, ನೀವು ಸುಖವಾಗಿದ್ರೆ ನನಗಷ್ಟೇ ಸಾಕು. ಶಂಕರ ಇಲ್ಲಿಂದ ಹೊರಡೋದಕ್ಕೆ ಸಿದ್ಧ ಮಾಡಿ. ಮಹಾಲಕ್ಷ್ಮಿ ಕಬೀಲ್ ಸುಟಿಯ, ನಮ್ಮ ಮೇಲೆ ಕರಕರ ತೋರಿಸಿ ಭಾರಿ ಧರ್ಮ ಮಾಡಕ್ ನಡೆಸ್ತಾ ಇದ್ರಿಟ್ಟು ನಿಮ್ಮ ಮೂಢ ನಂಬಿಕೆಯಿಂದ ಈ ಮನೆಯವರನ್ನೆಲ್ಲ ಮುಟ್ಟಾಡನ ಮಾಡಿ ಸಾಕು. ತಗೊಂಡಾಗ ರಾಜಾ, ಇದನ್ನ ನನ್ನ ಜೊತೆಲಿ ತಗೊಂಡು ಹೋಗೋದು ತುಂಬಾ ಸುಲಭ ಕೆಲಸ. ಹಾಗ ಮಾಡಿದ್ರೆ ಈ ಮನೆ ಶ್ರೇಯಸ್ಸು, ಶುಭ ಸಂಪತ್ತು, ಸೌಭಾಗ್ಯಗಳನ್ನ ಸೂರೆ ಮಾಡಿದ ಹಾಗಾಗುತ್ತೆ. ನಿನಗೆ ಗೊತ್ತಿಲ್ಲಪ್ಪ, ಇದ್ರ ಹಿಂದೆ ಒಂದು ದೊಡ್ಡ ಕಥೆನೆ ಇದೆ. ಬೇಡ ರಾಜ ಬೇಡ, ನನ್ನ ಬಲವಂತ ಮಾಡ್ಬೇಡಪ್ಪ. ನಿಮ್ಮ ಈ ಕಟ್ಟ ಕಥೆಗಳನ್ನ ಈಗಿನ ಕಾಲದ ಚಿಕ್ಕ ಮಕ್ಕಳು ನಂಬೋದಿಲ್ಲ. ಮರ್ಯಾದೆಯಾಗಿ ನೀವೇ ಅದನ್ನು ತಗೊಂಡು ಹೋಗ್ತಿರೋ ಅಥವಾ ನಾನೇ ಅದನ್ನ ಮುರಿದು ಹೊರಗಡೆ. ದಯವಿಟ್ಟು ಹಾಗೆ ಮಾಡಬೇಡಿ. ಯಾಕೆ, ಇದು ನಿನಗೆ ಬೇಕೇನು? ನಿಮಗೆ ಬೇಡವಾದ್ದು ನನಗೂ ಬೇಡ. ಆದ್ರೆ ಈ ಚರಕ ನಮ್ಮ ಅಪ್ಪನ, ನಮ್ಮ ಅತ್ತೆನ ಸಾಕಿದ್ದು ತುಂಬಾ ಪವಿತ್ರವಾದ್ದು. ಇದನ್ನ ನೀವು ನಿಮ್ಮ ಕೈಯಾರ ಹೊರಗೆ ಎಸಿಬೇಡಿ. ಅದರಿಂದ ಖಂಡಿತ ನಮ್ಗೆ ಒಳ್ಳೇದಾಗಲ್ಲ. ನಿಮಗೆ ಬೇಡ ಅಂದ್ರೆ ತಗೊಂಡು ಹೋಗಿ ಅಂತ ನಾನು ಅವರ ಕೈ ಮುಗಿದು ಕೇಳ್ಕೊಳ್ತೀನಿ. ಸಿಲ್ಲಿ ಸೆಂಟಿಮೆಂಟ್. ಸಮೀಕ್ ಸರಿಯಾಗಿ ನಾವು ಅವ್ರ ಫ್ಯಾಕ್ಟರಿನ ಬಿಟ್ಕೊಡ್ಬೇಕು ಹೋದ್ರೆ ಒಂದಕ್ಕೆ ಎರಡರಷ್ಟು ಕಾಂಪನ್ಸೇಷನ್ ಕೊಡ್ಬೇಕಾಗಿ. ಇಲ್ಲಿ ನೋಡಿದ್ರು ಮೆಷಿನರಿ ಯಾವ ಸರಿಯಾಗಿ ಪೂರ್ತಿನೇ ಆಗಿದೆ. ಆದ್ರಿಂದ ನೀವೆಲ್ಲ ಇವತ್ತಿನಿಂದ ಸ್ವಲ್ಪ ಓವರ್ ಟೈಮ್ ಮಾಡ್ಬೇಕು. ಅದಕ್ಕೆ ಮಾಡೋಣ ಮ್ಯಾನೇಜ್ಮೆಂಟ್ ನಮ್ಗೆ ರಾತ್ರಿ ಹೊತ್ತು ಫುಟ್ ಕರೆ ಮಾಡ್ಬಿಟ್ರೆ ಸರಿ, ಯಾಕೆಂದ್ರೆ ನಾವ್ ಇರೋದು ಊರಾಚೆ. ಇಲ್ಲಿ ಬೇಕು ಅಂದ್ರೆ ಥ್ಯಾಂಕ್ ಯು ಸರ್. ಶಂಕರ್ ಅವ್ರು ಫೋನ್ ಮಾಡಿದ್ರು, ಕೃಷ್ಣ ಅವ್ರು ಮೀಟ್ ಮಾಡ್ಬೇಕು. ಬೇಬಿ ಫುಡ್ ಫ್ಯಾಕ್ಟರಿ ಮ್ಯಾನೇಜ್ಮೆಂಟ್ ಇಂದ ಕಾಗದ ಬಂದಿದೆ. ಅವ್ರ ಫ್ಯಾಕ್ಟರಿ ಇನಾಗ್ರೇಷನ್ ನ ಚೀಫ್ ಮಿನಿಸ್ಟರ್ ಮಾಡ್ತಾರಂತೆ. ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಇವತ್ತಿಂದ 265 ದಿವಸ ಇದೆ ಅಷ್ಟೇ. ಈ ಪುರಾಣ ಎಲ್ಲ ನನ್ನ ಹತ್ರ ಕೇಳ್ತಾ ಇದೆ. ನನ್ನಿಂದ ಏನಾಗ್ಬೇಕು ಅಷ್ಟು ಮಾತ್ರ ಹೇಳಿ. ಟೆಲ್ ಮೀ ವಾಟ್ ಎಕ್ಸಾಕ್ಟ್ಲಿ ಯು ವಾಂಟ್ ಫ್ರಮ್ ಮೀ. ನನ್ನ ಆತಂಕ ನಿಮ್ಗೆ ಅರ್ಥ ಆಗ್ತಿಲ್ಲ ಮಿಸ್ಟರ್ ರಾಜ. ಐ ಆಮ್ ಓನ್ಲಿ ಆಂಕ್ಷಿಯಸ್ ದಟ್ ಯು ಮಸ್ಟ್ ಫಿನಿಶ್ ಇನ್ಸ್ಟಾಲ್ ಇನ್ ದ ಫ್ಯಾಕ್ಟರಿ ಬಿಫೋರ್ ದಟ್ ಡೇಟ್. ದಟ್ಸ್ ಆಲ್. ಮಿಸ್ಟರ್ ಶೇಖರ್, ನೀವು ಈ ತರ ನಮ್ಮನ್ನು ಆಗಾಗ್ಗೆ ಕರೆದು ಸುಮ್ ಸುಮ್ಮನೆ ವರಿ ಮಾಡ್ಕೊಂಡಾಗ ಮಾತ್ರ ನಮ್ಮ ತಲೆ ಕಟ್ಸೋದನ್ನ ನೋಡಿದ್ರೆ
ಈ ಫ್ಯಾಕ್ಟರಿಗೆಲ್ಲ ನೀವು ಒಬ್ಬರೇ ಜವಾಬ್ದಾರಿ ತಿಳ್ಕೊಂಡು ನಡೀತಾರೋ ಮನುಷ್ಯ ಅನ್ಕೊಂಡ್ರಾಗಿದೆ. ಯು ಶುಡ್ ನೋ ಐ ಆಮ್ ಎ ಮೋರ್ ರೆಸ್ಪಾನ್ಸಿಬಲ್ ಪರ್ಸನ್ ದನ್ ಯು ಅಂಡ್ ಐ ನೋ ವಾಟ್ ಶುಡ್ ಬಿ ಡನ್ ಎ ಜಾಬ್ ಇಸ್ ಗಿವನ್ ಟು ಮೀ ಬೆಟರ್ ಯು ಲರ್ನ್ ಎಟಿಕೇಟ್. ಅತ್ತೆ ಯಾಕೆ ಅಳ್ತಿದ್ದೀರಿ? ನಿನಗೆ ಅರ್ಥವಾಗೋದಿಲ್ಲ ಶಾಂತ, ಎಷ್ಟೋ ವರ್ಷಗಳಿಂದ ಬೆಳೆಸ್ಕೊಂಡು ಬಂದ ಪ್ರೀತಿ ವಿಶ್ವಾಸ ಒಡೆದೋದ್ ನೆನೆಸ್ಕೊಂಡ್ರೆ ನನಗೆ ತುಂಬಾ ಸಂಕಟವಾಗುತ್ತೆ. ಇಂಥ ಸಮಯದಲ್ಲಿ ರಾಧೇನ ಒಂಟಿಯಾಗಿ ಅನಾಥೆಯಾಗಿ ಬಿಟ್ಬಿಟ್ಟು ಬಂದ್ಬಿಟ್ಟೆ. ನಾಳೆ ಅವ್ರ ಅಪ್ಪ ಅಮ್ಮ ಬಂದು ಕೇಳಿದ್ರೆ ಏನು ಹೇಳಿ ಅವ್ರಿಗೆ ಹೇಗೆ ಸಮಾಧಾನ ಮಾಡಲಿ? ಕೊರಗಿ ಕೊರಗಿ ನಿನ್ ದೇಹ ಹಾಳ್ ಮಾಡ್ಕೋಬೇಡಾರ, ಸ್ವಲ್ಪ ಸಮಾಧಾನ ಮಾಡ್ಕೋ. ನೋಡಿ ನನ್ ಶ್ರೀಮಂತ ದಿವಸ ಶಾಂತ ಒಂದ್ ಹಾಡು ಹಾಡಿದ್ಲಲ್ಲ, ಅದ್ ನಿಮ್ಗೆ ಜ್ಞಾಪಕ ಇದೆಯಾ? ಇವಾಗ ಅದನ್ನೆಲ್ಲ ಜ್ಞಾಪಿಸ್ಕೋಬಾರ್ದಮ್ಮ, ಜ್ಞಾಪಿಸ್ಕೋಬಾರ್ದು. ನೀ ಮಲ್ಕೋ ರಜ, ಮಲ್ಕೋ. ಕೃಷ್ಣನೇ ಬರುವನು ರಾಧೆ ಬರುವಳು ಮಾತೆಯ ಮಡಿಲು ತುಂಬಿರಲಿ ನವಕುಶ ಸುಖ ತರಲಿ ಅರಿಶಿನ ಕುಂಕುಮ ಸೌಭಾಗ್ಯ ತಂದ ತಾಯಾಗುವ ಆನಂದ. ರಾಧೆ ಮುಗಿದೈತೆ. ಹೌದಂತಮ್ಮ, ಅವಳು ಮಹಡಿ ಮೇಲಿಂದ ಬಿದ್ದು ಅವಳು ಉಳ್ಕೊಂಡಿದ್ದೆ ಕಷ್ಟವಾಯ್ತು. ರಾಧಾ ರಾಧಾ, ಇಷ್ಟು ಜನ ಇದ್ದುಕೊಂಡು ಕೂಡ ತಮ್ಮ ಹಾಗೆ ನೀನ್ ಸಂಕಟ ಪಡೋಸ್ತಿದ್ದೀವಿ ಅಂತಲ್ಲ, ಆ ಸಮಯದಲ್ಲಿ ನಿಮ್ಗೆ ಏನಾಯ್ತು ಅಂತ ವಿಚಾರಿಸೋದಕ್ಕೆ ಉಪಚಾರ ಮಾಡೋದಕ್ಕೂ ಕೂಡ ಒಬ್ರು ಹಿಂದೆ ಹೋದ್ರಲ್ಲಮ್ಮ. ಬರೋ ಗ್ರಹಚರಣೆ ಯಾರು ತಪ್ಸಕ್ಕಾಗಲ್ಲಮ್ಮ. ಅದು ಸಾಕ್ಷಿನ ಇರೋ ಮಾಡೋದ್ ಮಾಡ್ಬಿಟ್ಟು ವೇದಾಂತ ಹೇಳೋದಕ್ಕೆ ಬರಬೇಡ. ನಿನ್ನಿಲ್ಲಿ ಸಂಸಾರ ಹೀಗಾದ್ದು, ರಾಧಾ ನಾವು ದೂರವಾದ್ದು, ಇವತ್ ನಾನು ಅವಳು ಕಷ್ಟ ಪಡ್ತಾ ಇರೋದು ನೀನಿಲ್ಲ ಕಣೋ. ಅತ್ತೆ ದಯವಿಟ್ಟು ಹಾಗನ್ಬೇಡಿ. ಯಾಕನ್ಬಾರ್ದು, ಇವನ್ ಕೆಟ್ಟ ಹಠದಿಂದ ತಾನೇ ಪ್ರಶಾಂತವಾದ ನಮ್ಮ ಕುಟುಂಬದಲ್ಲಿ ಬಿರುಗಾಳಿ ಅದು ಅಲ್ಲೂ ಕಲ್ಲೋಲ ಆಗಿದ್ದು ಅಲ್ವೋ. ಆವತ್ತು ಈ ಮನೆಗೆ ನಾನು ಸೇವಕ, ಈ ಮನೆ ಅಂತಸ್ತು ಘನತೆ ಗೌರವಗಳನ್ನ ಕಾಪಾಡ್ಕೊಂಡು ಬರ್ಬೇಕಾದ್ದು ನನ್ನ ಕರ್ತವ್ಯ ಅಂತ ನೀನ್ ಭಾಷಣ ಮಾಡಿದೆಯಲ್ಲ, ಇನ್ನೇನು ನೀನ್ ಕಾಪಾಡ್ಕೊಂಡು ಬಂದಿದ್ದು?
ಪಾಪ ರಾಧಾ, ಅವಳಿಗೊಂದು ಬೈಕೆ ತೀರ್ಸೋದಿಲ್ಲ, ಅವಳಿಗೊಂದು ಆದರೆ ತೋರಿಸೋರಿಲ್ಲ, ಅಷ್ಟು ದೊಡ್ಡ ಬಂಗ್ಲೆಯಲ್ಲಿ ದಿಕ್ಕು ದಿವಾಳಿ ಅಂತ ಪರದೇಶ ಆಗ್ಬಿಟ್ಟಿದ್ದಾಳು. ಅವಳನ್ನ ಈ ನಿನ್ ರೀತಿ ನೀತಿ ಕರ್ತವ್ಯದ ಹೊಣೆ ಮಾತಿನ ಹಠ ಯಾವ್ದಾದ್ರು ಒಂದು ಒಂದಾದ್ರೂ ಕಾಪಾಡಿದೆಯೇನೋ? ಹೆತ್ತು ತಾಯಿ ಹೇಳ್ತಿದ್ದಾಳಲ್ಲ, ಅಕ್ಕರೆ ಗಲ್ದಿದ್ರು ಅಪಕ್ಷಾತಿಗಾದ್ರೂ ಅವಳು ಮಾತು ಕೇಳೋಣ ಅನ್ನೋ ಭಾವನೆ ನಿನ್ ಬರ್ಲಿಲ್ವಲ್ಲೋ? ಹೇಗಿದ್ದೋಳ್ ಬಾಳು, ಹೇಗಾಗೋಯ್ತು? ಸದಾ ನಗಿನಗ್ತಾ ಇದ್ದ ಮುಖ, ಅವಳು ಒಂದು ದಿನವಾದ್ರೂ ಅವಳ ಕಣ್ಣಲ್ಲಿ ನೀರು ಹಾಕಿದ್ದೆ ನಾ ನೋಡ್ಲಿಲ್ಲ. ರಾಧಾ, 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 ಭಾಷಾಂತ ಹೋಗೋಣ. ಎಲ್ಲಿಗತ್ತೆ? ನಮ್ಮನೆಗೆ, ನಮ್ ರಾಧ ನೋಡ್ದಕ್ಕೆ. ಇರೋ ಜಾಗದಲ್ಲಿ ಅವ್ನು ನೆಮ್ಮದಿ ಕೊಡೋದು ಬಿಟ್ಟು ಹತ್ರ ಹೋಗಿ ಮತ್ತೆ ಆ ಮನೆ ಅಶಾಂತಿ ಹೊಡೋದ್ರಿಂದ ಏನ್ ಸಾಧ್ಯತೆ ಕಾಣುತ್ತೆ ಹೇಳು? ಯಾಕೋ ಹೀಗ್ ಮಾತಾಡ್ತಾ ಇದೀಯಾ? ಯಾಕೋ ಹೇಳಿದಕ್ಕೆಲ್ಲ ಹೀಗೆ ಎದುರುವಾಗಿಸ್ತಾ ಇದೀಯಾ? ನಿನ್ನ ಹೃದಯ ಇಲ್ವೇನು? ರಕ್ತ ಭಾಷಾನ ಸತ್ಕೊಳ್ತೇನು? ಅವನಂದ್ರೆ ಅಂತಾನೆ, ಕೋಪ ಬಂದ್ರೆ ಯಾರು ಅನ್ನೋದಿಲ್ಲ, ಒಬ್ರಿಂದ ಮರ್ಯಾದೆ ನಿರೀಕ್ಷೆ ಮಾಡಿ ಹೋಗೋದಕ್ಕಿದೇನ್ ಮದುವೆನೆ ಮುಂದಿನ ನೋಡು. ನಿನಗೆ ಇಷ್ಟ ಇದ್ರೆ ಬಾಯಿದ್ರೆ ಇಲ್ಲೇ ಬಿದ್ದಿರು, ಭಾಷಾಂತರ ಹೋಗೋಣ. ಹಾಗಾದ್ರೆ ಬಾಗಿಲಾಕ್ ಹಾಕಿದ್ದಿ? ನಿಮ್ಗೆಲ್ಲ ಈ ಮನೆ ಬಾಗಿಲಾಕ್ ತುಂಬಾ ದಿವಸ ಆಗಿದೆ, ಗೊತ್ತಾಗಿಲ್ವೇನು? ಹಾಗೆ ಹೇಳ್ಬೇಡ ರಾಜು, ದಯವಿಟ್ಟು ಬಾಗಿಲು ತೆಗಿ, ನಾನು ರಾಧನ್ ನೋಡ್ಬೇಕು. ನಮಗೆ ನೀವು ಯಾರು ಬೇಕಾಗಿಲ್ಲ, ನಿಮ್ ಪ್ರೀತಿ ವಿಶ್ವಾಸ ಅಕ್ರೆ ಆದ್ರ ನಿರೀಕ್ಷೆ ಮಾಡೋದು ಈ ಮನೆಯಲ್ಲಿ ಯಾರು ಇಲ್ಲ. ಹಾಗನ್ಬೇಡ, ರಾಧನ್ ಹುಷಾರಿಲ್ಲ ಅಂತ ತಿಳಿದು ಇಂಥ ಸಮಯದಲ್ಲಿ ನಮ್ಮವರು ತಮ್ಮವರು ಅಂತ ಯಾರಾದ್ರೂ ಹತ್ತಿರದಲ್ಲಿರ್ಬೇಕಪ್ಪ. ಆಪತ್ಕಾಲಕ್ಕೆ ಯಾರಾಗ್ತಾರೋ ಅವರೇ ನೆಂಟು, ಕಷ್ಟಕಾಲಕ್ಕೆ ಯಾರು ಕನಿಕರ ತೋರಿಸ್ತಾರೋ ಅವರೇ ನಮ್ಮ, ಎರಡಕ್ಕೂ ಆಗದೆ ಇರೋ ನಿಮ್ಮಂಥವ್ರು ಹಿತ ಶತ್ರುಗಳು. ಶತ್ರುಗಳೇ ಆಗಿರ್ಲಿ, ಈ ಸಮಯದಲ್ಲಿ ನನ್ನ ಸೇವೆ ಅವಳು ತುಂಬಾ ಅವಶ್ಯಕ. ಬಾಗಿಲು ತೆಗಿ ರಾಜು. ಏನು ಬೇಕಾಗಿಲ್ಲ, ಅವಳ ಸೇವೆ ಶುಶ್ರೂಷೆ ಮಾಡೋದಕ್ಕೆ ಬೇಕಾದಷ್ಟು ಡಾಕ್ಟರ್ ನರ್ಸ್ಗಳಿದ್ದಾರೆ, ನಿಮ್ಗೆ ಆ ಯೋಚನೆ ಬೇಕಾಗಿಲ್ಲ. ದಯವಿಟ್ಟು ನಿನ್ ಮಾತು ಕೇಳ್ತಿದ್ರೆ ನನ್ ಗುಂಡಿಗೆ ಹೊಡೆದೋಗ್ತಾ ಇದೆ. ಈ ಮನೆ ಸಂಬಂಧಿಗಳು ಒಂದ್ ಕಾಲದಲ್ಲಿ ನಾವೆಲ್ಲ ಜೊತೆಯಾಗಿದ್ವಿ ಅನ್ನೋ ವಿಶ್ವಾಸ ಇಲ್ಲದೆ ಹೋದ್ರೂ ಪರವಾಗಿಲ್ಲ. ಯಾವಳು ಇದಿಲ್ ಹೋಗೋ ಮುದುಕಿ ಈ ಮನೇಲಿ ಒಂದು ಹೆಣ್ಮಗು ನರಳ್ತಾ ಇದೆ ನೋಡು, ಅದನ್ನ ನೋಡಕ್ಕೆ ಅಂತ ಬಂದಿದ್ದಾಳೆ. ಕರ್ಣೆ ಮಾಡಿ ಬಿಟ್ಬಿಡು ರಾಜು. ಬಿಡಪ್ಪ, ಅವತ್ತು ತಾಯಿ ಮಗ ಇಬ್ರು ಮನೆ ಬಿಟ್ಟು ಹೊರಡೋದಕ್ಕೆ ಸಿದ್ಧ ಆದ್ರೆ ಹೊರತು ನಾನು ನಿಮ್ಮ ಹಾಗೆ ಒಬ್ಬ ಮನುಷ್ಯ, ನಿಮ್ ಮನೆಗೆ ಸೇರಿದ ಒಬ್ಬ ವ್ಯಕ್ತಿ, ನನ್ನ ಗೌರವನೇ ನಿಮ್ ಗೌರವ ಅನ್ನೋದನ್ನು ಭಾವಿಸಿ ನಾನು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದಕ್ಕಿಂತಿತ್ತಾದ್ರೂ ಪ್ರಯತ್ನಿಸಿದ್ರ? ಅಷ್ಟು ನಿಸುರ ಹೊರಟೋದ್ರೆ ಹೊರಟೋಗ್ಬೇಕು, ಯಾವ ಮುಖಾಂತರ ಇಲ್ಲಿ ಬಂದಿದ್ದೀರಾ? ಇಂಥ ಮಾತುಗಳೆಲ್ಲ ಕೇಳ್ಕೊಂಡು ನಾನು ಇನ್ನೂ ಬದುಕಿದ್ದೇನೆ? ಯಾರು ಹೇಳಿದ್ರು ನೀವು ಬದುಕಿದ್ದೀರಿ? ಯಾವತ್ತು ನಮ್ಮಿಂದ ದೂರ ಆದ್ರೆ ಅವತ್ತು ನಿಮ್ಮ ಬಾಕಿ ಸತ್ತೋದಾಗಿ. ಶಿವಶಿವ, ಅವ್ರು ಆಗ್ಲೇ ಹೇಳಿದ್ರು ಬೇಡಿ ಹೋಗ್ಬೇಡಿ ಅಂತ. ನೋಡಿದ್ರ ಅತ್ತೆ, ಇವ್ರು ನಿಮ್ಮನ್ನ ಎಂತ ಮಾತು ಅಂತಿದ್ದಾರೆ ಅಂತ? ಇಲ್ಲಿಗೆ ಬಂದು ನನ್ನ ಕೆಲಸಿ ಹುಚ್ಚರಿಸಿ ನಾನು ರೇಗಿ ಕುಗೋಣ ಮಾಡಿದ್ರೆ ತಾನೆ ನೋಡಿದವ್ರ ಕಣ್ಣಿಗೆ ಇವ್ರು ಒಳ್ಳೆಯವರ ಕಾಣೋದು ನಾ ದುಷ್ಟ ಕಾಣೋದು? ನಿಮ್ ಕಳ್ಳಾಟ ಎಲ್ಲ ನಂಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ರೇನು? ಕಾಮಾಲೆ ಬಂದವ್ರ ಕಣ್ಣಿಗೆ ಎಲ್ಲ ಹಳದಿಯಾಗೆ ಕಾಣೋ ಹಾಗೆ ಕಲ್ಮಿಷ ತುಂಬಿರೋ ನಿಮ್ ದೃಷ್ಟಿಗೆ ಎಲ್ಲರೂ ಹಾಗೆ ಕಾಣ್ತಾರೆ. ಸಾಕ್ ನಿಲ್ಸಿ ನಿಂತಾನೆ, ನಾನು ಕಲ್ಮಿಷ ತುಂಬಿದವ್ರೆ, ನನ್ನ ಮನೆ ಹತ್ರ ನಿಮ್ಮಂತ ನಿರ್ಮಲ ಮನಸ್ಸಿನವ್ರು ಯಾಕೆ ಬಂದಿದ್ದೀರಾ? ದಯವಿಟ್ಟು ನಿಂತು ಹೊರತಾಗಿ, ನನ್ನ ರಾಧ ಇನ್ನು 4 ದಿವಸ ನಿಮ್ಗೆ ಇಷ್ಟ ಇಲ್ಲೇನೋ, ಹೊರತಾಗಿ ನಂಬರ್ ಟ್ರೈ ಮಾಡ್ತಾ ಇದ್ದೀರಾ? ಬೇಬಿ ಫುಡ್ ಫ್ಯಾಕ್ಟ್ರಿಗೆ ಹಗಲು ರಾತ್ರಿ ಕೆಲಸ ಮಾಡಬೇಕಾದವ್ರು, ಫೋನ್ ಹತ್ರ ಕೂಡ ಯಾರು ಇಲ್ಲ. ಸಿಸ್ಟರ್, ನಾನು ಹಾಫ್ ಅನ್ ಅವರ್ ಬಂದ್ಬಿಡ್ತೀನಿ, ಪ್ಲೀಸ್ ಟೇಕ್ ಕೇರ್.
ಐಗ್ಲೇ ಬಂದ ಹಾ ಡ್ಯೂಟಿ ವಿಷಯದಲ್ಲಿ ನಿರ್ಲಕ್ಷ್ಯವಾದ್ರಿಂದ ಅದಕ್ಕೋಸ್ಕರ ಈ ತರ ಶಿಕ್ಷೆ ಕೊಡೋದು. ಕೆಲಸ ಮಾಡೋ ಸಭಿತರು ಈ ತರ ಬಿಹೇವಿಯರು ಮ್ಯಾನೇಜ್ಮೆಂಟ್ ಗೆ ದ್ರೋಹ ಮಾಡ್ದಾಗೆ ಇಂಥವ್ ನಿನ್ನ ಹೆಚ್ಚಿಗೆ ಶಿಕ್ಷಿಸಬಹುದು. ಅವ್ರು ಕೆಲಸ ಮಾಡ್ತಾರೋ ನಾವು ಕೇಳ್ಕೊಂಡಿದ್ರಿಂದ ಈ ರೀತಿ ಒಂದೇ ಸಮ ಹೋಟೆಲ್ ಕೆಲಸ ಮಾಡಬೇಕು ಅಂತ ಏನು ಕಂಪಲ್ಸರಿ ಇಲ್ವಲ್ಲ? ನಮಗೋಸ್ಕರ ನಮ್ಮ ಸಂಸ್ಥೆಗೋಸ್ಕರ ದೇವಸ್ಥೃತಿ ದುಡಿತಿರುವ ಜೀವಗಳಲ್ಲಿ ವಿಶ್ವಾಸ ಆಧಾರ ತೋರಿಸಿ ದುಡಿಯೋಕಿನ್ನ ಹೆಚ್ಚಿನ ಉತ್ಸಾಹ ಕೊಡೋದು ಬಿಟ್ಟು ಅವ್ರ ಹತ್ರ ಈ ರೀತಿ ಮೃಗದಂತೆ ಬರ್ಸೋದು ನಿಮ್ಮಂತರ ಗೌಮಾನ. ಶಂಕರ್ ಮಿಸ್ಟರ್ ರಾಜ, ನೀವು ಮಾಡಿರೋ ಅಪರಾಧ ಅಕ್ಷಮ್ಯ. ಅದಾಕೋಯ್ತು, ಇನ್ನೊಂದ್ಸಲ ಇಂಥ ಕಹಿ ಪ್ರಸಂಗ ನಡೆಯಲ್ಲ ಅಂತ ಹೇಳಿ ಅವರ ಕ್ಷಮಾಪಣೆ ಕೇಳ್ಕೊಳ್ಳಿ. ಏನಂದ್ರಿ, ನಾನು ಈ ಕೂಲಿಗಳ ಹತ್ರ ಕ್ಷಮಾಪಣೆ ಕೇಳಬೇಕೆ? ನಿಮ್ದೆಲ್ಲ ತಲೆ ಕೆಟ್ಟಿದೆ. ಮಿಸ್ಟರ್ ರಾಜ, ಮಾತಿನ ಮೇಲೆ ಎಚ್ಚರಿಕೆ ಇಟ್ಟು ಮೊದಲು ಹೇಳದಷ್ಟು ಮಾಡಿ. ಇಂಪಾಸಿಬಲ್. ಈ ಸಂಸ್ಥೆ ಯಜಮಾನರ ಅಳಿಯಾನ, ನಾಳೆ ಈ ಸಂಸ್ಥೆಗೆ ಯಜಮಾನ ಆಗೋ ನಾನು. ಆ ಖಾಲಿ ಅಡ್ಡಪ್ಯಾರಗಳ ಮುಂದೆ ಕೈ ಜೋಡಿಸಿ ನಿಂತ್ಕೊಂಡು ಹೇಳೋಷ್ಟು ಧೈರ್ಯ ಮತ್ತೆ ನಿಮಗೆ? ಮಿಸ್ಟರ್ ರಾಜ, ನೀವು ಯಾರು ಅಳಿನೇ ಆಗಿರಿ, ಯಾರು ಮಗನೇ ಆಗಿರಿ, ಈಗ ನಾನು ಈ ಫ್ಯಾಕ್ಟರಿ ಆಕ್ಟಿಂಗ್ ಬಾಸ್. ಈಗಲ್ಲಿ ಕೆಲಸ ಮಾಡಿರೋ ನೌಕರ ನಮ್ಮ ನಿಮ್ಮಲ್ಲಿ ಅನಾವಶ್ಯಕವಾಗಿ ಬಂದಿರೋ ಮನಸ್ತಾಪನ ಬಗೆಹರಿಸೋದಕ್ಕೆ ಬೇರೆ ದಾರಿ ಇದ್ದೆ ಹೇಳ್ತಾ ಇದ್ದೀನಿ. ಮಿಸ್ಟರ್ ರಾಜ, ಎದುರು ಮಾತಾಡಿದ ತಪ್ಪೊಪ್ಪಡಿ, ಮೊದಲು ಅಪಾಲಜಿ ಕೇಳ್ಕೊಳ್ಳಿ. ನೀವು ಸಾವಿರ ಸಲ ಹೇಳಿದ್ರು ಸಾಧ್ಯವಿಲ್ಲ, ಹಾಗಿದ್ರೆ ನಿಮ್ಮನ್ನು ಕೆಲಸದಿಂದ ಡಿಸ್ಮಿಸ್ ಮಾಡಬೇಕಾಗುತ್ತೆ. ನೀನು ಡಿಸ್ಮಿಸ್ ಮಾಡಿ? ಹೌದು, ನಿಮ್ಮನ್ನ ನಾನು. ದಯವಿಟ್ಟು ಹಾಗೆ ಮಾಡಬೇಡಿ, ಅವ್ರೇನು ಕೇಳ್ಕೊಳ್ಳೋದೇ ಬೇಡ, ಅವ್ರನ್ನೆಲ್ಲ ಕೆಲಸಕ್ಕೆ ಹೋಗೋದು ನಾನು ಹೇಳ್ತೀನಿ. ಹಲೋ, ಇದು ಆಫೀಸು, ಇಲ್ಲ ಅಂತ ಕೂತಿರೋದು ಯಾರೊಬ್ಬರನ್ನು ಮೆಚ್ಚೋದಕ್ಕಲ್ಲ. ಇಲ್ಲಿ ಯಾವ್ಯಾವ ಕೆಲಸಗಳು ಹೇಗೆ ನಡೀಬೇಕು ಹಾಗಾಗಿ ನಡೆಸಬೇಕಾದ ನನ್ನ ಕರ್ತವ್ಯ. ತಪ್ಪು ಮಾಡಿದ್ರು ಯಾರೇ ಆಗಿರಲಿ ಶಿಕ್ಷೆ ನಡೆಸಬೇಕಾದ್ರೆ. ಟುಡೇ ಯು ಆರ್ ಸಕ್ಸಸ್ಫುಲ್ ಇನ್ ಗೆಟಿಂಗ್ ರಿಟರ್ನ್, ಬಟ್ ಇದೇ ದಿನ ನಿಮಗೂ ದೂರ ಇಲ್ಲ. ಬಿ ಕೇರ್. ಆ ಶಂಕರ್ ಈ ತರ ಕೆಲಸ ಮಾಡೇ ಮಾಡ್ತಾನೆ. ಅವನಿಗೆ ಇದಕ್ಕೆ ಸರಿಯಾಗಿ ಉತ್ತರ ಹೇಳಿಲ್ಲ. ಕರೆಕ್ಟ್ ಸರ್, ನಿಮ್ಮಂತವ್ರು ಯಾರಾದ್ರೂ ಬುದ್ಧಿ ಕಲಿತಾ ಇದ್ರೆ ಅವನು ಬೇಕಾದಷ್ಟು ಮನೆಗಳೆಲ್ಲ ಹಾಳು ಮಾಡ್ಬಿಡ್ತಾನೆ. ಅಪಾಲಜಿ ಅಂತ ಅಪಾಲಜಿ, ಯಾರಪ್ಪ ಮೇಲೆ ಅಪಾಲಜಿ ಸರ್? ನಾನೇನಾದ್ರೂ ಅವತ್ತು ಎದುರುಗಡೆ ಇದ್ದಿದ್ದೆ, ಎದುರಿಗೆ ಇದ್ರೂ ಎದುರು ಎದ್ದು ಎದೆಗೆ ಜಾಸ್ ಉದ್ಬಿಟ್ಟಿದ್ದಾನೆ. ಈ ಸದಾರಾಮಯ್ಯ ಗುಂಡರಾಯ ಏನು ಅಂತ ತೋರಿಸ್ತಾ ಇದ್ದೆ. ಅಯ್ಯೋ, ತೋರ್ಸಕ್ಕಾಗ್ಲಿಲ್ಲ. ಅಯ್ಯೋ, ನಡ್ಕೊಂಡು ಹೋಗ್ತಾ ಇರಲ್ಲ ಸರ್. ಬನ್ನಿ ಸರ್, ಮೋಟರ್ ಸೈಕಲ್ ಮನೆ ಬಿಟ್ಬಿಡ್ತೇನೆ. ಮನೆಗ ಈ ಮುಖ ಹೊತ್ಕೊಂಡೋಗಲ್ಲ. ಇಂಪಾಸಿಬಲ್ ಗುಂಡರಾವ್, ನಾನು ಬೇರೆ ಮನೆ ಮಾಡಿ ನನ್ನ ಹೆಂಡತಿನ ಕರ್ಕೊಂಡು ಹೋಗಿ ಅವರಿಗಿಂತ ನಾನು ಚೆನ್ನಾಗಿ ಬಾಳ್ತೀನಿ ಅಂತ ತೋರ್ಸೋರ್ಗ ಅವ್ರ ಮುಖ ಕೂಡ ನೋಡೋದಿಲ್ಲ. ಅದು ಕರೆಕ್ಟ್ ಅನ್ನಿ, ನಮ್ಮಂತ ಹೊಸ ಜೀವನ ಮಾಡ್ಲಿ ಅಂತಾನೆ ಹೋಟೆಲ್ ಕರೆಯೋದು. ಬನ್ನಿ ಸರ್, ನಿಮ್ಮನ್ನ ಕರ್ಕೊಂಡೋಗಿ ಹೋಟೆಲ್ ಡ್ರೈಲ್ಯಾಂಡ್ ಅಲ್ಲಿ ಇಳಿಸ್ತೀನಿ. ಬನ್ನಿ, ಮೂರ್ ಸೆಕೆಂಡ್ ಹೋಗೋಣ. ಬನ್ನಿ ಬನ್ನಿ, ಬಾಲನ್ ಬರೋದಕ್ಕೆ ಹೇಳು. ಆಮೇಲೆ ಏನಾಯ್ತು? ಇಷ್ಟು ಸಮಾಚಾರ ನಿನ್ನೆ ರಾತ್ರಿ ನಡೀತು. ಇವತ್ ಬೆಳಿಗ್ಗೆ ಶಂಕರ್ ರಾಜ ಅವ್ರನ್ನ ಆಫೀಸ್ ರೂಮ್ ಕರೆಸಿ ಏನೋ ಆದದ್ದಾಗೋಯ್ತು, ಕೆಲಸ ಮುಂದುವರಿಲಿ, ವರ್ಕರ್ಸ್ ಹತ್ರ ಕ್ಷಮಾಪಣೆ ಕೇಳ್ಕೊಂಬಿಡಿ ಅಂತ
ಗಿಣಿಗೆ ಹೇಳ್ದಾಗ ಹೇಳಿದ್ರು ಜಪ್ಪಯ್ಯ ಅಂದ್ರೆ ಇವ್ರು ಕೇಳಲಿಲ್ಲ. ಆಮೇಲೆ ಆಮೇಲೆ ಹನುಮಂತ ಹೇಳ ಬೇರೆ ದಾರಿ ಇಲ್ಲದೆ ಹೋದ್ರು, ಶಂಕರ್ ಅವ್ರಿಗೆ ಇಷ್ಟ ಇಲ್ಲದೆ ಹೋದ್ರು, ರಾಜ ಅವ್ರನ್ನ ಡಿಸ್ಮಿಸ್ ಮಾಡ್ಬೇಕಾಗ್ತದೆ. ಮಾಡಿದ್ನೆ ಅದು ನಮ್ ಫ್ಯಾಕ್ಟ್ರಿಯಿಂದ. ಅಯ್ಯೋ ದೇವ್ರೇ, ಏನೇನು ಅನಾಹುತ ಆಗುತ್ತೋ, ಏನ್ ಮಾಡ್ತಾರೋ. ಮೊದಲೇ ಅವ್ರಿಗೂ ಅವನಿಗೂ ಆಗೋಲ್ಲ. ನಮ್ ತಂದೆ ಶಂಕರ್ನಿಗೆ ಕೊಟ್ಟಿರೋ ಅಧಿಕಾರ ಒಂದಾಗುತ್ತಲೂ ಒಂದು ಮನೆ ಹಾಳು ಕೆಲಸನೇ ಮಾಡಿಸ್ತಾ ಇದೆಯಲ್ಲ. ಬೇರೆ ದಾರಿ ಇಲ್ಲದೆ ಅವ್ರಿಗೆ ಇಷ್ಟ ಇಲ್ಲದೆ ಹೋದ್ರು ಫ್ಯಾಕ್ಟ್ರಿ ಒಳ್ಳೇದಾಗ್ಲಿ ಅಂತ ಈ ಕೆಲಸ ಮಾಡ್ದೆ ಅಂತ ಹೇಳು ಅಂದ್ರು. ಫ್ಯಾಕ್ಟ್ರಿ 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 ನೋಡು, ನನಗ್ ಬೇಕಾಗಿರೋದು ನನ್ ಗಂಡನ ವಿಷಯ, ನಿಮ್ ಫ್ಯಾಕ್ಟ್ರಿ ವಿಷಯ ಅಲ್ಲ. ಹೀಗೆ ನಾನ್ ಹೇಳ್ದೆ ಅಂತ ನಿಮ್ ಯಜಮಾನ್ ಹತ್ರ ಹೋಗಿ ಹೇಳು. ಇದನ್ನ ಒಂದ್ಸಲ ತಗೊಂಡ್ಬಿಟ್ರೆ ಅಭ್ಯಾಸ ಆಗ್ಬಿಡುತ್ತೆ, ಬಿಡೋದಕ್ಕೆ ಆಗೋದಿಲ್ಲ ಅಂತಾರಲ್ಲ. ಕರೆಕ್ಟ್. ಸುಖ ಸಂತೋಷ ಕೊಡೋದನ್ನ ಯಾರ್ಸ ಅಂತ ಆಗ್ಬಿಡ್ತಾರೆ. ನೀವ್ ಯಾಕೆ ಸರ್ ಬಿಡ್ಬೇಕು ಸಾರ್? ಜಾತಕದಲ್ಲಿ ಕುಜದೋಷ ಇರ್ಲೇಬೇಕು ಸಾರ್. ತಗೊಳ್ಳಿ ಸಾರ್, ತಗೊಳ್ಳಿ ತಗೊಳ್ಳಿ ಸಾರ್. ಇದನ್ನ ತಗೊಂಡ್ರೆ ಎಲ್ಲ ಮರ್ತು ಬಿಡ್ತೀವ? ಹೌದು ಸಾರ್. ಸಾರ್, ಇದನ್ನ ತಗೊಂಡು ಈ ಗ್ಲಾಸ್ ಅಲ್ಲಿ ಕುಡಿಯೋದು ಒಂದೇ, ಚಂದ್ರಲೋಕಕ್ಕೆ ರಾಕೆಟ್ ಅಲ್ಲಿ ಹೋಗೋದು ಒಂದೇ. ಅಷ್ಟು ಫಾಸ್ಟ್ ಸಾರ್ ಎಲ್ಲ ಸಾರ್. ಹೀಗೆ ತಗೊಳ್ಳೋದು, ಈಗ ಇಟ್ಕೊಳ್ಳೋದು, ಹೀಗ್ ಕುಡಿಯೋದು, ಕುಡಿ ತಗೊಳ್ಳಿ. ಒಳ್ಳೆ ವಿಷಯ ಇದ್ದಲ್ಲ ಸಾರ್. ಈ ವಿಷದಲ್ಲೇ ಸಾರ್ ವಿಷಯ ಇರೋದು ಸಾರ್. ಸುತ್ತಮುತ್ತ ನಿಮ್ ಜೊತೆ ಇಟ್ಕೊಂಡು ನಿಮ್ ಮೇಲೆ ವಿಷ ಕಾರ್ತಾ ಇರೋ ವಿಷ ಜಂತುಗಳಿಗಿಂತ ಇದು ವಿಷಯ ಸಾರ್. ತಗೊಳ್ಳಿ, ಕುಡೀರಿ ಕುಡೀರಿ ಕುಡೀರಿ. ಕರೆಕ್ಟ್ ಸಾರ್, ಕುಡುಕ್ರು ಅಂದ್ರೆ ನೀವೇ ಸಾರ್. ಮಲ್ಕೊಂಡ್ರು ನಿದ್ದೆ ಬರಲ್ಲ ನರ್ಸಕ್ಕ. ಅವ್ರ ಮನೆಗ್ ಬರೋವರೆಗೂ ಮನ್ಸಿಗೆ ನೆಮ್ಮದಿನೇ ಇರಲ್ಲ. ಸ್ವಲ್ಪ ಕಾಣಲ್ಲ ರಾಜ ನನ್ನ ಮುಖ ಕಂಡ್ರೆ ಅವನ ಕೋಪ ಹೆಚ್ಚಾಗಿ ಅವಿವೇಕ ಆಗ್ಬಹುದು. ಅಮ್ಮ, ರಾಧ ಜಾಣೆ, ಹೇಗೂ ನಿಭಾಯಿಸ್ತಾಳೆ. ಹಾಗಲ್ಲ ಕಣೋ, ರಾಧ ಹೋಟ್ಲಲ್ಲಿ ಯಾವ ಸ್ಥಿತಿಲಿ ಇರ್ತಾನೆ? ಆ ಹುಡುಗಿ ಎಷ್ಟು ಒದ್ದಾಡ್ತಾ ಇದ್ದಾರೆ. ನೀವ್ ಹೋಗ್ಲಿ ಅಥವಾ ನಾನೇ ಹೋಗ್ಲ, ಅವನ್ನ ವ್ಯಾಯ ಮಾಡ್ತಾ ಇದ್ದಾನೆ, ಅಪಮಾನ ಮಾಡ್ತಾ ಇದ್ದಾನೆ. ಅವನ್ನ ವಿಚಾರಿಸಿ ದಂಡಿಸೋದು ಬಿಟ್ಬಿಟ್ಟು ಇಲ್ಲಿ ಸಲ್ಲದ ಕಾರಣ ಹೇಳಿ ಅವನ ಕಡೆಗೆ ವಹಿಸ್ಕೊಂಡೆ. ಈಗ ಆ ಧೈರ್ಯದಿಂದ ಅವನನ್ನ ಫ್ಯಾಕ್ಟ್ರಿಯಿಂದ ಹೊರಗಡೆ ಹೇಳ್ತಾನೆ. ಇಷ್ಟೆಲ್ಲ ನನಗೆ ಅಪಮಾನ ಮಾಡ್ಬಿಟ್ಟು ಯಾವ ಮುಖ ಹೊತ್ಕೊಂಡು ಇಲ್ಲಿ ಬಂದಿದ್ಯಾ? ನೀ ಬಾಂದಾಗ ಬರೋದಿಕ್ಕೆ ಹೋಗುಂದಾಗ ಹೋಗೋದಿಕ್ಕೆ ನಾನೇ ನಿಮ್ಮನೆ ಕೂರ್ಕ ಕೆಟ್ಟೋಗಿ. ನಿಮ್ಗೆ ಆ ರೀತಿ ಆಗಿದ್ದು ತುಂಬಾ ದೊಡ್ಡ ತಪ್ಪು. ಮೊದಲ ಶಂಕರ್ ಸಂಬಂಧ ಸಂಪೂರ್ಣ ಕಳೆದು ಹೋಗ್ಬೇಕು, ಆ ಪಾಪಿನ ಫ್ಯಾಕ್ಟ್ರಿಯಿಂದ ಡಿಸ್ಮಿಸ್ ಮಾಡಬೇಕು. ಅಲ್ಲಿವರೆಗೂ ನನ್ನ ಮನಸ್ಸಿಗೆ ಸಮಾಧಾನ ಆಗಿಲ್ಲ. ನನ್ನ ಮನಸ್ಸಿಗೆ ಸಮಾಧಾನ ಆಗೋದು ನನ್ನ ಮನೆ ಕಾರ್ಯ. ನಾನ್ ನಿಮ್ ಹತ್ರನೇ ಇರ್ಬೇಕು, ನಿಮ್ ನೆರಳಾಗಿ ಬಾಳ್ಬೇಕು ಅಂತ ತಾನೇ ಆ ದಿವಸ ಬಂದ್ಲೇ ಬಿಟ್ಟು ನಿಮ್ ಜೊತೆ ಹೊರಡೋಕೆ ಸಿದ್ದಿಲ್ಲ ಅಂತ. ನನಗೆ ನೀವಿರೋದೆ ಮನೆ, ನಿಮ್ ಜೊತೆನೇ ಸ್ವರ್ಗ. ನೀವು ಈ ಜಾಗ ಬಿಟ್ಟು ಬರಲ್ಲ ಅಂದ್ರೆ ನಾನು ಇಲ್ಲಿಂದ ಹೋಗಲ್ಲ. ನನ್ನ ಕೈಲೇನಾದ್ರು ಅಧಿಕಾರ ಇದ್ದಿದ್ರೆ ನೀವು ಹೇಳದ ಹಾಗೆ ಶಂಕರ್ನ ಮೊದಲು ಡಿಸ್ಮಿಸ್ ಮಾಡಿ ಆಮೇಲೆ ನಿಮ್ಮನ್ನ ಮನೆ ಕರ್ಕೊಂಡು ಹೋಗ್ತಾ ಇದ್ದೆ. ಆದ್ರೆ ನಾನೇನ್ ಮಾಡ್ಲಿ ಹೇಳಿ, ಮನೆ ಪರಿಸ್ಥಿತಿ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅಪ್ಪ ಬರೋವರೆಗೂ ಸ್ವಲ್ಪ ಸಮಾಧಾನವಾಗಿರಿ ಅಂದ್ರೆ ಈಗ ಮನೆಗೆ ಹೋಗೋಣ. ಬನ್ನಿ, ಹಠ ಮಾಡ್ಬೇಡಿ. ಬನ್ನಿ ಅಂದ್ರೆ ಈಗ ಅರ್ಥವಾಯ್ತಿಲ್ಲ. ನೀನಾಗಿಲ್ಲಿಗೆ ಬಂದಿಲ್ಲ, ಇವನ್ ನಿನ್ ಕರ್ಕೊಂಡ್ ಬಂದಿದ್ದಾನೆ.
ನಾನು ಎಷ್ಟು ಸಲ ನಿನ್ನ ಹತ್ರ ಖಚಿತವಾಗಿ ಹೇಳಿದೀನಿ, ಇವನು ಇವನ ಜನ ನನ್ನ ಆಜನ್ಮ ಶತ್ರುಗಳು, ಇವನ ಸಂಬಂಧ ನಮಗೆ ಇರಕೂಡುದು ಅಂತ. ಎಷ್ಟು ಮಟ್ಟಿಗೆ ನನ್ನ ಮಾತು ಕೇಳ್ತಾ ಇದ್ದೀಯ ಅಂತ ಈಗ ಅರ್ಥವಾಗ್ತಾ ಇದೆ. ಪಾಪ ಏನೋ ಬೇಡ್ಕೋತಾ ಇದಾರಲ್ಲ, ಇವಳ ಮಾತು ಕೇಳಿ ಇವಳ ಜೊತೆಲಿ ಹೋಗೋಣ ಅಂತ ಇದ್ದೆ. ನೀನು ನಿನ್ನ ಸ್ವಂತ ಬುದ್ಧಿಯಿಂದ ಬಂದಿಲ್ಲ, ಇವನ ಮಾತು ಕೇಳ್ಕೊಂಡು ಬಂದಿದ್ದೀಯ ಅಂತ ಗೊತ್ತಾದ ಮೇಲೆ ನಾನು ಈ ಜಾಗ ಬಿಟ್ಟು ಕೇಳಿ ತೊಳಗೆ ಬರೋದಿಲ್ಲ. ನೀನು ಬಂದು ಗೆಟ್ ಔಟ್, ಐ ಸೆಡ್ ಗೆಟ್ ಔಟ್. ಶಂಕರ್ ಮನುಷ್ಯ ಅಲ್ಲ ಕಣೋ, ರಾಕ್ಷಸ. ನಿಮಗಿರೋದು ಹೃದಯ ಅಲ್ಲ ಕಾಲ್ಕಲ್ಲು. ಮಾತಿರೋ ದ್ರೋಹಗಳು ಸಾಲದು ಅಂತ ಹೋದ ಕಡೆ ಬೇರೆ ನನ್ನ ಹಿಂಬಾಲಿಸ್ಕೊಂಡು ಬರ್ತಾ ಇದೆಯಾ ಶಂಕರ್? ನೀನ್ ನನ್ನ ಸಂತೋಷನ ಹಾಳು ಮಾಡಿದೆ, ಸುಖನ ಕಸ್ಸುಕೊಂಡೆ, ಬಂಧುಗಳಿಂದ ನನ್ನ ತೋರಿಸದೆ ಎಷ್ಟು ಸಾಲದು ಅಂತ ಕೈ ಹಿಡಿದು ಗಂಡನಿಂದ ನನ್ನ ದೂರ ಮಾಡಿ ಇವಾಗ ಯಾವ ಮುಖ ಹೊತ್ಕೊಂಡು ಇಲ್ಲಿ ಬಂದೆ ಹೇಳು ಶಂಕರ್. ರಾಧಾ ನನ್ನ ಹೆಸರೇತು ಬೇಡ ನೀನು, ನನ್ನ ಕೂಗೋ ಯೋಗ್ಯತೆನ ನೀನು ಯಾವತ್ತೂ ಕಳ್ಕೊಂಡಾಗಾಯ್ತು. ನನ್ನ ಗಂಡನ ನಮ್ ಫ್ಯಾಕ್ಟ್ರಿಯಿಂದ ನೀನ್ ಡಿಸ್ಮಿಸ್ ಮಾಡಿದ್ಮೇಲೆ ನೀನು ಯಾರು ನನಗೆ ಶಂಕರ್? ನಿನ್ ಕೆಟ್ಟ ಮುಖನ ಆಗಾಗ ತೋರಿಸ್ಕೊಂಡು ನಮ್ ಗಂಡ ಹೆಂಡತಿ ಸಂಬಂಧನ ನಾಶ ಮಾಡ್ಬೇಡ ನೀನು. ಹೋಗು ಶಂಕರ್, ಇಲ್ಲಿಂದ ಹೊರಟೋಗು ಶಂಕರ್, ಶಂಕರ್ ಇಲ್ಲಿಂದ ಹೊರಟೋಗು. ತುಂಬಾ ಚೆನ್ನಾಗಿದೆ ನಾಟಕ, ಅವ್ರು ಹೇಳ್ಕೊಟ್ಟ ಮಾತು ಅವನ ಮುಂದೆನೆ ಬಹಳ ಚೆನ್ನಾಗಿ ಒಪ್ಪಿಸ್ತೆ. ಇಲ್ಲ ಅಂದ್ರೆ ನನ್ನಾಳಿಗೂ ನಾಟಕ ಅಲ್ಲ ಅಂದ್ರೆ ನನ್ನ ಮಾತು ನಂಬಿ ನೋಡಿ. ನೀವು ನನ್ನ ಬಿಟ್ಟು ಬಿಟ್ಟ ಮೇಲೆ ನನಗೆ ಯಾರಿದ್ದಾರೆ? ನಾನು ಒಪ್ಪಂಟಿಗಳಾಗ್ತೀನಿ, ದಿಕ್ಕೆಟ್ಟವಳಾಗ್ತೀನಿ. ನನ್ನ ಮಾತು ನಂಬಿದ್ರೆ ಮನೆಗ್ ಬನ್ನಿ, ಮನೆಗ್ ಬನ್ನಿ ಅಂದ್ರೆ ಮನೆಗ್ ಬನ್ನಿ. ನನ್ ಸುಮ್ನೆ ಬಲಾತ್ಕಾರ ಮಾಡ್ತಿದ್ ಕೆಲಸ ಹೊರಟೋಗು. ನೀವು ಬರಲ್ಲ ಅಂತಂದ್ರೆ ಈ ಜಾಗ ಬಿಟ್ಟು ನಾನು ಕದಲಿಲ್ಲ. ನಾನು ಬರದೇ ಇದ್ರೆ ನೀನು ಈ ಜಾಗದಿಂದ ಹೋಗೋದಿಲ್ವಾ? ಹಾಗಾದ್ರೆ ನೀನು ಇಲ್ಲೇ ಇರು, ನಾನೇ ಹೋಗ್ತೀನಿ. ನಿಮ್ ತಮ್ಮಯ್ಯ ನನಗೋಸ್ಕರ ನೀವು ಅಲ್ಲಿಂದೇ ಅಲಿಯೋದು ಬೇಡ. ನಾನು ಹೋಗ್ತೀನಿ, ನಾನು ಹೋಗ್ತೀನಿ. ಪ್ರೇಮದ ತಂದೆ ಪ್ರೀತಿಯ ತೋರುವ
ಬಂಧುಗಳು ಮಮತೆಯ ಮಾತೆ ಪ್ರೇಮದ ತಂದೆ ಪ್ರೀತಿಯ ತೋರುವ ಬಂಧುಗಳು ಎಲ್ಲರೂ ಜಿದ್ದು ಇರದಂತಾಗಿದೆ ಉಂಟಿಯೇ ಹಿಂದಿ ಬಾಳಿನುಳು ಗೋಪುರ ಕಂಡು ಹೋಗಲು ಗುಡಿಯೊಳು ದೇವರೇ ಇಲ್ಲವೇ ಅರುಷದ ನಗುವು ಇನಿಯನ ಒಲವು ಚಿಮ್ಮಿದ ಚೆಲುವಿನ ಮನೆಯಂದು ಅರುಷದ ನಗುವು ಇನಿಯನ ಒಲವು ಚಿಮ್ಮಿದ ಚೆಲುವಿನ ಮನೆಯಂದು ಹಗೆತನದುಸಿರು ಬಿಸಿ ಕಣ್ಣೀರು ನೆಲೆಸಿದ ನೋವಿನ ಮನೆಯಿಂದು ಗೋಪುರ ಕಂಡು ಹೋಗಲು ಗುಡಿಯೊಳು ದೇವರೇ ಇಲ್ಲವೇ ಹೂವನ್ನು ಎಸೆದರು ಎಲೆಯನಿ ಎಸೆದರು ಕಲ್ಲಿನ ದೇವರು ಒಲಿಯುವನು ಹೂವನ್ನು ಎಸೆದರು ಎಲೆಯನಿ ಎಸೆದರು ಕಲ್ಲಿನ ದೇವರು ಒಲಿಯುವನು ಕಂಬನಿಯಲ್ಲೇ ಪಾದವ ತೊಳೆದರು ನಲ್ಲನು ಕಲ್ಲಂತಾಗಿಹನು ಗೋಪುರ ಕಂಡು ಹೋಗಲು ಗುಡಿಯೊಳು ದೇವರೇ ಇಲ್ಲವೇ ಕಾಣುವೆನೆಂದು ಕಣ್ಣನು ತೆರೆದರೆ ಬೆಳಕೇ ಇಲ್ಲವೇ ಯಾರ ಒಪ್ಪಿಗೆಯಿಂದ ಅಳಿಯ ಅದನ್ನ ಅವ್ರ ಪರ್ಮಿಷನ್ ಅದೆಲ್ಲ ಮನೆ ಸಮಾಚಾರ ದಿಸ್ ಇಸ್ ಮೈ ರೆಸ್ಪಾನ್ಸಿಬಿಲಿಟಿ ಯು ಮಸ್ಟ್ ನೋ ದಟ್ ಯು ಆರ್ ಡಿಸ್ಮೇ ಆಫ್ಟರ್ ಆಲ್ ನಿನ್ನ ಮಾಮನ್ ಸರ್ವೆಂಟ್ ನೀನ್ ಯಾರು ನನ್ನ ಡಿಸ್ಮಿಸ್ ಮಾಡೋದಕ್ಕೆ ನಾನ್ಸೆನ್ಸ್ ಗೆಟ್ ಔಟ್ ಫ್ರಮ್ ಹಿಯರ್ ದಿಸ್ ಇಸ್ ಮೈ ಫ್ಯಾಕ್ಟರಿ ಐ ಸೆಡ್ ಯು ಗೆಟ್ ಔಟ್ ಫ್ರಮ್ ಹಿಯರ್ ರಸ್ಕಲ್ ಕೈ ಹಿಡಿದ್ಯಾ
ಹಾಗೆ ಉಳಿಲಪ್ಪ. ಅದನ್ನ ಯಾವತ್ತು ನಿಜ ಮಾಡಬೇಡ ಸ್ವಾಮಿ, ಯಾವತ್ತು ನಿಜ ಮಾಡಬೇಡ. ಹೆಂಗಸರು ಹೇಗೆ ಗಂಡನ ಮನೆ ಸರ್ವಸ್ವನೋ, ಗಂಡಿನ ಜೊತೆಲಿ ಇರೋದೇ ಧರ್ಮನೋ, ಹಾಗೆ ಗಂಡಸರಿಗೆ ತಾಯಿ ಮನೆಯೇ ಸರ್ವಸ್ವ, ಅಮ್ಮನ ಜೊತೆಲಿ ಇರೋದೇ ಧರ್ಮ. ಅಮ್ಮ ಹೌದು ರಾಧ, ನನಗೆ ನಮ್ಮಕ್ಕನೇ ತಾಯಿ. ಒಬ್ಬರಿಗೋಸ್ಕರ ಒಬ್ರು ನೀವಿರೋದು ನೋಡಿದ್ರೆ ಈ ಪ್ರಪಂಚದಲ್ಲಿ ನಾನೊಬ್ಬ ಅನಾಥೆ ಅಂತ ಕಾಣಿಸುತ್ತೆ. ಕಣ್ಣೀರ್ ಸುಸುವ ಕುಬ್ರಿನೇ ಹುಟ್ಟಿದವಳು. ಏನಂದ್ರೆ ಬರ್ತಿದ್ದಾಗೆ ಮಗು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದೀರಲ್ಲ. ಮೊದಲೇ ಅವಳು ನೋಂದಿದ್ದಾಳೆ, ಇನ್ನು ಯಾಕಪ್ಪ ಅವಳ ಮನಸ್ಸು? ಇಲ್ಲ ಅಕ್ಕ, ಮನುಷ್ಯ ಜೀವನದಲ್ಲಿ ಏನಾರು ಒಂದು ಪ್ರಿನ್ಸಿಪಲ್ ಇಟ್ಕೊಂಡು ಬಾಳ್ಬೇಕು. ಯಾವುದೇ ಕಾರಣಕ್ಕಾಗ್ಲಿ ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋದನ್ನ ನಾನು ಒಪ್ಪೋದಿಲ್ಲ. ರಾಧಾ, ಅಕ್ಕ ಮನೆ ಬಿಟ್ಟು ಹೊರಟೋದ್ಲು ಅಂತ ಅನ್ನೋದು ನಿನ್ನ ಕಾಗದಲ್ಲಿ ಬರೆದಿದ್ದನ್ನು ಓದಿದಾಗ ನನಗಾದ ಸಂಕಟ ಅಷ್ಟಿಷ್ಟಲ್ಲ. ನಮ್ಮ ದೇವರನ್ನ ಹೊರಗಡೆ ಹಾಕ್ಬಿಟ್ಟು ನೀವು ಆ ಮನೆ ಒಳಗೆ ಹೇಗಿದ್ದೀರಿ ನನಗೆ ನಿಜವಾಗೂ ಆಶ್ಚರ್ಯ ಆಯ್ತು. ರಾಧಾ, ಅದಾಗೋದು ಎಲ್ಲ ಕಳೆದೋದ ವಿಷಯ. ನೀ ನೆಟ್ಟ ಮನೆಗೂ ಹೋಟ್ಲಲ್ಲಿ ಹೋಗಿ ನಾ ರಾಜ ನೋಡ್ತೀನಿ. ಹೋಗಮ್ಮ. ರಾಜು, ನಿನ್ನ ಮನೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಶಂಕರ್ನ ಫ್ಯಾಕ್ಟರಿಯಿಂದ ಡಿಸ್ಮಿಸ್ ಮಾಡೋವರೆಗೂ ನಾನು ಆ ಮನೆಗೆ ಬರೋಕ್ಕೆ ಸಾಧ್ಯವಿಲ್ಲ ಮಾವ. ಆ ತೊಂದರೆನೇ ನಮಗೆ ಬೇಡ ಅಂತ ಅವನಿಷ್ಟ. ನೋಡು ಈ ಕಾಗದ. I will be very thankful to you if you will kindly relieve me of all responsibilities immediately. With best regards, yours faithfully, K.R. Shankar. Avane resignation kodutta. Avan nijavaglu thumba jana mama. Eke ishtu divasa nimage gottilladaga mulla chustaa idda. Iga nanne dismiss madidane. Ee aparadha neevu khandita manasodilla anta gottu. Adakke chooru paru mane kedari avane resign madidane. Okay. That is what I wanted. Let it be like one. Okay. Now, 1 minute. I'll... ನಿಮಗೆಲ್ಲ ತಿಳಿಸ್ಲೇಬೇಕಾದ ಒಂದು ವಿಷಯನ ನಾನೇ ಖುದ್ದಾಗಿ ಹೇಳೋಣ ಅಂತ ಬಂದೆ. ಇದುವರೆಗೂ ನಮ್ಮ ಫ್ಯಾಕ್ಟರಿಯಲ್ಲಿ ಒಬ್ಬರಾಗಿ ದುಡಿದ ಶಂಕರ್ ನಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಅವ್ರ ಕೆಲಸಕ್ಕೆ ನಾವು ಮಿಸ್ಟರ್ ರಾಜನ್ ಅವರನ್ನ ತಗೊಂಡಿದ್ವಿ. ನಮ್ಮ ಮನಸ್ಸಲ್ಲಿ ಇರೋದನ್ನ ಹೇಳೋದಕ್ಕೆ ಅವಕಾಶ ಪಡೋದಾದ್ರೆ ಎರಡು ಮಾತು ಧಾರಾಳವಾಗಿ. ಇತ್ತು ನಮ್ಮ ಮತ್ತೆ ನೀವು ಕೆಲಸ ತಗೊಂಡದ್ದು ಖಂಡಿತ ನಮ್ಗೆ ಯಾರಿಗೂ ಇಷ್ಟವಿಲ್ಲ. ಆದ್ರೆ ನಿಮ್ಮ ವಿಷಯದಲ್ಲಿ ನಮಗಿರೋ ಗೌರವದಿಂದಾನು ನಿಮ್ಮ ಅವ್ರ ನಡುವೆ ಇರೋ ಬಂಧುತ್ವಕ್ಕೆ ತೊಂದರೆ ಆಗಬಾರ್ದು ಅಂತ ನಾವು ಸುಮ್ಮನೆ ಇದೀವಿ. ಆದ್ರೆ ಶಂಕರ್ ಹೊರಕ್ ಹೋಗೋದು ನಾವು ಯಾರಿಗೂ ಇಷ್ಟವಿಲ್ಲ. ಶಂಕರ್ನ ನಾವು ಯಾರು ಹೋಗು ಅಂತ ಹೇಳಿಲ್ಲ, ಅವರೇ ರಿಸೈನ್ ಮಾಡಿದ. ರಾಜೀನಾಮೆ ಕೊಡಕ್ಕೆ ಅನೇಕ ಥರ ಇದೆ ಅಂತ ನಮಗೂ ಚೆನ್ನಾಗಿ ಗೊತ್ತು.
ಆದ್ರೆ ನೀವೆಲ್ಲ ಸೇರ್ಕೊಂಡು ಅವರ ಹಾಗೆ ರಿಸೈನ್ ಮಾಡುವಾಗ ಯಾಕೆ ಮಾಡಿದ್ರು ಕೊಡ್ದು? ಓ ನಾ ನಾ ಇಂಪಾಸಿಬಲ್, ನಾವು ಯಾರು ಅವ್ರನ್ನ ಬಲವಂತ ಮಾಡಿಲ್ಲ. ಹಾಗಾದ್ರೆ ರಿಸೈನ್ ಮಾಡಬೇಡಿ ಅಂತ ನೀವು ಹೇಳ್ಬೋದಾಗಿತ್ತಲ್ಲ. ಹೋಗ್ತೀನಿ ಇನ್ನೋರ್ನೆಲ್ಲ ಬೇಡ ಅಂತ ಬಲವಂತ ಮಾಡೋದಕ್ಕಿದೆ ಮತ್ತೆ ಮನೆ ಕಟ್ಟತ್ತೇನೆ. ಸರಿ, ಅವ್ರು ಬರೋವರೆಗೂ ನಾವು ಯಾರು ಫ್ಯಾಕ್ಟ್ರಿ ಒಳಗೆ ಕಾಲು ಇಡೋದಿಲ್ಲ. ಹೀಗೆ ನೂರು ವರ್ಷ ಕಾದರೂ ಕೂಡ ಒಬ್ಬ ಕೆಲಸಗಾರನು ಹಿಂತಿರುಗೋದಿಲ್ಲ. ಶಂಕರನ ಮತ್ತೆ ಕೆಲಸಕ್ಕೆ ತಗೊಳ್ಳುವ ಶಂಕರನ ರಾಜೀನಾಮೆ ತಗೊಳ್ಳುವಾಗಲೇ ನನಗೆ ಈ ವಿಷಯ ಗೊತ್ತಿತ್ತು. ಆದರೆ ಕಣ್ಣಗಳು ನಡೆಯುವ ಘಟನೆಗಳು ನೋಡಿದ ಮೇಲಾದರೂ ನಿಮಗೆ ವಿಷಯ ಗೊತ್ತಾಗುತ್ತೆ, ನಿನಗೆ ಬುದ್ಧಿ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ. ನನ್ನ ನಿರೀಕ್ಷೆ ತಪ್ಪು ಅಂತ ಈಗ ಅನಿಸ್ತಾ ಇದೆ. ನಿನಗೆ ಶಂಕರನ ಕಂಡ್ರೆ ಆಗೋಲ್ಲ, ಅವನ್ ಫ್ಯಾಕ್ಟ್ರಿ ಕೆಲಸ ಮಾಡೋದು ನಿನಗಿಷ್ಟ ಇಲ್ಲ, ಆದ್ರೆ ಕೆಲಸಗಾರಕ್ಕೆ ಅವನಿಲ್ಲದೆ ಆಗೋಲ್ಲ, ಅವನು ಬಂದಿರ್ತು ಕೆಲಸ ಮಾಡೋದಕ್ಕೆ ಅವನು ಇಷ್ಟಪಡೋದಿಲ್ಲ. ನಿಮ್ಮಿಬ್ಬರ ಕಷ್ಟದೊಳಗೆ ನನ್ನ ಪರಿಸ್ಥಿತಿ ಏನಾಗಿದೆ ಅನ್ನೋದು ಕೇಳ್ಕಾಲವಾದ ಯೋಚನೆ ಮಾಡಿದೇನು? ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಮೂರನೇ ವರ್ಗೋಸ್ಕರವಾಗಿ ನನ್ನ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೋಬೇಕಾಗುತ್ತೆ ಪರಿಹಾರ ರೂಪದಲ್ಲಿ. That is why I have decided to transfer the entire ownership of factory to Shankar. Shivatri? Yes. ಸಾಧಾರಣ ಕೂಲಿಗೆ ಫ್ಯಾಕ್ಟರಿ ಯಜಮಾನಿಗೆ ಒಪ್ಪಿಸ್ತಾ ಇದ್ದೀರಾ? ಮೊದಲಿಂದಲೂ ಇದೇ ತಪ್ಪು ನೀನು ಮಾಡ್ತಾ ಇರೋದು ರಾಜ. ಶಂಕರ್ ಯಾವತ್ತೂ ನನ್ನ ಹತ್ರ ಕೂಲಿಗನಾಗಿರಲಿಲ್ಲ. ಅವನ ಸರಳ ಸ್ವಭಾವದಿಂದ, ಅವನು ನನ್ನ ಮೇಲಿಟ್ಟಿದ್ದ ವಿಶ್ವಾಸದಿಂದ ಆ ರೀತಿ ನಡ್ಕೋತಾ ಇದ್ದ ಅಷ್ಟೇ. ನಿಜ ಹೇಳ್ತೀನಿ ಕೇಳು, ಮೊದಲಿಂದಲೂ ಅವನು ನನ್ನ ಭಾಗಸ್ಥ, ನನ್ನ 50% ಪಾರ್ಟ್ನರ್. ಸುಳ್ಳು, ಇದನ್ನ ನಾನು ನಂಬೋದಿಲ್ಲ. ನಿನ್ನ ಹತ್ರ ಸುಳ್ಳು ಹೇಳಿ ನಾನೇನು ಸಾಧಿಸಬೇಕಾಗಿಲ್ಲ. ತನಗೆ ಬರ್ತಿದ್ದ ಸಂಪಾದನೆ ಊಟಕ್ಕೆ ಸಾಲದೆ ಇರುವಾಗ ಇನ್ನು ಓದಿಸೋದು ಎಲ್ಲಿಂದ ಬಂತು ಅಂತ ಹೇಳಿ ನಮ್ಮಕ್ಕ ಅವನು ದುಡಿಯೋದಕ್ಕಾಗಿ ನನ್ನ ವಿದ್ಯಾಭ್ಯಾಸ ಮುಂದುವರಿಯೋ ಹಾಗೆ ಮಾಡಿದ್ರು. ಈ ದಿವಸ ನನ್ನ ಓದುವ ಅಂತಸ್ತು ಅಧಿಕಾರ ಎಲ್ಲದಕ್ಕೂ ಕೂಡ ಆ ತಾಯಿ ಬಂಗದ ತ್ಯಾಗವೇ ಕಾರಣ ರಾಜ. ನಮ್ಮಕ್ಕ ಎಲ್ಲ ಹೆಂಗಸರಾಗಿದ್ದಿದ್ರೆ ಈ ದಿವಸ ಪರಿಸ್ಥಿತಿನೇ ಬೇರೆ ತರ ಇತ್ತು. ನಿನ್ನ ದೃಷ್ಟಿಲಿ, ಬೇರೆಯವರ ದೃಷ್ಟಿಲಿ ಅವನು ಕೂಲೇನ ಕಾಣ್ತಿರ್ಲಿಲ್ಲ, ಖಂಡಿತ ಕಾಣ್ತಾ ಇರಲಿಲ್ಲ. ಈ ವಿಷಯ ನನಗೆ ಮೊದಲೇ ತಿಳಿಸಿ ನನಗೆ ಮೋಸ ಮಾಡಿದ್ದೀರಿ ಮಾವ. ಏನಂದ್ರೆ? ಇಲ್ಲಿರೋದನ್ನ ಹೇಳ್ತಾ ಇದ್ದೀನಿ. ನಾನು ಈ ಮನೆ ಅಳಿನಾದಾಗ ನಾನೊಬ್ಬ ಲಕ್ಷಾಧೀಶ್ವರನ ಮಗಳ ಕೈ ಹಿಡಿತಾ ಇದ್ದೀನಿ. ಸಹಜವಾಗಿ ಅವರ ಆಸ್ತಿಗೆಲ್ಲ ನಾನೊಬ್ಬನೇ ಹಕ್ಕುದಾರ ಅನ್ನೋ ಹೆಮ್ಮೆಯಿಂದ ಇತ್ತು. ಆದ್ರೆ ಈಗ ನೀವು ಹೇಳ್ತಾ ಇರೋದು ನೋಡಿದ್ರೆ ಕುಂತಿ ಕರ್ಣನಿಗೆ ನೀನು ನನ್ನ ಮೊದಲನೇ ಮಗ ಅಂತ ಅವನ ಸಾಯೋದಕ್ಕೂ ಮೊದಲನೇ ದಿವಸ ಹೇಳಿ ಅರ್ಜುನನ ಪ್ರಾಣದಾನ ಕೇಳ್ದಾಗಿದೆ. ಹೌದು ಮಾವ, ಹೌದು. ಈ ವಿಷಯ ನನಗೆ ಮೊದಲೇ ಗೊತ್ತಿದ್ದಿದ್ರೆ ಹೋಗ್ಲಿ. ನಿಮ್ಮ ಯಾವ ಮಾತು ನಾನು ಇದುವರೆಗೂ ಕೇಳಿದೆ ಹೇಳಿ. ಫಾರಿನ್ ಹೋಗ್ಬೇಕು, ಹೈಯರ್ ಸ್ಟಡೀಸ್ ಮಾಡಬೇಕು ಅಂತಿದ್ದ ಅವಕಾಶ ನಲ್ಲಿ ಹಾಳು ಮಾಡ್ಕೊಂಡು ನೀವು ಹೇಳಿದ ತಕ್ಷಣ ನಿಮ್ ಫ್ಯಾಕ್ಟ್ರಿಲಿ ಒಬ್ಬ ಸಾಧಾರಣ ಇಂಜಿನಿಯರ್ ಆಗಿ ಬಾಯ್ ಮುಚ್ಕೊಂಡು ಕೆಲಸ ಮಾಡಲಿಲ್ಲ. ಅದು ಹೋಗ್ಲಿ, ಆಫ್ಟರ್ ಆಲ್ ಲೇಬರ್ ಯೂನಿಯನ್ಗೆ ಲೀಡರ್ ಆಗಿ ನನ್ನ ಹೆಸರು ಸಜೆಸ್ಟ್ ಮಾಡಿದಾಗ ನಾಲ್ಕು ಜನ ಕೆಲಸಗಾರರ ಮುಂದೆ ನಿಮ್ ಶಂಕರ್ ನನಗೆ ಅವಮಾನ ಮಾಡ್ದಲ್ಲ, ಅದನ್ನೆಲ್ಲ ತಡ್ಕೊಂಡು ನಾನು ಸುಮ್ಮನೆ ಇರಲಿಲ್ಲ. ನಿಮ್ಮ ಜಾಗಕ್ಕೆ ನಾನು ಅರ್ಹನಾಗಿದ್ದರು ಕೂಡ ಅದೇ ಜಾಗಕ್ಕೆ ಶಂಕರ್ನ ನೇಮಿಸಿದ್ರೆ ನಾನು ಕಣ್ಣು ಮುಚ್ಚಿಕೊಂಡು ನನ್ನ ಸ್ವಾಭಿಮಾನನೆಲ್ಲ ತುಂಬ ಸುಮ್ಮನೆ ಇದ್ದೆ. ಈಗ ನಿಮ್ಮ ಐಶ್ವರ್ಯನೆಲ್ಲ ನನ್ನ ಕಣ್ಣು ಮುಂದೆನೆ ಬೇರೆಯವರಿಗೆ ದಾರ ಹಿಡಿತಾ ಇದ್ದೀರಾ?
ಸತ್ಯವಾಗಿ ಹೇಳ್ತಾ ಇದ್ದೀನಿ ಮಾವ, ನೀವು ನಿಮ್ಮ ಸ್ವಂತ ಮಗಳಿಗೂ ಒಳ್ಳೆಯಗೂ ದ್ರೋಹ ಮಾಡ್ತಾ ಇದ್ದೀರಾ. ಹೇಗೂ ನಾನು ನಿನಗೆ ದ್ರೋಹ ಮಾಡ್ತಾ ಇದ್ದೇನೆ ಅಂತ ನೀವು ತಿಳ್ಕೊಂಡಿದ್ದೆ? ಅಭಿಪ್ರಾಯ ಹಾಗೆ ಇಟ್ಕೊಂಡಿರು. ಈಗ ಫ್ಯಾಕ್ಟ್ರಿನೆಲ್ಲ ಶಂಕರನ್ಗೆ ವಹಿಸ್ತೆ ಹೋಯ್ತು ಅಂತಂದ್ರೆ ನನ್ನ ಆಸ್ತಿ ಬೇರೆಯವ್ರ ಪಾಲಾಗಿ ಕೈಗೊಂದು ಕವಡೆ ಕೂಡ ಸಿಕ್ಕಿದ ಇನ್ನೂ ಅನ್ಯಾಯವಾಗುತ್ತೆ. ನನ್ನ ಭಾಗದ ಷೇರುಗಳನ್ನ 50 ಕಂತುಗಳಲ್ಲಿ ಹಣದ ರೂಪದಲ್ಲಿ ಕೊಡೋದಕ್ಕೆ ಹೇಳ್ತೀನಿ. ಅದನ್ನೆಲ್ಲ ನೀನು ಇಟ್ಕೋ. ಈ ಮನೆ, ನನ್ನ ಕಾರು ಇವತ್ತಿಂದ ಎಲ್ಲ ನಿಂದೆ. ನಿನಗೆ ಬೇಕಾದ ಉಪಯೋಗಿಸ್ಕೋ. ನನ್ನ ಸ್ವಾಭಿಮಾನ ತುಳಿದು ಭಿಕ್ಷೆ ಕಾಸಿನಿಂದ ಜೀವನ ಮಾಡುವಂತ ಹೇಳ್ತಿದ್ದೀರಾ ಮಾವ? ಇದೇ ನಾನು ನನಗೆ ಕೊಡ್ತಾ ಇರೋ ಬಳುವಳಿ. ಇದಕ್ಕಿಂತ ಹೆಚ್ಚಿಗೆ ನಾನೇನು ಹೇಳಲ್ಲ. ಆದ್ರೆ ಬಂದು ರಾಜ, ರಾಜ, ನನ್ನ ಮಗಳು ಬಾಳು ನಿನ್ನ ಕೈನಲ್ಲಿದೆ. ಅವಳ ಭವಿಷ್ಯ ನಿನ್ನ ಸುಖದಲ್ಲಿದೆ. ಇಲ್ಲಿದ ಆತಂಕ ಹಚ್ಚಿಕೊಂಡು ಅವಳ ಮನಸ್ತೋಯವಾಗಿ ಮಾಡಬೇಡಪ್ಪ. ನಿನ್ನಲ್ಲೇ ಜೀವ ಇಟ್ಕೊಂಡಿರು ಅವಳು. ಅವಳು ಕಣ್ಣೀರು ಹಾಕುವಾಗ ಮಾಡಬೇಡಪ್ಪ, ಕಣ್ಣೀರು ಹಾಕುವಾಗ ಮಾಡಬೇಡ. ಅಷ್ಟೇ, ಇದೇ ನನ್ನ ಕಡೆ ಪ್ರಾರ್ಥನೆ. ನಾನು ಬರ್ತೀನಿ. ಎಲ್ಲಿ ಬಾ? ಇಷ್ಟು ದೊಡ್ಡ ಜವಾಬ್ದಾರನ ಸುಲಭ ನನ್ನ ಮೇಲೆ ಹಾಕ್ಬಿಟ್ಟು ಹೋಗ್ತಾ ಇದ್ದೀರಾ. ನಾನು ಶಂಕರ್ ಅಲ್ಲ, ನಿಮ್ಮ ಫ್ಯಾಕ್ಟ್ರಿ ಭಾಗಿಸ್ಲೂ ಅಲ್ಲ, ನಾನು ನಿಮ್ಮ ಮಗಳ ಗಂಡ. ಶಂಕರ್ ದೊಡ್ಡ ಫ್ಯಾಕ್ಟ್ರಿ ಯಜಮಾನ, ನನ್ನ ವಿರೋಧಿ ಎದುರಿಗೆ ನನ್ನ ಅಭಿಮಾನಕ್ಕೆ ಅಪಮಾನ. ಯಾಕೆ ಯಾಕೆ ಏನ್ ಯೋಚನೆ ಮಾಡ್ತಾ ಇದ್ದೀರ? ಫ್ಯಾಕ್ಟ್ರಿ ಏನ್ ಹಾಗೆ ಇಲ್ದ ಹಾಗೆ ಮಾಡೋದು ಅಂತಾನ? ಯಾರು ಇವನು? ಗುಂಡೂರಾಯ ಮಾಸ್ಟರ್ ಆಫ್ ಗುಂಡು ಮಿಸ್ಟರ್ ರಾಜು. ಫ್ಯಾಕ್ಟ್ರಿನ ಕಟ್ಟೋದು ಕಷ್ಟಾನೆ ಹೊರತು ಉರುಳಿಸೋದು ಎಷ್ಟು? ಒಂದೇ ನಿಮಿಷ ನೀವೇನ್ ಯೋಚನೆ ಮಾಡಬೇಡಿ, ನಾನು ಬರ್ತೇನೆ. ಬರಿ ಶಂಕರ್. ಮಿಸ್ಟರ್ ರಾಜು, ಏನ್ ಗೊತ್ತಾ? ವಿಸ್ಕಿ ಬಾಟಲ್. ಡೈನಾಮೈಟ್. ಇದನ್ನ ತಗೊಂಡೋಗಿ ಫ್ಯಾಕ್ಟ್ರಿ ನಾಗ್ ದಿಕ್ಕಲ್ಲ ಇಟ್ಟು ಬ್ಲಾಸ್ಟ್ ಮಾಡಿದ್ರೆ ಡೈನಾಮೈಟ್. ಬ್ಲಾಸ್ಟ್ ಮಾಡಿದ್ಮೇಲೆ ಆಮೇಲೆ ಶಂಕರ್ ಸಿಗೋದು ಬರೀ ಬೂದಿನೇ. ನನ್ನ ಮದುವೆನ ಹಾಳು ಮಾಡಿ ನನ್ನ ಆಸ್ತಿ ಕಲ್ಲು ಹಾಕಕ್ ಮಾಡಿದ್ಯಲ್ಲ, ಈಗ ಗೊತ್ತಾಯ್ತಾ? ಈ ಗುಂಡೂರಾಯ ನಿನ್ ತಲೆ ಮೇಲೆ ಹ್ಯಾ ಗುಂಡ್ಗಳು ಹಾಕಿದ್ದಾರೆ ಅಂತ ಇದ್ಯಾರು ಗೊತ್ತಾ? ಚಿದ್ರ ಮೇಲೆ ಗುಂಡೂರಾಯ ಗುಂಡು ಮಾಸ್ಟರ್ ಗುಂಡೂರಾಯ.
ಕೋರ್ಟಲ್ಲಿ ನೀವು ಮಾಡ್ತಿರೋ ಅನ್ಯಾಯನ ತಡೆಯೋಕೆ ಆ ವಿಷಯದ ಅಮ್ಮನಲ್ಲಿ ಕೋರ್ಟ್ ಆಗಿರೋ ನಿಮ್ ಕಣ್ಣುಗಳನ್ನ ತೆರೆಸೋಕೆ ಕುತಂತ್ರಿಗಳು ಒಳಸಂಚಿಗೆ ಬಲಿಯಾಗಿ ಕೊಲೆಗಾರರೋಗಕ್ಕೆ ಹೊರಟಿರೋ ನಿಮ್ಮನ್ನ ಉಳಿಸೋಕೆ ಮನೆಗೆ ಹೋಗೋಣ ಬನ್ನಿ ನನಗೆಲ್ಲ ಗೊತ್ತಿದೆ ಆ ದ್ರೋಹಿ ಗುಂಡರಾಯನೇ ಇದಕ್ಕೆಲ್ಲ ಕಾರಣ ಅವನೇ ಈ ಚಿತಾವಣೆ ಅವನೇ ನಿಮ್ ತಲೆ ಕರೆಸ್ತ ಅಂತ ಅವನ್ ಹೆಂಡತಿನ ಶಂಕರ್ ಆಸ್ತಿ ಉಳಿಸೋದಕ್ಕಲ್ಲೇ ಇಲ್ಲ ಅಂದ್ರೆ ಇಲ್ಲ ಯಾರ ಆಸ್ತಿನ ಉಳಿಸೋ ಹಂಬಲ ನನಗಿಲ್ಲ ಎಷ್ಟು ಕೋಟಿ ಶಂಕರ ನನಗೆ ಯಾರು ರಾಜ ಅಲ್ಲಿ ನೋಡಿ ಹೊಟ್ಟೆಗಾಗಿ ಸಾವಿರಾರು ಜನ ಕೂಲಿಕಾರರು ರಾತ್ರಿ ಹಗಲು ಅಂತ ದುಡಿತಾ ಇದ್ದಾರೆ ನೀವೀಗ ದುಡುಕಿದ್ರೆ ಅವರು ಸತ್ತು ಹೋಗಿ ಅವ್ರ ಕುಟುಂಬದವರೆಲ್ಲ ಅನಾಥರಾಗ್ಬಿಡ್ತಾರೆ ಬೇಡಿ ರಾಜ ಬೇಡಿ ಈ ಕೆಲಸಗಾರರ ಕನಕರ ತೋರಿಸಿದ್ರೆ ಪಾಪ ನನಗೆ ಸುತ್ತಕೊಳ್ಳುತ್ತೆ ಈ ಚಂಡಲ್ಲೇ ನನಗೆ ಬಹಿಷ್ಕಾರ ಹಾಕಿತ್ತು ಆ ದ್ರೋಹಿ ಶಂಕರನಿಗೆ ಆಸ್ತಿ ಎಲ್ಲ ಸಿಕ್ಕೋ ಹಾಕಿ ಮಾಡಿತ್ತು ಒಂದು ನಿರಾಶನಾಗಿರೋದು ಕಾರಣ ಇವರೇ ಇವರನ್ನೆಲ್ಲ ಸುತ್ತು ಬಸ್ವ ಮಾಡಿದ್ರು ಜೈಲು ನಾನು ಬದುಕಿರೋವರೆಗೂ ನಿಮ್ಗೆ ಇನ್ನೇನು ಹೇಳಕ್ ಬರಲ್ಲ ಬಂದಿದ್ರೆ ಬೇಡಿ ಬೇಡಿ ನಿಮ್ ತಮ್ಮಯ್ಯ ಬೇಡಿ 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 ನಿಮ್ ತಮ್ಮಯ್ಯ ಬೇಡಿ ನಿಮ್ ಕೈಯಾರ ಈ ಕಷ್ಟ ಜೀವನ ಕೊಲೆ ಮಾಡ್ಬೇಡಿ ಬನ್ನಿ ನನ್ನ ಮಾತು ಕೇಳಿ ಬನ್ನಿ ಬನ್ನಿ ರಾಜ ಬನ್ನಿ ನನ್ನ ದೇಹದಲ್ಲಿ ಕೊನೆ ಉಚಿತವರೆಗೂ ನಿಮ್ಮಿಂದ ಈ ಕೆಲಸ ಮಾಡಿಸ್ಬಿಡಲ್ಲ ನಾನು ಗುಂಡು ಹೊಡೆದಿತ್ತು ರಾಧಾ ನೀನ್ ನನ್ನ ದೇವ್ರು ಅಂತ ಐತೆ ಅಲ್ಲ ನಿನ್ನ ದೇವ್ರನ್ನ ನೀನೇ ನಿನ್ನ ಕೈಯಾರ ಕೊಳ್ಳೋದಕ್ಕೆ ನಿನಗ್ ಮನಸ್ಸು ಹೇಗೆ ಬಂತೆ ರಾಧಾ ರಾಜ ನೀವು ಹೇಗೆ ನನಗ್ ದೇವ್ರು ಹಾಗೆ ನಮ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಿರೋ ಒಬ್ಬೊಬ್ನು ಅವನವನ ಹೆಂಡತಿಗ್ ದೇವ್ರು ಆ ಸಾವಿರಾರು ದೇವ್ರುಗಳ ಜೀವ ಬದುಕಿರ್ಲಿ ಅವ್ರನ್ನೇ ನಂಬಿರೋ ಅವ್ರ ಹೆಂಡತಿರ ಮಾಂಗಲ್ಯ ಉಳಿಲಿ ಆ ಮುತ್ತೈದಿರ ಅರಶಿನ ಕುಂಕುಮ ನಿಮ್ಮಿಂದ ಅರಸಿ ಹೋಗದೆ ಇರ್ಲಿ ಅಂತ ನಾನು ಈ ಕೆಲಸ ಮಾಡ್ಬೇಕಾಯ್ತು ಎಲ್ಲರ ಅರಶಿನ ಕುಂಕುಮ ಉಳಿಸೋದಕ್ಕೆ ಹೋಗಿ ನಿನ್ನ ಅರಶಿನ ಕುಂಕುಮ ನೀನೇ ಉಳಿಸ್ಕೊಂಡ್ಬಿಟ್ಟೆ ಸುಳ್ಳು ನೀವು ಹೇಳ್ತಾ ಇರೋದು ಸುಳ್ಳು ರಾಜ ನಾನು ಮುತ್ತೈದೆ ಮುತ್ತೈದೆ ನನ್ನ ಅರಶಿನ ಕುಂಕುಮನ ಯಾರಿಂದಲೂ ಅಳಿಸೋಕ್ ಸಾಧ್ಯವಿಲ್ಲ ನನ್ನ ಅರಶಿನ ಕುಂಕುಮನ ಯಾರಿಂದಲೂ ಅಳಿಸೋಕ್ ಸಾಧ್ಯವಿಲ್ಲ ರಾಜ ಬರ್ಬಿಟ್ಟೆ ರಾಜ ಮಾಡಿಲ್ಲ ನಿಮ್ಮನ್ನು ಬಿಟ್ಟು ಒಂದು ಕ್ಷಣನು ನಾನು ಒಂಟಿಯಾಗಿರಲ್ಲ ರಾಜ ನಾನು ಒಂದೇ ಒಂದೇ ಜನದಲ್ಲೂ ನೀವೇ ಕಂಡ ಬಿಟ್ಬಿಟ್ಟು ಹೊರಟೋದ್ಯ ರಾಜ ತನಗಿಂತ ಮುಂಚಿತವಾಗಿ ಹೊರಟೋದ್ಯ ರಾಜ ಹೇಳಿದಾಗ ನಿನ್ನ ಅರಶಿನ ಕುಂಕುಮ ಜೊತೆಯಲ್ಲಿ ನೀನು ಹೊರಟೋದೆ ನಾನು ಪಾಪಿ ನಾನಿನ್ನೂ ಬದುಕಿದ್ದೀನಿ ರಾಜ ನೀನಿಲ್ಲದೆ ಒಂದು ಕ್ಷಣಾನು ಇರೋಕ್ಕಾಗೋದಿಲ್ಲ ಅಂತ ಈಗ ಅರ್ಥವಾಗ್ತಾ ಇದೆ ರಾಜ ನಾನು ಸಾಯಬೇಕು
ನಾನು ಸಾಯಬೇಕು ನಾನು ಸಾಯಬೇಕು ನಾನು ಸಾಯಬೇಕು ನಾನು ಸಾಯಬೇಕು ನೋ ನಿಂತಿದ್ದೀನೋ ನೀ ನಿಂತಿದ್ರೆ ನನ್ನ ಬದುಕಿಗೆ ಚಿತ್ರಹಿಂಸೆ ಮಾಡ್ತಾ ಇರಲ್ಲ ಕಣು ನಿನಗೆ ಹೃದಯ ಇಲ್ಲ ನಿನಗೆ ದಯೆ ಇಲ್ಲ ನಿನಗೆ ಕರುಣೆ ಇಲ್ಲ ನೀ ಕಲ್ಲು ನೀ ಚುತ್ತ ಇದ್ಯಾಕೆ ನಿಂತು ಬಿಟ್ಟೆ ನಡೆಯೋ ನಡೆಯೋ ಅವಳ ಹತ್ರಕ್ಕೆ ಏನಂದ್ರೆ ಇಲ್ಲ ಅವಳನ್ನು ಮುಟ್ಟೋದಕ್ಕೆ ನಮ್ಗೆ ಯಾರಿಗೂ ಯೋಗ್ಯತೆ ಇಲ್ಲ ಅವಳು ನಿನ್ನ ಮಗಳು ಕಣು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದವಳು ಕಣು ಈಗ ಅವಳು ಸತ್ತು ಹೋಗಿದ್ದಾಳೆ ಕಣು ನನ್ನ ಮಗಳಲ್ಲಕ್ಕ ನನ್ನ ಮಗಳಲ್ಲಕ್ಕ ನೋಡಕ್ಕ ಈ ಕೆಲಸಗಾರ ನೋಡಕ್ಕ ಈ ಫ್ಯಾಕ್ಟರಿ ನೋಡಕ್ಕ ಎಲ್ಲರಿಗೂ ತಾಯಿ ಕಣಕ್ಕ ತಾಯಿ ಕಣಕ್ಕ ಪವಿತ್ರವಾದಳು ಅವಳು ಅವಳು ಮುಟ್ಟಕ್ಕೆ ನಮ್ಗೆ ಯಾರಿಗೂ ಯೋಗ್ಯತೆ ಇಲ್ಲ ಯಾರಿಗೂ ಯೋಗ್ಯತೆ ಇಲ್ಲ